Hi friends, welcome to the Equity Market Canada. Okay friends, now this class is very important. Supply meaning and demand meaning is prati ondu stock namge supply and demand zone melle movement aagute. Okay, buyers na ondu psychology ini irutte. Price anadu fall aadaga buying maartare, price anadu increase aadaga rise aadaga sell maartare. So aa ondu supply and demand zones na yav tara find out maadbeku and idralle swalpa different types of supply and demand zones galu irutte. ಯಾವಾಗ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅನ್ನೋದು ಬ್ರೇಕ್ಔಟ್ ಆಗುತ್ತೆ, ಓಕೆ, ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ್ಯಂಡ್ ಇದ್ರ ಜೊತೆಗೆ ನಾವು ಇಂಟ್ರಾಡೇಯಲ್ಲಿ ಟ್ರೆಂಡ್ ಜೊತೆಗೆ ಟ್ರೇಡಿಂಗ್ ಅನ್ನೋದು ಯಾವ ಥರ ಮಾಡಬೇಕು, ಓಕೆ. ಸೊ ಟ್ರೆಂಡ್ ಫೈಂಡ್ ಔಟ್ ಅನ್ನೋದು ಫಸ್ಟ್ ನಾವು ಯಾವ ಥರ ಮಾಡಬೇಕು. ಸೆಕೆಂಡ್ ಒಂದು ಬಂದು ಟ್ರೆಂಡ್, ಆ ಟ್ರೆಂಡ್ ನಾವೇನು ಫೈಂಡ್ ಔಟ್ ಮಾಡಿರ್ತೇವಲ್ಲ, ಅಪ್ ಟ್ರೆಂಡು, ಡೌನ್ ಟ್ರೆಂಡು, ಸೈಡ್ ವೇಸು, ಸೊ ಆ ಟ್ರೆಂಡ್ ಜೊತೆಗೆ ನಾವು ಯಾವ ಥರ ಟ್ರೇಡಿಂಗ್ ಮಾಡಬೇಕು, ಯಾವ ಥರ ಫೈಂಡ್ ಔಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಕ್ಲಿಯರಾಗಿ ಈ ಕ್ಲಾಸಲ್ಲಿ ತಿಳ್ಕೊಳ್ಳೋಣ, ಓಕೆ. ಸೊ ಫಸ್ಟ್ ಒಂದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್. ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ನ ತಿಳ್ಕೊಳ್ಕನ ಮುಂಚೆ ಮಾರ್ಕೆಟ್ ಸ್ಟ್ರಕ್ಚರ್ ತಿಳ್ಕೊಳ್ಳಿ. ಮಾರ್ಕೆಟ್ ಸ್ಟ್ರಕ್ಚರ್, ಮಾರ್ಕೆಟ್ ಸ್ಟ್ರಕ್ಚರ್ ಅಂದ್ರೆ ಏನು? ಮಾರ್ಕೆಟ್ ಸ್ಟ್ರಕ್ಚರ್ ಅಂದರೆ ಯಾವಾಗೂ ಪ್ರೈಸ್ ಅನ್ನೋದು ಒಂದು ಫಾರ್ಮೇಷನ್ ಮೇಲೆ ಮೂಮೆಂಟ್ ಆಗ್ತಾ ಇರುತ್ತೆ, ಅದಕ್ಕೆ ನಾವು ಮಾರ್ಕೆಟ್ ಸ್ಟ್ರಕ್ಚರ್ ಅಂತೇವೆ. ಅಂದರೆ ಫಸ್ಟ್ ಅಕ್ಯುಮುಲೇಷನ್ ಫಾರ್ಮೇಷನ್ ಆಗುತ್ತೆ, ಅಕ್ಯುಮುಲೇಷನ್, ಆ್ಯಂಡ್ ಆಮೇಲೆ ಅಪ್ ಟ್ರೆಂಡ್ ಫಾರ್ಮೇಷನ್ ಆಗುತ್ತೆ, ಅಪ್ ಟ್ರೆಂಡ್, ಆ್ಯಂಡ್ ಆಮೇಲೆ ಡಿಸ್ಟ್ರಿಬ್ಯೂಷನ್ ಅನ್ನೋದು ಫಾರ್ಮೇಷನ್ ಆಗುತ್ತೆ, ಓಕೆ. ಆಮೇಲೆ ಡಿಸ್ಟ್ರಿಬ್ಯೂಷನ್ ಅನ್ನೋದು ಫಾರ್ಮೇಷನ್ ಆಗುತ್ತೆ, ಆಮೇಲೆ ಡೌನ್ ಟ್ರೆಂಡ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅಕ್ಯುಮುಲೇಷನ್ ಅಂದರೆ ಇದೊಂದು ಸೈಡ್ ವೇಸ್, ಸ್ಲೋ ಆಗಿ ಸೈಡ್ ವೇಸಲ್ಲಿ ಇದ್ದಾಗ ಇಲ್ಲಿ ಸ್ಮಾರ್ಟ್ ಮನಿ, ಬಿಗ್ ಪ್ಲೇಯರ್ಸ್ ಅನ್ನೋರು ಇಲ್ಲಿ ಭಾಳಷ್ಟು ಶೇರ್ಸ್ಗಳನ್ನ ಅವರು ಬೈ ಮಾಡಲಾಗುತ್ತೆ. ಭಾಳಷ್ಟು ಶೇರ್ಸ್ಗಳನ್ನ ಬೈ ಮಾಡಿದ ಮೇಲೆ ಆಮೇಲೆ ಪ್ರೈಸ್ ಏನಾಗುತ್ತೆ, ಅದು ಇನ್ಕ್ರೀಸ್ ಆಗುತ್ತೆ. ಇನ್ಕ್ರೀಸ್ ಆಗುವಾಗ ಅದಕ್ಕೆ ನಾವು ಅಪ್ ಟ್ರೆಂಡ್ ಅಂತೇವೆ. ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆದಮೇಲೆ ಒಂದು ಲೆವೆಲಲ್ಲಿ ಇಲ್ಲೇನು ಬೈ ಮಾಡಿದವರು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದಕ್ಕೆ ನಾವು ಡಿಸ್ಟ್ರಿಬ್ಯೂಷನ್ ಫೇಸ್ ಅಂತೇವೆ. ಇಲ್ಲಿ ಬೈ ಮಾಡಿದವರು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಡಿಸ್ಟ್ರಿಬ್ಯೂಷನ್ ಫೇಸಲ್ಲಿ, ಅವಾಗೆ ಡೌನ್ ಟ್ರೆಂಡ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆಲ್ರೆಡಿ ಈ ಮಾರ್ಕೆಟ್ ಸ್ಟ್ರಕ್ಚರ್ಸ್ ಬಗ್ಗೆ ನಾವು ಪ್ರೀವಿಯಸ್ ಕ್ಲಾಸ್ಗಳು ತಿಳ್ಕೊಂಡಿದ್ದೇವೆ. ಸೊ ಒಂದ್ಸಾರಿ ಅದೇ ಒಂದ್ಸಾರಿ ನೋಡ್ಕೊಳ್ಳಿ ಮಾರ್ಕೆಟ್ ಸ್ಟ್ರಕ್ಚರ್ಸ್ ಅನ್ನೋದು ಯಾವ ಥರ ಇರುತ್ತೆ ಅಂತೇಳಿ. ಸೊ ಇದು ಮಾರ್ಕೆಟ್ ಸ್ಟ್ರಕ್ಚರ್, ಇದು ನೋಡ್ಬೋದು. ಅಕ್ಯುಮುಲೇಷನ್ ಫೇಸ್, ಅಕ್ಯುಮುಲೇಷನ್ ಫೇಸಲ್ಲಿ ಸ್ಮಾರ್ಟ್ ಮನಿ, ಬಿಗ್ ಪ್ಲೇಯರ್ಸ್ ಅನ್ನೋರು ಆ ಶೇರ್ಸ್ಗಳನ್ನ ಬೈಯಿಂಗ್ ಮಾಡ್ತಾ ಇದ್ದಾರೆ. ಸೊ ಎಟ್ ಎ ಟೈಮಲ್ಲಿ ಅವ್ರು ಬೈಯಿಂಗ್ ಮಾಡೋದಿಲ್ಲ, ಸ್ಲೋ ಆಗಿ ಬೈಯಿಂಗ್ ಮಾಡ್ತಾರೆ. ಸಪೋಸ್ ಈಗ ಒಂದು ಸ್ಟಾಕಲ್ಲಿ ಒಂದು 50,000 ಶೇರ್ಸ್ಗಳಿವೆ ಅಂತಿಕೊಂಡು, ಯಾವುದೇ ಒಂದು ಸ್ಟಾಕಲ್ಲಿ 50,000 ಫ್ರೀ ಫ್ಲೋಟ್ ಮಾರ್ಕೆಟ್ ಶೇರ್ಸ್ ಎಷ್ಟಿರುತ್ತೆ? ಒಂದು 30,000 ಇದೆ ಅಂತಿಕೊಂಡು, ಅಂದರೆ ಮಾರ್ಕೆಟಲ್ಲಿ ಡೈಲಿ ಮೂಮೆಂಟ್ಸ್ ಆಗುವ ಶೇರ್ಸ್ಗಳು. ಸೊ ಸ್ಟಾಕ್ಸ್ಗಳಲ್ಲಿ ನಾವು ಬೈ ಮಾಡಿ ಶೇರ್ಸ್ಗಳನ್ನ ಬೈ ಮಾಡಿ ಹೋಲ್ಡಿಂಗ್ ಮಾಡ್ತೇವೆ. ಹೋಲ್ಡಿಂಗ್ ಮಾಡಿರೋ ಶೇರ್ಸ್ಗಳನ್ನ ಬಿಟ್ಟು ಫ್ರೀ ಫ್ಲೋಟ್ ಡೈಲಿ ಮಾರ್ಕೆಟಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಆಗುವಂಥ ಶೇರ್ಸ್ಗಳು 30,000 ಶೇರ್ಸ್ ಇದೆ ಅಂತಿಕೊಂಡು. ಸೊ ಇವರು ಸ್ಲೋ ಆಗಿ 30,000 ಶೇರ್ಸ್ಗಳನ್ನ ಬೈ ಮಾಡೋಕ್ಕೆ ಪ್ರಯತ್ನಿಸ್ತಾರೆ. ಈ 30,000 ಶೇರ್ಸ್ಗಳನ್ನ ಬೈ ಮಾಡಿದ ಮೇಲೆ ಆ ಸ್ಟಾಕ್ನ ಶೇರ್ಸ್ ಅನ್ನೋದು ಮಾರ್ಕೆಟಲ್ಲಿ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಡಿಮ್ಯಾಂಡ್ ಕ್ರಿಯೇಟ್ ಆಗಿ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಓಕೆ. ಇನ್ಕ್ರೀಸ್ ಆದಾಗ ಯಾವ ಟ್ರೆಂಡ್ ನೋಡ್ತೇವೆ ನಾವು? ಒಂದು ಅಪ್ ಟ್ರೆಂಡ್ ಅನ್ನೋದು ನೋಡ್ತೇವೆ, ಹೌದಾ? ಸೊ ಸೆಕೆಂಡ್ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆದಮೇಲೆ ಇಲ್ಲಿಂದ ಇಲ್ಲಿವರೆಗೆ ಪ್ರೈಸ್ ಇನ್ಕ್ರೀಸ್ ಆಗಿದೆ ಅಂದರೆ ಒಂದು 30% 20% ಆದರೂ ಇನ್ಕ್ರೀಸ್ ಆಗಲೇಬೇಕು, ಹೌದಾ? ಸೊ ನೆಕ್ಸ್ಟ್ ಅದು ಡಿಸ್ಟ್ರಿಬ್ಯೂಷನ್ ಫೇಸಲ್ಲಿ ಹೋದಾಗ ಏನು ಲೋವರ್ ಪ್ರೈಸಲ್ಲಿ ಬೈ ಮಾಡಿದವರು ಹೈಯರ್ ಪ್ರೈಸಲ್ಲಿ ಸೇಲ್ ಮಾಡೋಕ್ಕೆ ಪ್ರಯತ್ನಿಸ್ತಾರೆ. ಇಲ್ಲಿನೂ ಸ್ಲೋ ಆಗಿ ಅವರು ಅನ್ಲೋಡಿಂಗ್ ಅನ್ನೋದು ಮಾಡ್ಕೋತಾರೆ. ಯಾವಾಗ ಶೇರ್ಸ್ಗಳನ್ನ ಅವರು ಸೇಲ್ ಮಾಡ್ತಾರೋ ಸೇಲ್ ಮಾಡಿದ ಮೇಲೆ ಪ್ರೈಸ್ ಅನ್ನೋದು ಡಿಕ್ರೀಸ್ ಆಗುತ್ತೆ. ಡಿಕ್ರೀಸ್ ಆದಾಗ ನಾವು ಡೌನ್ ಟ್ರೆಂಡ್ ಅನ್ನೋದು ನೋಡ್ತೇವೆ, ಓಕೆ. ಸೊ ಇಲ್ಲಿ ಮತ್ತೆ ರೀ ಅಕ್ಯುಮುಲೇಷನ್ ಅಂತ ಬಂದಿದೆ. ರೀ ಅಕ್ಯುಮುಲೇಷನಲ್ಲಿ ಸೇಮ್ ಇದೇ ಥರ ಸ್ಮಾರ್ಟ್ ಮನಿ, ಬಿಗ್ ಪ್ಲೇಯರ್ಸ್ ಅಂದರೆ FIIs ಆ್ಯಂಡ್ DIIs ಅವರು ಇಲ್ಲಿ ಬೈ ಮಾಡೋಕ್ಕೆ ಪ್ರಯತ್ನಿಸ್ತಾರೆ. ಬೈ ಮಾಡಿದ ಮೇಲೆ ಟ್ರೆಂಡಲ್ಲಿ ಅಪ್ ಟ್ರೆಂಡ್ ಅನ್ನು ನೋಡ್ತೇವೆ. ಆ್ಯಂಡ್ ಅಕ್ಯುಮುಲೇಷನ್ ಫೇಸು ಡಿಸ್ಟ್ರಿಬ್ಯೂಷನ್ ಫೇಸಲ್ಲಿ ಸೇಲ್ ಮಾಡೋಕ್ಕೆ ಪ್ರಯತ್ನಿಸ್ತಾರೆ. ಸೇಲ್ ಮಾಡೋಕ್ಕೆ ಪ್ರಯತ್ನಿಸಿದಲ್ಲಿ ಒಂದು ಡೌನ್ ಟ್ರೆಂಡ್ ಅನ್ನೋದು ಫಾರ್ಮೇಷನ್ ಆಗುತ್ತೆ. ಇದು ಮಾರ್ಕೆಟ್ ಸ್ಟ್ರಕ್ಚರ್. ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅಂದರೆ ಏನಂದರೆ ಸಿಂಪಲ್ ಆಗಿ, ವೆರಿ ಸಿಂಪಲ್ ಆಗಿ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅಂದರೆ ವೆರಿ ಸಿಂಪಲ್ ಆಗಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ ನಮ್ಗೆ ತಿಳಿದಲ್ಲ. ಸಪೋರ್ಟ್ ಅಂದರೆ ಏನು, ರೆಸಿಸ್ಟೆನ್ಸ್ ಅಂದರೆ ಅಂತೇಳಿ, ಓಕೆ. ಪ್ರೈಸ್ ಅನ್ನೋದು ಮೂಮೆಂಟ್ ಆಗುವಾಗ ಕೆಳಗಡೆ ಸಪೋರ್ಟ್ ಇರುತ್ತೆ, ಮೇಲ್ಗಡೆ ರೆಸಿಸ್ಟೆನ್ಸ್ ಲೆವೆಲ್ ಇರುತ್ತೆ. ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಅಂದರೆ ಈ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸ್ನ ಈ ಬಾರ್ಡರ್ ಲೆವೆಲ್ ಏನಿದೆಯಲ್ಲ, ಈ ಬಾರ್ಡರ್ಸ್ಗೆ ನಾವು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅಂತೇವೆ. ಈ ಬಾರ್ಡರ್ಸ್ಗಳಿಗೆ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅಂತೇವೆ. ಈ ಸಪೋರ್ಟ್ ಲೆವೆಲ್ ಇದೆಯಲ್ಲ, ಈ ಸಪೋರ್ಟ್ ಲೆವೆಲ್ಗೆ ನಾವು ಡಿಮ್ಯಾಂಡ್ ಜೋನ್ ಅಂತೇವೆ, ಡಿಮ್ಯಾಂಡ್ ಜೋನ್. ಆ್ಯಂಡ್ ಈ ರೆಸಿಸ್ಟೆನ್ಸ್ ಲೆವೆಲ್ ಬಾರ್ಡರ್ ಇರುತ್ತಲ್ಲ, ಇದಕ್ಕೆ ನಾವು ಸಪ್ಲೈ ಜೋನ್ ಅಂತೇವೆ, ಓಕೆ. ಇದಕ್ಕೆ ನಾವು ಸಪ್ಲೈ ಜೋನ್ ಅಂತೇವೆ, ಓಕೆ. ಸಪ್ಲೈ ಜೋನಲ್ಲಿ ಏನಾಗುತ್ತೆ, ಪ್ರೈಸ್ ಅನ್ನೋದು ಡ್ರಾಪ್ ಆಗುತ್ತೆ, ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಯಾಕೆಂದರೆ ಹೈ ಪ್ರೈಸ್ಗೆ ಹೋಗಿರುತ್ತೆ, ಹೈ ಪ್ರೈಸಲ್ಲಿ ಹೋದಾಗ
ಪ್ರಾಫಿಟ್ ಬುಕ್ಕಿಂಗ್ ಅನ್ನೋದು ನಡೆಯುತ್ತೆ, ಅವಾಗ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಡಿಮ್ಯಾಂಡ್ ಜೋನಲ್ಲಿ ಏನಾಗುತ್ತೆ, ಡಿಮ್ಯಾಂಡ್ ಜೋನಲ್ಲಿ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಅಂದರೆ ಇಲ್ಲಿ ನಾವು ಬೈಯಿಂಗ್ ಮಾಡಬೇಕಾಗುತ್ತೆ, ಇಲ್ಲಿ ಶಾರ್ಟ್ ಪೊಸಿಷನ್ಸ್ಗಳು ಸೇಲಿಂಗ್ ಆ್ಯಕ್ಷನ್ಸ್ಗಳನ್ನ ಮಾಡಬೇಕಾಗುತ್ತೆ. ಓಕೆ, ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ನ ಯಾವ ಥರ ಫೈಂಡ್ ಔಟ್ ಮಾಡ್ತೇವೆ ಅಂದರೆ, ಸಪೋರ್ಟ್ ಪಾಯಿಂಟ್, ಇದು ಸಪೋರ್ಟ್ ಅಲ್ವಾ, ಸಪೋರ್ಟ್ ಲೆವೆಲ್ನ ಬಾರ್ಡರ್ಸ್ ಏನಿದೆ ಅಲ್ಲ, ಇದಿಷ್ಟು ಬಾರ್ಡ್ರಿಗೆ ನಾವೇನಂತೇವೆ, ಡಿಮ್ಯಾಂಡ್ ಜೋನ್ ಅಂತೇವೆ. ಹೌದಾ, ಇದು ಡಿಮ್ಯಾಂಡ್ ಜೋನ್. ರೆಸಿಸ್ಟೆನ್ಸ್ ಲೆವೆಲ್ನ ಬಾರ್ಡರ್ ಜೋನ್ಗೆ ನಾವೇನಂತೇವೆ, ಇದಕ್ಕೆ ಸಪ್ಲೈ ಜೋನ್. ಡಿಮ್ಯಾಂಡ್ ಜೋನಲ್ಲಿ ಬಂದಾಗ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಪ್ರೈಸ್ ಅನ್ನೋದು ರೈಸ್ ಆಗುತ್ತೆ, ಏಕೆಂದರೆ ಇಲ್ಲಿ ಲೋವರ್ ಪ್ರೈಸಲ್ಲಿ ಭಾಳಷ್ಟು ಜನ ಬೈಯಿಂಗ್ ಮಾಡ್ತಾರೆ. ಆಮೇಲೆ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿ ರೆಸಿಸ್ಟೆನ್ಸಿಗೆ ಹೋಗುತ್ತೆ. ರೆಸಿಸ್ಟೆನ್ಸಿ ಅಂದರೆ ಯಾವುದು, ಸಪ್ಲೈ ಜೋನ್. ಸಪ್ಲೈ ಜೋನಲ್ಲಿ ಹೋದಾಗ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ, ಏಕೆಂದರೆ ಲೋವರ್ ಲೆವೆಲಲ್ಲಿ ಬೈ ಮಾಡಿದ್ರೆ ಇಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಅನ್ನೋದು ಮಾಡ್ಕೋತಾರೆ, ಹೈ ಪ್ರೈಸ್ಗೆ ಹೋದಾಗ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೋತಾರೆ. ಸಿಂಪಲ್ಲಾಗಿ ನೀವೇ ಅರ್ಥ ಮಾಡ್ಕೊಳ್ಳಿ, ನಾವು ಯಾವಾಗ ಬೈಯಿಂಗ್ ಮಾಡ್ತೇವೆ, ಬೈಯಿಂಗ್ ಅನ್ನೋದು ಯಾವಾಗ ಮಾಡ್ತೇವೆ, ಬೈಯಿಂಗ್ ಅನ್ನೋದು ಲೋ ಪ್ರೈಸ್ ಇದ್ದಾಗ ಮಾಡ್ತೇವೆ, ಸೇಲಿಂಗ್ ಯಾವಾಗ ಮಾಡ್ತೇವೆ, ಸೇಲಿಂಗ್ ಸೇಲಿಂಗ್ ಅನ್ನೋದು ಹೈ ಪ್ರೈಸಿಗೆ ಹೋದಾಗ ಸೇಲಿಂಗ್ ಅನ್ನೋದು ಮಾಡ್ತೇವೆ. ಹೌದಾ, ಸೊ ಅದೇ ಥರಲ್ಲಿನೂ ಡಿಮ್ಯಾಂಡ್ ಜೋನಲ್ಲಿದ್ದಾಗ ಬೈಯಿಂಗ್ ಆ್ಯಕ್ಷನ್ಸ್ ಅನ್ನೋದು ನಡೆಯುತ್ತೆ, ಆ್ಯಂಡ್ ಸಪ್ಲೈ ಜೋನ್ಗೆ ಹೋದಾಗ ಸೇಲಿಂಗ್ ಆ್ಯಕ್ಷನ್ಸ್ಗಳು ನಡೆಯುತ್ತೆ, ಅಲ್ಲಿಂದ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಈ ಒಂದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸನ್ನು ಯಾವ ಥರ ಫೈಂಡ್ ಔಟ್ ಮಾಡ್ತೇವೆ ಅಂದರೆ, ಕ್ಯಾಂಡಲ್ ಸ್ಟಿಕ್ಸ್ಗಳ ಮೇಲೆ ನಾವು ಫೈಂಡ್ ಔಟ್ ಮಾಡ್ತೇವೆ. ಓಕೆ, ವಿಕ್ಸಿಂದ ಫಾರ್ಮೇಷನ್ ಆಗಿರೋ ಕ್ಯಾಂಡಲ್ ಸ್ಟಿಕ್ಸ್ ಆಗಿರ್ಬೋದು, ಅಥವಾ ಒಂದು ಸ್ಮಾಲ್ ಕ್ಯಾಂಡಲ್ಸ್ ಆಗಿರ್ಬೋದು, ಸ್ಪಿನ್ನಿಂಗ್ ಟಾಪ್ ಅಂತ ಕ್ಯಾಂಡಲ್ಸ್ಗಳು ಫಾರ್ಮೇಷನ್ ಆಗಿರ್ಬೋದು, ಲಾಂಗರ್ ವಿಕ್ಸ್ಗಳಿಂದ ಫಾರ್ಮೇಷನ್ ಆಗಿರೋ ಕ್ಯಾಂಡಲ್ಸ್ ಆಗಿರ್ಬೋದು. ಸೊ ಈ ಕ್ಯಾಂಡಲ್ಸ್ಗಳು ಫಾರ್ಮೇಷನ್ ಆಗಿದ್ದೆಲ್ಲ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ನ ನಾವು ಫೈಂಡ್ ಔಟ್ ಮಾಡ್ತೇವೆ. ಸೊ ಒಂದ್ಸಾರಿ ನಾವು ಚಾರ್ಟ್ ಅಬ್ಸರ್ವೇಷನ್ ಮಾಡೋಣ, ಯಾವ ಥರ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಇದೆ ಅಂತೇಳಿ. ಸೊ ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ, ಇನ್ಕ್ರೀಸ್ ಆಗಿ ಇಲ್ಲಿಂದ ಫಾಲ್ ಆಗಿದೆ. ಓಕೆ, ಇನ್ಕ್ರೀಸ್ ಆಗಿ ಇಲ್ಲಿಂದ ಫಾಲ್ ಆಗಿದೆ ಅಂದರೆ ಈ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಇದು, ಈ ರೆಸಿಸ್ಟೆನ್ಸ್ ಲೆವೆಲಿಂದ ಪ್ರೈಸ್ ಅನ್ನೋದು ಫಾಲ್ ಆಗಿದೆ. ಸೊ ಅಂದರೆ ಇದು ಯಾವುದು, ಇದು ಸಪ್ಲೈ ಜೋನ್. ಸಪ್ಲೈ ಜೋನಿಂದ ಪ್ರೈಸ್ ಅನ್ನೋದು ಫಾಲ್ ಆಗಿದೆ, ಸಪ್ಲೈ ಜೋನಿಂದ. ಆ್ಯಂಡ್ ಯಾವಾಗ ಒಂದು ಡಿಮ್ಯಾಂಡ್ ಜೋನ್ ಬಂದಿದ್ದು, ಡಿಮ್ಯಾಂಡ್ ಜೋನಿಂದ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ. ಪ್ರೀವಿಯಸ್ ಸಪ್ಲೈ ಜೋನಿಂದನೇ ಪ್ರೈಸ್ ಅನ್ನೋದು ಅಗೇನ್ ಫಾಲ್ ಆಗಿದೆ, ಫಾಲ್ ಆಗಿದೆ. ಆ್ಯಂಡ್ ಅಗೇನ್ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನಿಂದ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ, ಇನ್ಕ್ರೀಸ್ ಆಗಿ ಈ ಸಪ್ಲೈ ಅನ್ನೋದು ಡಿಮ್ಯಾಂಡ್ ಜೋನ್ ಥರ ಕನ್ವರ್ಟ್ ಆಗಿ ಪ್ರೈಸ್ ಅನ್ನೋದು ಅಗೇನ್ ಇನ್ಕ್ರೀಸ್ ಆಗಿದೆ. ಹೌದಾ, ಸೊ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ. ಹೌದಾ, ಸೊ ಇಲ್ಲಿ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ನ ಕ್ಲಿಯರಾಗಿ ನಮಗೆ ಅರ್ಥ ಆಗುತ್ತಲ್ಲ, ಸಪ್ಲೈ ಜೋನಲ್ಲಿ ಏನಾಗುತ್ತೆ, ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಆ್ಯಂಡ್ ಡಿಮ್ಯಾಂಡ್ ಜೋನ್ ಬಂದಿದೆ ಅಂದರೆ ಡಿಮ್ಯಾಂಡ್ ಜೋನಲ್ಲಿ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಡಿಮ್ಯಾಂಡ್ ಜೋನ್ಸ್ ಅಂದರೆ ಸಪೋರ್ಟ್ ಪಾಯಿಂಟ್ಸಲ್ಲಿ ಕ್ರಿಯೇಟ್ ಆಗುತ್ತೆ, ಸಪೋರ್ಟ್ ಪಾಯಿಂಟ್ಸಲ್ಲಿ ಡಿಮ್ಯಾಂಡ್ ಜೋನ್ಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಸಪ್ಲೈ ಜೋನ್ಸ್ ಅಂದರೆ ರೆಸಿಸ್ಟೆನ್ಸ್ ಲೆವೆಲ್ಸಲ್ಲಿ ಸಪ್ಲೈ ಜೋನ್ಸ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಓಕೆ, ಸಪ್ಲೈ ಜೋನ್ಸ್ ಅನ್ನೋದು ರೆಸಿಸ್ಟೆನ್ಸ್ ಲೆವೆಲಲ್ಲಿ ಕ್ರಿಯೇಟ್ ಆಗಿರುತ್ತೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸನ್ನು ಯಾವ ಥರ ಡ್ರಾ ಮಾಡ್ಕೋಬೇಕು ಅಂದರೆ, ಸಿಂಪಲಾಗಿ ಹೈಯರ್ ಟೈಮ್ ಫ್ರೇಮ್ಸ್ನ ಇಟ್ಕೊಳ್ಳಿ, ಒನ್ ಅವರ್ ಟೈಮ್ ಫ್ರೇಮ್ನ ಇಟ್ಕೊಳ್ಳಿ. ಒನ್ ಅವರ್ ಟೈಮ್ ಫ್ರೇಮಲ್ಲಿ ಇಟ್ಕೊಂಡ ಮೇಲೆ ಒಂದು ಯಾವ ಲೆವೆಲಿಂದ ಪ್ರೈಸ್ ರಿಜೆಕ್ಷನ್ ಆಗಿದೆ ನೋಡಿ ಫಸ್ಟು. ಸೊ ಯಾವ ಲೆವೆಲಿಂದ ಪ್ರೈಸಸ್ ಅನ್ನೋದು ಫಾಲ್ ಆಗ್ತಾಯಿದೆ ನೋಡಿ. ಓಕೆ, ಆ ಲೆವೆಲ್ಸಲ್ಲಿ ಈ ಥರ ನಮಗೆ ಟೆಸ್ಟ್ ಆಗಿರೋ ಪ್ರೈಸಸ್ ಇರುತ್ತೆ, ಈ ಥರ ಟೆಸ್ಟ್ ಮಾಡಿರೋ ಕ್ಯಾಂಡಲ್ಸ್ಗಳಿರುತ್ತೆ, ವಿಕ್ಸಿಂದಾಗಿರ್ಬೋದು ಅಥವಾ ಗ್ರೀನ್ ಕ್ಯಾಂಡ್ಲು, ರೆಡ್ ಕ್ಯಾಂಡ್ಲು, ಎರಡು ಕ್ಯಾಂಡ್ಲು ಪಕ್ಕದಲ್ಲೇ ಕ್ರಿಯೇಟ್ ಆಗಿರುತ್ತೆ, ಈ ಥರ ಎರಡು ಕ್ಯಾಂಡ್ಲು ಪಕ್ಕದಲ್ಲೇ ಕ್ರಿಯೇಟ್ ಆಗಿರುತ್ತೆ. ಓಕೆ, ಸೊ ಆ ಥರದ ಕ್ಯಾಂಡಲ್ ಎಲ್ಲಿ ಫಾರ್ಮೇಷನ್ ಆಗಿದೆ ಒಂದ್ಸಲ ನೋಡಿಕೊಳ್ಳಿ, ಫಾಲ್ ಆಗಿದೆ ಅಂದರೆ ಅದು ಸಪ್ಲೈ ಜೋನ್. ಆ್ಯಂಡ್ ಯಾವಾಗ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದೆ, ಒಂದು ಲೆವೆಲಿಂದ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದೆ ಅಂದಲ್ಲಿ ನಮಗೆ ಅಲ್ಲಿ ಲೋವರ್ ವಿಕ್ಸ್ಗಳಿಂದ ಫಾರ್ಮೇಷನ್ ಆಗಿರುತ್ತೆ, ಇಲ್ಲಾಂದರೆ ಪಕ್ಕದಲ್ಲಿ ರೆಡ್ ಕ್ಯಾಂಡಲ್ ಆ್ಯಂಡ್ ಗ್ರೀನ್ ಕ್ಯಾಂಡಲ್ ಪಕ್ಕದಲ್ಲೇ ಫಾರ್ಮೇಷನ್ ಆಗಿರುತ್ತೆ. ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿರೋ ಲೆವೆಲ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದೇ ನಮಗೆ ಡಿಮ್ಯಾಂಡ್ ಜೋನ್ ಆಗಿರುತ್ತೆ. ಪ್ರೈಸ್ ಇನ್ಕ್ರೀಸ್ ಆದ್ರೂ ಮತ್ತೆ ಅದು ಫಾಲ್ ಆದ್ರೂ ಆ ಒಂದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ಗಳ ರೆಸ್ಪೆಕ್ಟ್ ಆಗುವಂತಲೇ ಪ್ರೈಸ್ ಅನ್ನೋದು ಮೂಮೆಂಟ್ ಆಗ್ತಾ ಇರುತ್ತೆ. ಸೊ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ನ ಐಡೆಂಟಿಫೈ ಮಾಡೋದು ವೆರಿ ಈಸಿ, ಒನ್ ಅವರ್ ಟೈಮ್ ಫ್ರೇಮಲ್ಲಿ ಇಟ್ಕೊಂಡು ಟ್ರೈ ಮಾಡಿ, ಡೆಫಿನೆಟ್ಲಿ ಆಗಿ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಒನ್ ಅವರ್ ಟೈಮ್ ಫ್ರೇಮಲ್ಲಿ ಇಟ್ಕೊಂಡಾಗ. ಓಕೆ, ಒನ್ ಅವರ್ ಟೈಮ್ ಫ್ರೇಮ್ಸಲ್ಲಿ ನೀವು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ನ ಡ್ರಾ ಮಾಡ್ಕೊಂಡ್ಮೇಲೆ ಆಮೇಲೆ ನೀವು 5 ಮಿನಿಟ್ಸ್ ಆಗಿರ್ಬೋದು, 10 ಮಿನಿಟ್ಸ್ ಆಗಿರ್ಬೋದು, ಅಥವಾ 3 ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ ಲೋವರ್ ಟೈಮ್ ಫ್ರೇಮ್ಸಲ್ಲಿ ನೀವು ಅಬ್ಸರ್ವ್ ಮಾಡಿದಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಓಕೆ, ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅನ್ನೋದು ಯಾವ ಥರ ಡ್ರಾ ಮಾಡ್ಕೋಬೇಕಂತ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ.
ವಿಕ್ಸ್ಗಳು ಫಾರ್ಮೇಷನ್ ಆಗಿರುತ್ತೆ, ಅಪ್ಪರ್ ವಿಕ್ಸ್ಗಳು ಆ್ಯಂಡ್ ಪಕ್ಕಪಕ್ಕದಲ್ಲಿ ರೆಡ್ ಕ್ಯಾಂಡಲ್ ಆ್ಯಂಡ್ ಗ್ರೀನ್ ಕ್ಯಾಂಡಲ್ಸ್ಗಳು ಫಾರ್ಮೇಷನ್ ಆಗಿದ್ದಲ್ಲಿ ಫಾರ್ಮೇಷನ್ ಆಗಿ ಅಲ್ಲಿಂದ ಪ್ರೈಸ್ ಫಾಲ್ ಆಗಿದೆ ಅಂದರೆ ಅದು ಸಪ್ಲೈ ಜೋನ್. ಲೋವರ್ ವಿಕ್ಸ್ಗಳು ಆ್ಯಂಡ್ ಪಕ್ಕಪಕ್ಕದಲ್ಲಿ ರೆಡ್ ಕ್ಯಾಂಡಲ್ ಆ್ಯಂಡ್ ಗ್ರೀನ್ ಕ್ಯಾಂಡಲ್ ಫಾರ್ಮೇಷನ್ ಆಗಿ ಪ್ರೈಸಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದ್ದರೆ ಅದು ಡಿಮ್ಯಾಂಡ್ ಜೋನ್. ಸೊ ಈ ಥರ ಫೈಂಡ್ ಔಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಈ ಥರ ಫೈಂಡ್ ಔಟ್ ಮಾಡ್ಕೊಂಡಿದ್ದಲ್ಲಿ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅನ್ನೋದು ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಪ್ರಾಕ್ಟೀಸ್ ಮಾಡಿದ್ದಲ್ಲಿ ಇದು ನಿಮಗೆ ಬೇಗ ಅರ್ಥ ಆಗುತ್ತೆ. ಓಕೆ, ಸೊ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸಲ್ಲಿ ಸ್ವಲ್ಪ ಡಿಫ್ರೆಂಟ್ ಟೈಪ್ಸ್ ಆಫ್ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ಗಳು ಇರುತ್ತೆ. ಸೊ ಯಾವ ಅಂದರೆ, ಫಸ್ಟ್ ಒನ್ ಬಂದು ಕಂಟಿನ್ಯೂಯೇಷನ್ ಟ್ರೆಂಡಲ್ಲಿದ್ದಾಗ, ಓಕೆ, ಕಂಟಿನ್ಯೂಯೇಷನ್ ಟ್ರೆಂಡಲ್ಲಿದ್ದಾಗ ಟೂ ಟೈಪ್ಸ್ ಬರುತ್ತೆ, ಆ್ಯಂಡ್ ರಿವರ್ಸಲ್ ಟ್ರೆಂಡಲ್ಲಿದ್ದಾಗ ಟೂ ಟೈಪ್ಸ್ ಬರುತ್ತೆ. ಓಕೆ, ರಿವರ್ಸಲ್ ಟ್ರೆಂಡಲ್ಲಿದ್ದಾಗ ಟೂ ಟೈಪ್ಸ್ ಬರುತ್ತೆ. ಕಂಟಿನ್ಯೂಯೇಷನ್ ಟ್ರೆಂಡಲ್ಲಿದ್ದಾಗ, ಸೊ ಇಷ್ಟು ಮುಂಚೆ ಒಂದು ತಿಳ್ಕೊಳ್ಳಿ, ರ್ಯಾಲಿ ಅಂದರೆ ಏನು, ಡ್ರಾಪ್ ಅಂದರೆ ಏನು. ರ್ಯಾಲಿ ಅಂದರೆ ಪ್ರೈಸಸ್ ಅನ್ನೋದು ಕಂಟಿನ್ಯೂಸ್ಲಿ ಇನ್ಕ್ರೀಸ್ ಆಗ್ತಾ ಇದ್ದರೆ ಇದಕ್ಕೆ ನಾವು ರ್ಯಾಲಿ ಅಂತೇವೆ. ಡ್ರಾಪ್ ಅಂದರೆ ಪ್ರೈಸಸ್ ಅನ್ನೋದು ಫಾಲ್ ಆಗುವಾಗ, ಫಾಲ್ ಆಗುವ ಇದಕ್ಕೆ ನಾವು ಡ್ರಾಪ್ ಅಂತೇವೆ. ಪ್ರೈಸಸ್ ಅನ್ನೋದು ಡ್ರಾಪ್ ಆಗ್ತಿದೆ ಅಂತ ತಿಳ್ಕೋತೇವೆ, ರೈಟ್. ಸೊ ಇಲ್ಲಿ ಕಂಟಿನ್ಯೂಯೇಷನ್ ಟ್ರೆಂಡ್, ಕಂಟಿನ್ಯೂಯೇಷನ್ ಟ್ರೆಂಡಲ್ಲಿ ರ್ಯಾಲಿ ಬೇಸ್ ರ್ಯಾಲಿ ಇರುತ್ತೆ. ಅಂದರೆ ಪ್ರೈಸಸ್ ಅನ್ನು ಇನ್ಕ್ರೀಸ್ ಆಗ್ತಾನೆ ಇರುತ್ತೆ ಕಂಟಿನ್ಯೂಯೇಷನ್ ಟ್ರೆಂಡಲ್ಲಿ, ರ್ಯಾಲಿ ಬೇಸ್ ರ್ಯಾಲಿ. ಆ್ಯಂಡ್ ಇನ್ನೊಂದು ಬಂದು, ಇನ್ನೊಂದು ಕಂಟಿನ್ಯೂಯೇಷನ್ ಟ್ರೆಂಡ್ ಯಾವುದು, ಡೌನ್ ಟ್ರೆಂಡ್ ಕಂಟಿನ್ಯೂಯೇಷನ್. ಸೊ ಇಲ್ಲಿ ಡ್ರಾಪ್ ಬೇಸ್ ಡ್ರಾಪ್, ಪ್ರೈಸಸ್ ಅನ್ನು ಕಂಟಿನ್ಯೂ ಆಗಿ ಡ್ರಾಪ್ ಆಗ್ತಾನೆ ಇರುತ್ತೆ, ಪ್ರೈಸಸ್ ಅನ್ನು ಫಾಲ್ ಆಗ್ತಾನೆ ಇರುತ್ತೆ. ಆ್ಯಂಡ್ ರಿವರ್ಸಲ್ ಟ್ರೆಂಡ್, ರಿವರ್ಸಲ್ ಟ್ರೆಂಡಲ್ಲೂ ಸೇಮ್ ಇದಕ್ಕೆ ಅಪೋಸಿಟಲ್ಲಿ ಫಸ್ಟ್ ರ್ಯಾಲಿ ಆಗುತ್ತೆ, ರ್ಯಾಲಿ ಆದಮೇಲೆ ರಿವರ್ಸ್ ಆಗುತ್ತೆ. ಹೌದಾ, ರ್ಯಾಲಿ ಬೇಸ್ ಡ್ರಾಪ್. ಆ್ಯಂಡ್ ಸೆಕೆಂಡ್ ಒನ್ ಬಂದು ಡ್ರಾಪ್ ಆಗುತ್ತೆ, ಪ್ರೈಸ್ ಅನ್ನೋದು ಫಾಲ್ ಆಗಿರುತ್ತೆ, ಆಮೇಲೆ ಡ್ರಾಪ್ ಬೇಸ್ ರ್ಯಾಲಿ ಅನ್ನೋದು ಆಗಲಾಗುತ್ತೆ, ರೈಟ್. ಸೊ ಇನ್ನೊಂದು ಬಂದು ಫ್ಲಿಪ್ ಜೋನ್. ಓಕೆ, ಸೊ ಈ ಥರದ ಡಿಫ್ರೆಂಟ್ ಟೈಪ್ಸ್ ಆಫ್ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ಗಳಿರುತ್ತೆ. ಬೇಸಿಕಲಿ ನೀವು ಫಸ್ಟ್ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅಂದರೆ ಅಂತೇಳಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಈ ಟೈಪ್ಸ್ಗಳ ಬಗ್ಗೆ ತಿಳ್ಕೊಳ್ಳಿ. ಓಕೆ, ಸೊ ಡಿಫ್ರೆಂಟ್ ಟೈಪ್ಸ್ ಆಫ್ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ನೋಡ್ಕೊಂಡಿದ್ದಲ್ಲಿ ಫಸ್ಟ್ ಒನ್ ಬಂದು ಟ್ರೆಂಡ್ ಕಂಟಿನ್ಯೂಯೇಷನ್ ಬೇಸ್. ಟ್ರೆಂಡ್ ಕಂಟಿನ್ಯೂಯೇಷನ್ ಬೇಸಲ್ಲಿ ಡ್ರಾಪ್ ಬೇಸ್ ಡ್ರಾಪ್ ಆ್ಯಂಡ್ ರ್ಯಾಲಿ ಬೇಸ್ ರ್ಯಾಲಿ. ಡ್ರಾಪ್ ಬೇಸ್ ಡ್ರಾಪ್ ಅಂದರೆ ಇದು ಡೌನ್ ಟ್ರೆಂಡಲ್ಲಿದ್ದಾಗ ನಮಗೆ ಫಾರ್ಮೇಷನ್ ಆಗೋದು, ಡೌನ್ ಟ್ರೆಂಡ್ ಬೇರಿಷ್ ಟ್ರೆಂಡಲ್ಲಿದ್ದಾಗ ಫಸ್ಟ್ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಫಾಲ್ ಆದಮೇಲೆ ಬೇಸ್ ಅಂದರೆ ಅದು ಅದೊಂದು ಸಪ್ಲೈ ಜೋನ್, ಒಂದು ಸೈಡ್ ಬೇಸ್ ಜೋನ್. ಅಲ್ಲಿ ಏನಾಗುತ್ತೆ, ಪ್ರೈಸ್ ಅನ್ನೋದು ರಿಜೆಕ್ಷನ್ ಆಗಿ ಫಾಲ್ ಆಗುತ್ತೆ. ಓಕೆ, ಆ್ಯಂಡ್ ಅಗೇನ್ ಏನಾದ್ರು ರಿಟ್ರೇಸ್ಮೆಂಟ್ ಆಗಿದೆ ಅಂದಲ್ಲೂ ಆ ಒಂದು ಸಪ್ಲೈ ಜೋನ್, ಆ ಬೇಸ್ ಜೋನ್ ಇದೆಯಲ್ಲ, ಆ ಬೇಸ್ ಜೋನ್ಗೆ ಹೋಗಿ ಅಲ್ಲಿಂದ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಓಕೆ, ಇದ್ರ ಜೊತೆಗೆ ನಾವು ವ್ಯಾಲ್ಯೂಮ್ ಅಬ್ಸರ್ವೇಷನ್ ಮಾಡಿದಲ್ಲಿ ಕ್ಲಿಯರಾಗಿ ಅರ್ಥ ಆಗುತ್ತೆ. ಓಕೆ, ಆ್ಯಂಡ್ ಅದೇ ಥರ ರ್ಯಾಲಿ ಬೇಸ್ ರ್ಯಾಲಿ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಆಮೇಲೆ ಸ್ವಲ್ಪ ಕನ್ಸಲ್ಟೇಷನ್, ಅಗೇನ್ ಬ್ರೇಕ್ಔಟ್, ಅಗೇನ್ ಒಂದು ರೀಟೆಸ್ಟ್, ರೀಟೆಸ್ಟ್ ಆದಮೇಲೆ ಪ್ರೈಸ್ ಅನ್ನೋದು ಅಗೇನ್ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಸೊ ರ್ಯಾಲಿ ಬೇಸ್ ರ್ಯಾಲಿ. ಓಕೆ, ಡೌನ್ ಟ್ರೆಂಡಲ್ಲಿ ಇದ್ದಾಗ ಪ್ರೈಸ್ ಅನ್ನೋದು ಫಾಲ್ ಆಗಿ ಕನ್ಸೋಲಿಡೇಷನ್ ಆಗುತ್ತೆ, ಸಪ್ಲೈ ಜೋನಲ್ಲಿ ಅಗೇನ್ ಪ್ರೈಸ್ ಅನ್ನೋದು ಡ್ರಾಪ್ ಆಗುತ್ತೆ. ಅದೇ ಥರ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುವಾಗಲೂ ಒಂದು ಕನ್ಸೋಲಿಡೇಷನ್, ಆಮೇಲೆ ಬ್ರೇಕ್ಔಟ್, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಸೊ ಪ್ರತಿ ಯಾವುದೇ ಟ್ರೆಂಡಲ್ಲಿರಲಿ ಪ್ರೈಸ್ ಅನ್ನೋದು ಇದೇ ಥರ ಮೂಮೆಂಟ್ ಆಗುತ್ತೆ. ಅಪ್ ಟ್ರೆಂಡಲ್ಲಿ ಇದ್ದಾಗಲೂ ಕಂಟಿನ್ಯೂಯೇಷನ್ ಟ್ರೆಂಡಲ್ಲಿದೆ ಅಂದರೆ ಪ್ರೈಸ್ ಅನ್ನೋದು ಇದೇ ಥರ ಮೂಮೆಂಟ್ ಆಗುತ್ತೆ. ಫಸ್ಟ್ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಇನ್ಕ್ರೀಸ್ ಆಗಿ ಸ್ವಲ್ಪ ಸೈಡ್ ವೇಸ್ ಮೂಮೆಂಟ್ ಆಗುತ್ತೆ, ಸೈಡ್ ವೇಸ್ ಮೂಮೆಂಟ್ ಆಗಿ ಬ್ರೇಕ್ಔಟ್ ಆಗುತ್ತೆ, ಬ್ರೇಕ್ಔಟ್ ಆದಮೇಲೆ ರೀಟೆಸ್ಟ್ ಆಗುತ್ತೆ, ರೀಟೆಸ್ಟ್ ಆದಮೇಲೆ ಪ್ರೈಸ್ ಅನ್ನೋದು ಆಗಿ ಇನ್ಕ್ರೀಸ್ ಆಗುತ್ತೆ. ಓಕೆ, ಸೊ ಹಾಗಾಗಿ ನಾವಿಲ್ಲಿ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು, ಡಿಮ್ಯಾಂಡ್ ಜೋನ್ಸ್ಗಳನ್ನ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು ಆ್ಯಂಡ್ ಸಪ್ಲೈ ಜೋನ್ಸ್ಗಳನ್ನ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಪ್ರೈಸಸ್ ಅನ್ನೋದು ಫಾಲ್ ಆಗ್ತಾ ಇದೆ ಅಂದರೆ ಅದು ಸಪ್ಲೈ ಜೋನ್, ಪ್ರೈಸಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದ್ದರೆ ಅದು ಡಿಮ್ಯಾಂಡ್ ಜೋನ್. ಓಕೆ, ಅದ್ರ ಜೊತೆ ನಾವು ವ್ಯಾಲ್ಯೂಮ್ ಅನಲೈಸಿಂಗ್ ಮಾಡಿದಲ್ಲಿ ಪ್ರೈಸಸ್ ಅನ್ನೋದು ಡ್ರಾಪ್ ಆಗ್ತಾ ಇದೆ, ಫಾಲ್ ಆಗ್ತಿದೆ ಅಂದಲ್ಲಿ ಹೈ ವ್ಯಾಲ್ಯೂಮ್ಸ್ ಅನ್ನೋದು ಇರುತ್ತೆ. ಯಾವಾಗ ಸೈಡ್ ವೇಸ್ ಮೂಮೆಂಟ್ ಇರುತ್ತೋ, ಸೈಡ್ ವೇಸ್ ಮೂಮೆಂಟ್ ಒಂದು ಕನ್ಸಲ್ಟೇಷನ್ ಆಗುವಾಗ ಲೋ ವ್ಯಾಲ್ಯೂಮ್ ಇರುತ್ತೆ, ಅಗೇನ್ ಬ್ರೇಕ್ಔಟ್ ಆಗಿದ್ದಲ್ಲಿ ಹೈಯರ್ ವ್ಯಾಲ್ಯೂಮ್ಸ್ ಅನ್ನೋದು ಫಾರ್ಮೇಷನ್ ಆಗಿರುತ್ತೆ. ಯಾವಾಗ ರೀಟೆಸ್ಟ್ ಆಗುತ್ತೋ, ರೀಟೆಸ್ಟ್ ಆದಾಗೂ ಲೋವರ್ ವ್ಯಾಲ್ಯೂಮಿಂದ ರೀಟೆಸ್ಟ್ ಆಗಿರುತ್ತೆ. ಸೊ ರೀಟೆಸ್ಟ್ ಆದಮೇಲೆ ಫಾಲಿಂಗ್ ಸ್ಟಾರ್ಟ್ ಆಗುವಾಗೂ ವೆರಿ ಗುಡ್ ವ್ಯಾಲ್ಯೂಮಿಂದ ಫಾಲ್ ಆಗ್ತಾ ಇರುತ್ತೆ. ಆ್ಯಂಡ್ ಅದೇ ಥರ ರ್ಯಾಲಿ ಬೇಸ್ ರ್ಯಾಲಿ, ಪ್ರೈಸ್ ಇನ್ಕ್ರೀಸ್ ಆಗುವಾಗೂ ಈ ಡಿಮ್ಯಾಂಡ್ ಕನ್ಸಲ್ಟೇಷನ್ ಆಗುತ್ತಲ್ಲ ಅವಾಗೆ ಲೋ ವ್ಯಾಲ್ಯೂಮ್ಸ್, ಲೋ ವ್ಯಾಲ್ಯೂಮಿಂದ ಇರುತ್ತೆ. ಆ್ಯಂಡ್ ಯಾವಾಗ ಬ್ರೇಕ್ಔಟ್ ಆಗಿ ಪ್ರೈಸಸ್ ಇನ್ಕ್ರೀಸ್ ಆಗುವಾಗ ಹೈ ವ್ಯಾಲ್ಯೂಮ್ಸಿಂದ ಮೂಮೆಂಟ್ ಆಗ್ತಾ ಇರುತ್ತೆ. ಈ ಟ್ರೆಂಡ್ ಕಂಟಿನ್ಯೂಯೇಷನ್ ಇದ್ದಾಗ ನಾವು ಯಾವಾಗ ಎಂಟ್ರೀಸ್ ತೊಗೋಬೇಕು ಅಂದ್ಕೊಂಡಲ್ಲಿ ನಮಗೆ ಇಲ್ಲಿ ಟೂ ಆಪ್ಷನ್ಸ್ ಅನ್ನೋ ಸಿಗುತ್ತೆ. ಒಂದು ಈ ರೇಂಜ್ ಫಾರ್ಮೇಷನ್ ಬ್ರೇಕ್ಔಟ್ ಅನ್ನೋ ಅನಲೈಸಿಂಗ್ ಮಾಡಿ ಎಂಟ್ರೀಸ್ ತೊಗೋಬೋದು, ಒಂದು ಇಲ್ಲಾಂದರೆ ರೀಟೆಸ್ಟ್ ಮಾಡಿದಾಗ ಎಂಟ್ರೀಸ್ ಅನ್ನೋದು ತೊಗೋಬೋದು. ಒಂದು ಬೇರಿ ಸ್ಟ್ಯಾಂಡಲ್ಲಿದ್ದಾಗಲಿ ಅಥವಾ ಬುಲ್ಲಿ ಸ್ಟ್ಯಾಂಡಲ್ಲಿದ್ದಾಗಲಿ, ಬುಲ್ಲಿ ಸ್ಟ್ಯಾಂಡಲ್ಲಿದ್ದಾಗೂ ಈ ಒಂದು ರೇಂಜ್ ಫಾರ್ಮೇಷನ್ ಆಗಿದೆ, ರೇಂಜ್ ಫಾರ್ಮೇಷನ್ ಬ್ರೇಕ್ಔಟ್ ಆದಾಗ ನಾವು ಎಂಟ್ರಿಯನ್ನು ತೊಗೋಬೋದು, ಇಲ್ಲಾಂದರೆ ರೀಟೆಸ್ಟ್ ಆದಾಗ ಎಂಟ್ರಿಯನ್ನು ತೊಗೋಬೋದು. ಓಕೆ,
ಎಂಟ್ರೆಂಟ್ ರಿವರ್ಸಲ್ ನೋಡ್ಕೊಂಡಿದ್ದಾರೆ, ರ್ಯಾಲಿ ಬೇಸ್ ಡ್ರಾಪ್, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ. ಆಮೇಲೆ ಇಲ್ಲಿ ಪ್ರೈಸ್ ಅನ್ನೋದು ಟೆಸ್ಟ್ ಮಾಡಿದೆ, ಪ್ರೈಸ್ ಅನ್ನೋದು ಇಲ್ಲಿ ಟೆಸ್ಟ್ ಮಾಡಿದೆ ಅಂದರೆ ಒಂದು ರೇಂಜ್ ಫಾರ್ಮೇಷನ್ ಆಗುತ್ತೆ, ಪ್ರೈಸ್ ಅನ್ನೋದು ಟೆಸ್ಟ್ ಮಾಡಿದೆ. ಆಮೇಲೆ ಇಲ್ಲಿಂದ ರಿಜೆಕ್ಷನ್ ಆಗಿದೆ, ರಿಜೆಕ್ಷನ್ ಆಗಿದೆ ಅಲ್ಲಿ ಪ್ರೈಸ್ ಅನ್ನೋದು ಫಾಲ್ ಆಗಲಾಗಿದೆ. ಇದ್ರ ಜೊತೆಗೆ ನಾವು ವ್ಯಾಲ್ಯೂ ಮನನ್ನು ಅನಲೈಸಿಂಗ್ ಮಾಡಬೇಕು. ಓಕೆ, ವ್ಯಾಲ್ಯೂ ಅನಲೈಸಿಂಗ್ ಮಾಡಬೇಕು. ಇದೇನಿದು ರ್ಯಾಲಿ ಬೇಸ್ ಡ್ರಾಪ್, ಇನ್ನೊಂದು ಬಂದು ಡ್ರಾಪ್ ಬೇಸ್ ರ್ಯಾಲಿ. ಪ್ರೈಸ್ ಅನ್ನೋದು ಫಾಲ್ ಆಗಿದೆ, ಫಾಲ್ ಆಗಿ ಸಪೋರ್ಟ್ ಪಾಯಿಂಟಲ್ಲಿ ಡಿಮ್ಯಾಂಡ್ ಜೋನಲ್ಲಿ ಟೆಸ್ಟ್ ಮಾಡಲಾಗಿದೆ, ಅಲ್ಲಿಂದ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ. ಹೌದಾ? ಸೊ ಡ್ರಾಪ್ ಬೇಸ್ ರ್ಯಾಲಿ, ಪ್ರೈಸ್ ಅನ್ನೋದು ಡಿಕ್ರೀಸ್ ಆಗಿದೆ, ಆಮೇಲೆ ಇಲ್ಲಿ ಪ್ರೈಸ್ ಅನ್ನೋದು ಡಿಮ್ಯಾಂಡ್ ಜೋನಲ್ಲಿ ಅಂದರೆ ಸಪೋರ್ಟ್ ಪಾಯಿಂಟ್ಸಲ್ಲಿ ಪ್ರೈಸ್ ಅನ್ನೋದು ರಿಜೆಕ್ಷನ್ ಆಗಿದೆ. ಸೊ ಅಲ್ಲಿಂದ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದೆ. ಸೊ ಡಿಮ್ಯಾಂಡ್ ಜೋನಲ್ಲಿ ಬೈಯರ್ಸ್ ಅನ್ನೋರು ಪ್ರೈಸ್ನ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ. ಸೊ ಅವಾಗ ನಮಗೆ ಇದರಲ್ಲಿ ರ್ಯಾಲಿ ಅನ್ನೋದು ಕಾಣಿಸಿಬರುತ್ತೆ. ಸೊ ಇವೆಲ್ಲವೂ ವೆರಿ ಇಂಪಾರ್ಟೆಂಟ್, ನೋಡೋಕ್ಕೆ ನಮಗೆ ಸಿಂಪಲಾಗಿ ಕಾಣುತ್ತೆ ಬಟ್ ಇವೆಲ್ಲವೂ ಇಂಪಾರ್ಟೆಂಟ್. ಡೌನ್ ಬೇಸ್ ರ್ಯಾಲಿ ಆ್ಯಂಡ್ ರ್ಯಾಲಿ ಬೇಸ್ ಡ್ರಾಪ್, ಮೂಮೆಂಟ್ಸ್ ಅನ್ನೋದು ಆಲ್ಮೋಸ್ಟ್ ನಮಗೆ ಇದೇ ಥರ ಆಗ್ತಾ ಇರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಫ್ಲಿಪ್ ಜೋನ್. ಫ್ಲಿಪ್ ಜೋನಲ್ಲಿ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಡಿಮ್ಯಾಂಡ್ ಜೋನ್ಗೆ ಹೋಗಿ ಬ್ರೇಕ್ಔಟ್ ಆಗುತ್ತೆ, ಬ್ರೇಕ್ಔಟ್ ಆದಮೇಲೆ ಅಲ್ಲಿಂದ ಫಾಲ್ ಆಗುತ್ತೆ, ಫಾಲ್ ಆಗಿ ಈ ಡಿಮ್ಯಾಂಡ್ ಜೋನ್ ಅನ್ನೋದು ಸಪ್ಲೈ ಜೋನ್ ಥರ ಕನ್ವರ್ಟ್ ಆಗುತ್ತೆ, ಕನ್ವರ್ಟ್ ಆಗಿ ಆಗಿನ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಫ್ಲಿಪ್ ಜೋನಲ್ಲಿ ಏನಾಗುತ್ತೆ, ಟ್ರೆಂಡ್ ಅನ್ನೋದು ಕ್ಲಿಯರ್ ಆಗಿ ಫಾರ್ಮೇಷನ್ ಆಗುವುದಿಲ್ಲ. ಪ್ರೈಸ್ ಅನ್ನೋದು ಫಸ್ಟ್ ಇನ್ಕ್ರೀಸ್ ಆಗಿರುತ್ತೆ, ಆಮೇಲೆ ಒಂದು ಡಿಮ್ಯಾಂಡ್ ಜೋನ್ಗೆ ಹೋಗುತ್ತೆ, ಡಿಮ್ಯಾಂಡ್ ಜೋನಲ್ಲಿ ಪ್ರೈಸ್ ಬ್ರೇಕ್ಔಟ್ ಮಾಡ್ಕೊಂಡು ಇನ್ಕ್ರೀಸ್ ಆಗುತ್ತೆ, ಅಗೇನ್ ಮೇಲ್ಗಡೆ ಸಸ್ಟೈನ್ ಆಗಲಾರ್ದೆ ಮತ್ತೆ ಪ್ರೈಸ್ ಅನ್ನು ಫಾಲ್ ಆಗುತ್ತೆ, ಫಾಲ್ ಆಗಿ ಸಪ್ಲೈ ಜೋನ್ಸಲ್ಲಿ ಮತ್ತೆ ಒಂದು ಸಸ್ಟೈನ್ ಆಗುತ್ತೆ, ಆಗಿಲ್ಲ ಅಲ್ಲಿಂದ ಬ್ರೇಕ್ಔಟ್ ಆಗಿ ಪ್ರೈಸ್ ಅನ್ನು ಡ್ರಾಪ್ ಆಗುತ್ತೆ. ಇದು ಫ್ಲಿಪ್ ಜೋನ್. ಓಕೆ, ಈ ಡಿಫ್ರೆಂಟ್ ಟೈಪ್ಸ್ ಆಫ್ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ನಾವು ತಿಳ್ಕೊಳ್ಬೇಕಾಗುತ್ತೆ. ಆಲ್ಮೋಸ್ಟ್ ನಮಗೆ ಮಾರ್ಕೆಟ್ಸ್ ಅನ್ನೋದು ಇದೇ ಒಂದು ಫಾರ್ಮೇಷನ್ಸ್ಗಳ ಮೇಲೆ ಮೂಮೆಂಟ್ ಆಗ್ತಾ ಇರುತ್ತೆ. ಓಕೆ, ಸೊ ಫಸ್ಟ್ ಒನ್ ಬಂದು ಯಾವುದು, ಕಂಟಿನ್ಯೂಯೇಷನ್ ಜೋನ್. ಕಂಟಿನ್ಯೂಯೇಷನ್ ಜೋನಲ್ಲಿ ರ್ಯಾಲಿ ಬೇಸ್ ರ್ಯಾಲಿ ಅನ್ನೋದು ನೋಡ್ತೇವೆ, ಆ್ಯಂಡ್ ಸೆಕೆಂಡ್ ಒನ್ ಬಂದು ಡ್ರಾಪ್ ಬೇಸ್ ಡ್ರಾಪ್ ನೋಡ್ತೇವೆ. ಆ್ಯಂಡ್ ಸೆಕೆಂಡ್ ಜೋನ್ ಯಾವುದು, ರಿವರ್ಸಲ್ ಜೋನ್. ರಿವರ್ಸಲ್ ಜೋನಲ್ಲಿ ರ್ಯಾಲಿ ಬೇಸ್ ಡ್ರಾಪ್ ಆ್ಯಂಡ್ ಡ್ರಾಪ್ ಬೇಸ್ ರ್ಯಾಲಿ ಅಪೋಸಿಟಲ್ಲಿ. ಥರ್ಡ್ ಒನ್ ಬಂದು ಫ್ಲಿಪ್ ಜೋನ್. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ಕ್ಲಿಯರಾಗಿ ಅರ್ಥ ಮಾಡ್ಕೋಕ್ಕೆ ಪ್ರಯತ್ನಿಸಿ. ಓಕೆ, ಇವೆಲ್ಲವೂ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಒಂದ್ಸಾರಿ ನಾವು ಈ ಒಂದು ಫಾರ್ಮೇಷನ್ಸ್ ನಾವು ಚಾರ್ಟಲ್ಲಿ ನೋಡಿದರೆ ಇಲ್ಲಿ ನೋಡ್ಬೋದು ರ್ಯಾಲಿ ಬೇಸ್ ಡ್ರಾಪ್, ರ್ಯಾಲಿ ಬೇಸ್ ಡ್ರಾಪ್. ಹೌದಾ? ಇದು ರಿವರ್ಸಲ್ ಆಗಿದೆ, ಒಂದು ಸಪ್ಲೈ ಜೋನಿಂದ ಪ್ರೈಸ್ ಅನ್ನೋದು ರಿವರ್ಸಲ್ ಆಗಿದೆ, ರ್ಯಾಲಿ ಬೇಸ್ ಡ್ರಾಪ್. ಓಕೆ, ಆ್ಯಂಡ್ ಇಲ್ಲಿ ನೋಡ್ಬೋದು ರ್ಯಾಲಿ ಬೇಸ್ ಡ್ರಾಪ್ ಆ್ಯಂಡ್ ಪ್ರೈಸ್ ಅನ್ನೋದು ಇಲ್ಲಿ ರೀಟೆಸ್ಟ್ ಮಾಡಿದೆ, ರೀಟೆಸ್ಟ್ ಮಾಡಿ ಆಮೇಲೆ ಪ್ರೈಸ್ ಅನ್ನೋದು ಡ್ರಾಪ್ ಆಗಿದೆ. ಎಂಟ್ರಿ ಇಲ್ಲಿಯಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲಿಯಾದರೂ ಎಂಟ್ರಿ ಅನ್ನೋದು ತೊಗೋಬೋದು. ಇಲ್ಲ ಅಗೇನ್ ಕಂಟಿನ್ಯೂಯೇಷನ್ ಟ್ರೆಂಡ್ ಇದೆ ಇಲ್ಲಿ, ಡ್ರಾಪ್ ಬೇಸ್ ಡ್ರಾಪ್, ಡ್ರಾಪ್ ಬೇಸ್ ಡ್ರಾಪ್. ಓಕೆ, ಡ್ರಾಪ್ ಬೇಸ್ ಡ್ರಾಪ್, ಕ್ಲಿಯರ್? ಡ್ರಾಪ್ ಬೇಸ್ ಡ್ರಾಪ್ ನಾವು ಎಲ್ಲಿ ಎಂಟ್ರೀಸ್ ತೊಗೊತೀವಿ ಅಂದರೆ ಇಲ್ಲೊಂದು ಬೇಸ್ ಇದೆಯಲ್ಲ, ಈ ಬೇಸ್ ಹತ್ರ ನಾವು ಎಂಟ್ರೀಸನ್ನು ತೊಗೋಬೋದು. ಬೇಸಲ್ಲಿ ಕನ್ಫರ್ಮೇಷನ್ ಮಾಡಿಕೊಂಡು ಸಪ್ಲೈ ಜೋನ್ನ ಕನ್ಫರ್ಮೇಷನ್ ಮಾಡ್ಕೊಂಡು ಎಂಟ್ರೀಸನ್ನು ತೊಗೋಬೋದು. ಓಕೆ, ಆ್ಯಂಡ್ ಪ್ರೈಸ್ ಅನ್ನೋದು ಇಲ್ಲಿಂದ ಇನ್ಕ್ರೀಸ್ ಆಗಿದೆ. ಇನ್ಕ್ರೀಸ್ ಆಗುವಾಗ ಫ್ಲಿಪ್ ಜೋನ್, ಫ್ಲಿಪ್ ಜೋನ್ ಇದೆ ನೋಡಿದ್ರು, ಯಾವ ಥರ ಫ್ಲಿಪ್ ಜೋನ್ ಡ್ರಾಪ್ ಆಗುತ್ತೆ, ಸಪ್ಲೈ ಜೋನ್ಗೆ ಬರುತ್ತೆ, ಡ್ರಾಪ್ ಆಗುತ್ತೆ, ಅಗೇನ್ ಡಿಮ್ಯಾಂಡ್ ಜೋನ್ಗೆ ಬರುತ್ತೆ, ಆಮೇಲೆ ಈ ಥರ ಇನ್ಕ್ರೀಸ್ ಆಗುತ್ತೆ. ಹೌದಾ? ಸೊ ಇಲ್ಲಿಂದ ಪ್ರೈಸ್ ಡ್ರಾಪ್ ಆಗಿದೆ, ಸಪ್ಲೈ ಜೋನ್. ಹೌದಾ? ಸೊ ಇಲ್ಲಿ ನಾವು ನೋಡ್ಬೋದಲ್ಲ, ಡ್ರಾಪ್ ಬೇಸ್ ಡ್ರಾಪಿಂದ ಪ್ರೈಸ್ ಅನ್ನೋದು ಫಾಲ್ ಆಗಿದೆ, ಆಮೇಲೆ ಇಲ್ಲಿ ಇನ್ಕ್ರೀಸ್ ಆಗಿದೆ ಡಿಮ್ಯಾಂಡ್ ಜೋನಿಂದ, ಮತ್ತು ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದೆ. ಸೊ ಇದು ಫ್ಲಿಪ್ ಜೋನ್ ಫ್ಲಿಪ್. ಓಕೆ, ಸೊ ಇಲ್ಲಿ ನೋಡ್ಕೊಂಡಿದ್ದೀವಿ ರ್ಯಾಲಿ ಬೇಸ್ ಡ್ರಾಪ್, ಡ್ರಾಪ್ ಬೇಸ್ ಡ್ರಾಪ್. ಆ್ಯಂಡ್ ಇನ್ನೊಂದು ಅರ್ಥ ಮಾಡ್ಕೋಬೇಕು, ರ್ಯಾಲಿ ಬೇಸ್ ರ್ಯಾಲಿ, ಇನ್ಕ್ರೀಸ್ ಆಗುತ್ತೆ ಪ್ರೈಸ್ ಅನ್ನೋದು ಡಿಮ್ಯಾಂಡ್ ಜೋನಲ್ಲಿ ಟೆಸ್ಟ್ ಮಾಡುತ್ತೆ, ಆಮೇಲೆ ಬ್ರೇಕ್ಔಟ್ ಆಗಿ ಮತ್ತು ರೀಟೆಸ್ಟ್ ಆಗಿ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಓಕೆ, ಸೊ ಇದು ರ್ಯಾಲಿ ಬೇಸ್ ರ್ಯಾಲಿ. ಇವುಗಳೆಲ್ಲ ನೀವು ಪ್ರಾಕ್ಟಿಕಲ್ ಆಗಿ ಪ್ರ್ಯಾಕ್ಟೀಸ್ ಮಾಡಿ, ಪ್ರ್ಯಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ಆ್ಯಂಡ್ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸಲ್ಲಿ ಸ್ಟ್ರೆಂತ್ ಅನ್ನೋದು ಯಾವ ಥರ ತಿಳ್ಕೋಬೇಕು ನಾವು, ಸ್ಟ್ರೆಂತ್. ಓಕೆ, ಒಂದೀಗ ಡಿಮ್ಯಾಂಡ್ ಜೋನ್ ಇದೆ, ಸಪ್ಲೈ ಜೋನ್ ಇದೆ, ಸಪ್ಲೈ ಜೋನ್, ಡಿಮ್ಯಾಂಡ್ ಜೋನ್. ಫಸ್ಟ್ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಡಿಮ್ಯಾಂಡ್ ಜೋನ್, ಸಪ್ಲೈ ಜೋನ್ ಅಂದರೆ ಅಂತೇಳಿ. ಸಪ್ಲೈ ಜೋನ್ ಅಂದರೆ ರೆಸಿಸ್ಟೆನ್ಸ್ ಲೆವೆಲ್ಸಲ್ಲಿ ಕ್ರಿಯೇಟ್ ಆಗುತ್ತೆ, ರೆಸಿಸ್ಟೆನ್ಸ್ ಲೆವೆಲ್ಸಲ್ಲಿ. ಅಂದರೆ ಸಪ್ಲೈ ಜೋನಲ್ಲಿ ಏನಾಗುತ್ತೆ, ನಾರ್ಮಲಿ ಸೇಲರ್ಸ್ ಅನ್ನೋರು ಆ್ಯಕ್ಟಿವ್ ಆಗ್ತಾರೆ, ಸೇಲರ್ಸ್ ಅನ್ನೋರು, ಅಲ್ಲಿಂದ ಪ್ರೈಸ್ ಅನ್ನೋದು ಡ್ರಾಪ್ ಆಗುತ್ತೆ, ಫಾಲ್ ಆಗುತ್ತೆ. ಓಕೆ, ಆ್ಯಂಡ್ ಡಿಮ್ಯಾಂಡ್ ಜೋನ್ ಅನ್ನೋದು ಸಪೋರ್ಟ್ ಲೆವೆಲಲ್ಲಿ ಕ್ರಿಯೇಟ್ ಆಗುತ್ತೆ, ಸಪೋರ್ಟ್ ಲೆವೆಲಲ್ಲಿ. ಅವಾಗ ಇಲ್ಲಿ ಬೈಯರ್ಸ್ ಅನ್ನೋರು ಆ್ಯಕ್ಟಿವಲ್ಲಿ ಇರ್ತಾರೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ.
ಓಕೆ ರ್ಯಾಲಿ ಅನ್ನೋದು ಬರುತ್ತೆ. ಆ್ಯಂಡ್ ಈ ಸಪ್ಲೈ ಡಿಮ್ಯಾಂಡ್ ಜೋನ್ಸ್ನ ಸ್ಟ್ರೆಂತ್ ನಾನು ಯಾವ ಥರ ಐಡೆಂಟಿಫೈ ಮಾಡ್ತೇವೆ ಅಂದರೆ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸಲ್ಲಿದ್ದಾಗ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸಲ್ಲಿ ಸ್ಟ್ರೆಂತ್ ಅನ್ನೋದು ಯಾವ ಥರ ಐಡೆಂಟಿಫೈ ಮಾಡ್ತೇವೆ, ರ್ಯಾಲಿಯ ಸ್ಟ್ರೆಂತ್ ಎಷ್ಟಿದೆ, ಈ ರ್ಯಾಲಿ ಈ ಡಿಮ್ಯಾಂಡ್ ಜೋನಿಂದ ಪ್ರೈಸ್ ಅನ್ನು ಇನ್ಕ್ರೀಸ್ ಆಗುತ್ತಲ್ಲ ರ್ಯಾಲಿ ಬರುತ್ತಲ್ಲ, ಈ ಒಂದು ಸ್ಟ್ರೆಂತ್ ಎಷ್ಟಿದೆ, ಆ್ಯಂಡ್ ಫಾಲ್ ಆಗುವಾಗೂ ಈ ಒಂದು ಇದ್ರದ ಸ್ಟ್ರೆಂತ್ ಎಷ್ಟಿದೆ ಅನ್ನೋದು ಯಾವ ಥರ ಐಡೆಂಟಿಫೈ ಮಾಡ್ತೇವೆ. ಸೊ ಯಾವ ಥರ ಐಡೆಂಟಿಫೈ ಮಾಡ್ತೇವೆ ಅಂದರೆ ಸಿಂಪಲ್ ಆಗಿ ಒಂದು ಡಿಮ್ಯಾಂಡ್ ಜೋನ್ ಆಗಿರ್ಬೋದು ಸಪ್ಲೈ ಜೋನಿಂದ ಪ್ರೈಸ್ ಅನ್ನೋದು ಬಿಗ್ ಕ್ಯಾನ್ಲಸ್ಸಿಂದ ಫಾಲ್ ಆಗ್ತಾ ಇದೆ ಅಂದ್ರೆ ಅದು ಸ್ಟ್ರಾಂಗೆಸ್ಟ್ ಜೋನ್. ಅದು ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿ ಫಾಲ್ ಆಗ್ತಾ ಇದೆ ಅಂದರೆ ಇದು ಯಾವ ಜೋನ್? ಇದು ಇದು ಸಪ್ಲೈ ಜೋನ್. ಸಪ್ಲೈ ಜೋನಿಂದ ಪ್ರೈಸ್ ಫಾಲ್ ಆಗ್ತಾ ಇದೆ ಅಂದರೆ ಇದು ಸ್ಟ್ರಾಂಗೆಸ್ಟ್ ಜೋನ್ ಆಗಿರುತ್ತೆ. ಇದ್ರ ಮೇಲ್ಗಡೆ ಪ್ರೈಸಸ್ ಅನ್ನೋದು ರೈಸ್ ಆಗೋದಿಲ್ಲ ಅಂತೇಳಿ. ಆ್ಯಂಡ್ ಇನ್ನೊಂದು ಬಂದು ಪ್ರೈಸ್ ಅನ್ನೋದು ಟಚ್ ಆಗುತ್ತೆ, ಪ್ರೈಸ್ ಅನ್ನೋದು ಸಪ್ಲೈ ಜೋನ್ಗೆ ಹೋಗಿ ಟಚ್ ಆಗುತ್ತೆ. ಟಚ್ ಆಗಿ ಇಲ್ಲಿ ಪ್ರೈಸ್ ಅನ್ನೋ ಡೌನ್ ಆಗುತ್ತಾ ಇನ್ಕ್ರೀಸ್ ಆಗುತ್ತಾ ಡೌನ್ ಆಗುತ್ತಾ ಇನ್ಕ್ರೀಸ್ ಆಗುತ್ತಾ ಫಾಲ್ ಆಗುತ್ತೆ, ಇದು ಸ್ಟ್ರಾಂಗ್ ಜೋನ್. ಆ್ಯಂಡ್ ಇನ್ನೊಂದು ಬಂದು ವೀಕ್ ಜೋನ್ ಇರುತ್ತೆ. ವೀಕ್ ಜೋನಲ್ಲಿ ಪ್ರೈಸ್ ಅನ್ನೋದು ಆ ಒಂದು ಸಪ್ಲೈ ಜೋನ್ಗೆ ಟಚ್ ಆಗಿರುತ್ತೆ. ಟಚ್ ಆದಮೇಲೆ ಪ್ರೈಸ್ ಅನ್ನೋದು ಸ್ಲೋ ಆಗಿ ಫಾಲ್ ಆಗುತ್ತೆ. ಸ್ಮಾಲ್ ಸ್ಮಾಲ್ ಕ್ಯಾನಲ್ಸ್ಗಳು, ವೀಕಿಂದ ಫಾರ್ಮೇಷನ್ ಆಗಿರೋ ಕ್ಯಾನಲ್ಸ್ಗಳು ಈ ಥರ ಫಾರ್ಮೇಷನ್ ಆಗುತ್ತಾ ಸ್ಲೋ ಆಗಿ ಪ್ರೈಸ್ ಅನ್ನೋದು ಡೌನ್ ಆಗ್ತದೆ, ಅದು ವೀಕ್ ಜೋನ್. ಸೇಮ್ ಇದೇ ಥರ ನೀವು ಡಿಮ್ಯಾಂಡ್ ಜೋನಲ್ಲೂ ಅರ್ಥ ಮಾಡ್ಕೋಬೇಕಾಗುತ್ತೆ. ಡಿಮ್ಯಾಂಡ್ ಜೋನಲ್ಲಿ ಪ್ರೈಸ್ ಅನ್ನೋದು ಡಿಮ್ಯಾಂಡ್ ಜೋನಲ್ಲಿ ಇನ್ನೂ ಸ್ವಲ್ಪ ದೂರದಲ್ಲಿದ್ದಾಗಲೇ ಅಥವಾ ಡಿಮ್ಯಾಂಡ್ ಜೋನ್ಗೆ ಟಚ್ ಆದಮೇಲೆ ಡಿಮ್ಯಾಂಡ್ ಜೋನ್ಗೆ ಬಂದ ಮೇಲೆ ಅಲ್ಲಿಂದ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಬಿಗ್ ಕ್ಯಾನಲ್ಸ್ಗಳು ಫಾರ್ಮೇಷನ್ ಆಗುತ್ತೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಅದು ಸ್ಟ್ರಾಂಗೆಸ್ಟ್ ಡಿಮ್ಯಾಂಡ್ ಜೋನ್ ಆಗಿರುತ್ತೆ. ಓಕೆ, ಆ್ಯಂಡ್ ಡಿಮ್ಯಾಂಡ್ ಜೋನಲ್ಲಿ ಟಚ್ ಆದಮೇಲೆ ಸ್ಲೋ ಆಗಿ ಇನ್ಕ್ರೀಸ್ ಆಗುತ್ತೆ. ಗ್ರೀನ್ ಕ್ಯಾಂಡಲ್ಗಳು ಫಾರ್ಮೇಷನ್ ಆಗಿ ರೆಡ್ ಕ್ಯಾಂಡ್ಲು, ಗ್ರೀನ್ ಕ್ಯಾಂಡ್ಲು, ರೆಡ್ ಕ್ಯಾಂಡ್ಲು ಈ ಥರ ಫಾರ್ಮೇಷನ್ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ, ಅದು ಸ್ಟ್ರಾಂಗ್. ಇನ್ನು ವೀಕ್ ಜೋನ್ ಇರುತ್ತೆ. ವೀಕ್ ಜೋನಲ್ಲಿ ವೆರಿ ಸ್ಲೋ ಆಗಿ ವಿಕ್ಸ್ಗಳು ಫಾರ್ಮೇಷನ್ ಆಗುತ್ತೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಅದು ವೀಕ್ ಜೋನ್ ಆಗಿರುತ್ತೆ. ಓಕೆ, ಒಂದ್ಸಾರಿ ನಾವು ಇಲ್ಲಿ ನೋಡ್ಬೋದು ಇದು ಸಪ್ಲೈ ಜೋನ್. ಸಪ್ಲೈ ಜೋನ್ ಅಂತ ಯಾವ ಥರ ತಿಳ್ಕೊತೀವಿ ನಾವು, ಪ್ರೈಸ್ ಅನ್ನೋದು ಫಾಲ್ ಆಗ್ತಾ ಇದೆ. ಪ್ರೈಸ್ ಫಾಲಿಂಗ್ ಅನ್ನೋದು ಎಲ್ಲಿಂದ ಆಗುತ್ತೆ? ಒಂದು ಸಪ್ಲೈ ಜೋನ್ ಇದ್ದರೆ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಇಲ್ಲಿ ಪ್ರೈಸ್ ಫಾಲ್ ಆಗ್ತಾ ಇದೆ, ಪ್ರೈಸ್ ಫಾಲ್ ಆಗುವಾಗ ಒಂದು ಸಪ್ಲೈ ಜೋನ್ಗೆ ಹೋಗಿ ಅಲ್ಲಿಂದ ಪ್ರೈಸ್ ಅನ್ನೋದು ಫಾಲ್ ಆಗ್ತಿದೆ, ಅದು ಬಿಗ್ ಕ್ಯಾನಲ್ಸ್ಗಳು ಫಾರ್ಮೇಷನ್ ಆಗುತ್ತೆ, ಪ್ರೈಸ್ ಅನ್ನೋದು ಫಾಲ್ ಆಗ್ತಾ ಇದೆ, ಅದು ಸ್ಟ್ರಾಂಗೆಸ್ಟ್. ಅಂದರೆ ಈ ಒಂದು ಸಪ್ಲೈ ಜೋನ್ನ ಬ್ರೇಕ್ಔಟ್ ಮಾಡ್ಕೊಂಡು ಮೇಲುಗಡೆ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಕ್ಕೆ ಆಗ್ತಾ ಇಲ್ಲ, ಅಂದರೆ ಇದು ವೆರಿ ಸ್ಟ್ರಾಂಗೆಸ್ಟ್. ಇಲ್ಲಿ ಈ ಲೆವೆಲ್ಗೆ ಬಂದಿದೆ ಅಂದರೆ ನಾವು ಸೇಲಿಂಗ್ ಆ್ಯಕ್ಷನ್ಸ್ಗಳನ್ನ ಮಾಡ್ಬೋದು, ಶಾರ್ಟ್ ಪೊಸಿಷನ್ಸ್ನ ಮಾಡ್ಬೋದು. ಆ್ಯಂಡ್ ಅದೇ ಥರ ಸ್ಟ್ರಾಂಗ್ ಲೆವೆಲಲ್ಲಿ ಪ್ರೈಸ್ ಅನ್ನೋದು ಈ ಸಪ್ಲೈ ಜೋನ್ಗೆ ಹೋಗಿದೆ, ಸಪ್ಲೈ ಜೋನಿಂದ ಪ್ರೈಸ್ ಅನ್ನೋದು ಫಾಲ್ ಆಗುವಾಗ ರೆಡ್ ಕ್ಯಾಂಡ್ಲು, ಗ್ರೀನ್ ಕ್ಯಾಂಡ್ಲು, ರೆಡ್ ಕ್ಯಾಂಡ್ಲು, ಗ್ರೀನ್ ಕ್ಯಾಂಡ್ಲು, ಪ್ರೈಸ್ ಫಾಲ್ ಆಗ್ತಿದೆ, ಪುಲ್ ಬ್ಯಾಕ್ ಆಗ್ತಿದೆ, ಪ್ರೈಸ್ ಫಾಲ್ ಆಗ್ತಿದೆ, ಪುಲ್ ಬ್ಯಾಕಿಂದ ಪ್ರೈಸ್ ಅನ್ನೋದು ಫಾಲ್ ಆಗ್ತಾ ಇದೆ, ಸ್ವಲ್ಪ ಇದು ಸ್ಟ್ರಾಂಗ್. ಆ್ಯಂಡ್ ವೀಕ್ ಜೋನಲ್ಲಿ ಬಂದಾಗ ವೀಕ್ ಜೋನಲ್ಲಿ ವೆರಿ ಸ್ಮಾಲ್ ಕ್ಯಾನ್ಲಸ್ಗಳಿಂದ ಸ್ಲೋ ಆಗಿ ಫಾಲ್ ಆಗ್ತಾ ಇದೆ, ಸ್ಲೋ ಆಗಿ ಫಾಲ್ ಆಗ್ತಾ ಇದೆ ವಿತ್ ಸ್ಮಾಲ್ ಕ್ಯಾನ್ಲಸ್ ವಿತ್ ವಿಕ್ಸ್ಗಳಿಂದ ಫಾಲ್ ಆಗ್ತಾ ಇರುತ್ತೆ. ಓಕೆ, ಈ ಥರ ನಾವು ಸ್ಟ್ರೆಂತನ್ನು ತಿಳ್ಕೋಬೋದು. ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನಲ್ಲಿ ಸ್ಟ್ರೆಂತ್ ಅನ್ನೋದು ಈ ಥರ ನಾವು ಅರ್ಥ ಮಾಡ್ಕೋಬೋದು. ಸೊ ಸ್ಟ್ರಾಂಗೆಸ್ಟ್, ಸ್ಟ್ರಾಂಗ್, ವೀಕ್. ಸ್ಟ್ರಾಂಗ್ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ ಇದೆ ಅಂದರೆ ಸಿಂಪಲ್ ಆಗಿ ಅಲ್ಲಿ ನಮಗೆ ಪ್ರೈಸ್ ಅನ್ನೋದು ಒಂದು ನಿಯರ್ ಟು ಟಚ್ ಆಗುತ್ತೆ, ಇಲ್ಲಾಂದರೆ ಪ್ರೈಸ್ ಅನ್ನೋದು ಈ ಥರ ಟಚ್ ಆಗಿ ಅಲ್ಲಿಂದ ಫಾಲ್ ಆಗುತ್ತೆ, ಈ ಥರ ವಿಕ್ಸ್ಗಳು ಫಾರ್ಮೇಷನ್ ಆಗುತ್ತಾ ಫಾಲ್ ಆಗುತ್ತೆ. ಸ್ಟ್ರಾಂಗೆಸ್ಟ್ ಜೋನ್ ಇದೆ ಅಂದರೆ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸಲ್ಲಿ ಸ್ಟ್ರಾಂಗೆಸ್ಟ್ ಜೋನ್ ಇದೆ ಅಂದರೆ ಪ್ರೈಸ್ ಅನ್ನೋದು ಇಲ್ಲಿ ಭಾಳಷ್ಟು ಸಸ್ಟೈನ್ ಆಗುವುದಿಲ್ಲ, ಪ್ರೈಸ್ ಅನ್ನೋದು ಭಾಳ ಟೈಮ್ವರೆಗೆ ಅಲ್ಲಿ ಸ್ಪೆಂಡ್ ಮಾಡೋದಿಲ್ಲ, ವೆರಿ ಫಾಸ್ಟಾಗಿ ರಿಜೆಕ್ಷನ್ ಆಗುತ್ತೆ. ಒಂದು ವಿಕ್ಸ್ಗಳು ಫಾರ್ಮೇಷನ್ ಆಗುತ್ತಾ ಇಲ್ಲಾಂದರೆ ಬೇರಿಷ್ ಕ್ಯಾನಲ್ಗಳು, ಬಿಗ್ ಬಿಗ್ ಬೇರಿಷ್ ಕ್ಯಾನಲ್ ಫಾರ್ಮೇಷನ್ ಆಗುತ್ತಾ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಇನ್ನು ಸ್ವಲ್ಪ ದೂರದಲ್ಲಿದ್ದಾಗೂ ಫಾಲ್ ಆಗ್ಬೋದು, ಇಲ್ಲಾಂದರೆ ಈ ಥರ ಟಚ್ ಆಗಿ ಟೆಸ್ಟ್ ಮಾಡಿ ಪ್ರೈಸಸ್ ಅನ್ನೋದು ಡಿಕ್ರೀಸ್ ಆಗ್ಬೋದು, ಅದು ಸ್ಟ್ರಾಂಗೆಸ್ಟ್. ಸ್ಟ್ರಾಂಗ್ ಲೆವೆಲ್ಲಿದ್ದಾಗ ಪ್ರೈಸ್ ಅನ್ನೋದು ಈ ಥರ ಸ್ವಲ್ಪ ಹೊತ್ತು ಟೆಸ್ಟ್ ಮಾಡ್ತು, ಟೆಸ್ಟ್ ಮಾಡಿ ಪ್ರೈಸ್ ಫಾಲ್ ಆಗುತ್ತೆ, ಜಾಸ್ತಿ ಟೆಸ್ಟ್ ಮಾಡೋದಿಲ್ಲ, ವೆರಿ ಲೆಸ್ ಟೈಮ್. ಆ್ಯಂಡ್ ವೀಕ್ ಜೋನ್ ಇದೆ ಅಂದರೆ ವೀಕ್ ಜೋನಲ್ಲಿದ್ದಾಗ ಸ್ವಲ್ಪ ಹೆಚ್ಚಿನ ಟೈಮ್ವರೆಗೆ ಆ ಒಂದು ಜೋನ್ಸ್ ಅನ್ನೋದು ಟೆಸ್ಟ್ ಮಾಡಿ ಆಮೇಲೆ ಪ್ರೈಸ್ ಅನ್ನೋದು ರಿಜೆಕ್ಷನ್ ಆಗುತ್ತೆ. ಇದು ಸಪ್ಲೈ ಜೋನಲ್ಲಿ ನಡೆಯುವಂಥ ವ್ಯವಹಾರ. ಓಕೆ, ಯಾವ ಜೋನ್ಸಲ್ಲಿ ಪ್ರೈಸ್ ಅನ್ನೋದು ಭಾಳಷ್ಟು ಕಡಿಮೆ ಸಮಯ ಅಲ್ಲಿ ಇದೆ ಅಂದರೆ ಅದು ನಮಗೆ ಸ್ಟ್ರಾಂಗೆಸ್ಟ್ ಲೆವೆಲ್. ಅದು ಇಲ್ಲಿ ಕಡಿಮೆ ಇದೆ, ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಆಮೇಲೆ ಇಲ್ಲಿ ಭಾಳಷ್ಟು ಟೈಮ್ ಸ್ಪೆಂಡ್ ಮಾಡಿದೆ, ಭಾಳಷ್ಟು ಟೈಮ್ ಸ್ಪೆಂಡ್ ಮಾಡಿದೆ ಅಂದರೆ ವೀಕ್ ಜೋನ್, ಅದೊಂದು ವೀಕ್ ಜೋನ್. ಓಕೆ, ಸೊ ನಮಗೀಗ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಅಂದರೆ ಅಂತೇಳಿ ನಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಈಗ. ಸೊ ಹಾಗಾದರೆ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ನ ಯಾವಾಗ ಬ್ರೇಕ್ಔಟ್ ಮಾಡುತ್ತೆ, ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ನ ಯಾವಾಗ ಬ್ರೇಕ್ಔಟ್ ಆಗೋದು ಯಾವಾಗ? ಸೊ ಯಾವಾಗ ಬ್ರೇಕ್ಔಟ್ ಆಗುತ್ತೆ ಅಂದರೆ ಪ್ರೈಸ್ ಅನ್ನೋದು ಸಪ್ಲೈ ಆಗಿರ್ಬೋದು, ಡಿಮ್ಯಾಂಡ್ ಜೋನ್ಸ್ ಆಗಿರ್ಬೋದು, ಪ್ರೈಸ್ ಅನ್ನೋದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸಲ್ಲಿದ್ದಾಗ, ಸಪೋಸ್ ಇದು ಒಂದು ಸಪ್ಲೈ ಜೋನ್ ಅಂತ ತಿಳ್ಕೊಳ್ಳಿ, ಕೆಳಗಡೆ ಡಿಮ್ಯಾಂಡ್ ಜೋನ್ ಇದೆ ಅಂತ ತಿಳ್ಕೊಳ್ಳಿ, ಕೆಳಗಡೆ ಡಿಮ್ಯಾಂಡ್ ಜೋನ್,
ಪ್ರೈಸ್ ಅನ್ನೋದು ಸಪ್ಲೈ ಝೋನಲ್ಲಿ ಬಂದಿದೆ ಅಂದಲ್ಲಿ ಸಪ್ಲೈ ಝೋನ್ ಇದು ಸಪ್ಲೈ ಅಂದರೆ ರೆಸಿಸ್ಟೆನ್ಸ್ ಲೆವೆಲ್ಸ್ ಪ್ರೈಸ್ ಅನ್ನೋದು ಒಂದು ಸಪ್ಲೈ ಝೋನ್ ಬಂದಿದೆ ಅಂದಲ್ಲಿ ಇಲ್ಲಿ ಬಹಳ ಒಂದು ಸಮಯವರೆಗೆ ಇಲ್ಲಿ ಟೆಸ್ಟ್ ಮಾಡಬೇಕು ಒಂದು ಈ ಝೋನ್ಸ್ಗೆ ಬಂದಿದೆ ಅಂದರೆ ಇಲ್ಲಿ ಟೆಸ್ಟ್ ಮಾಡಬೇಕು ಬಹಳ ಸಮಯವರೆಗೆ ಇಲ್ಲಿ ಹೋಲ್ಡ್ ಮಾಡಬೇಕು ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆಗಿದೆ ಅಂದರೆ ಈ ಲೆವೆಲ್ ಅನ್ನೋದು ಸಪ್ಲೈ ಝೋನ್ ಅನ್ನೋದು ಬ್ರೇಕ್ಔಟ್ ಆಗಿ ಡಿಮ್ಯಾಂಡ್ ಝೋನ್ ಥರ ಕ್ರಿಯೇಟ್ ಆಗುತ್ತೆ ಅದು ಸ್ಟ್ರಾಂಗ್ ವ್ಯಾಲ್ಯೂಮಿಂದ ಬ್ರೇಕ್ಔಟ್ ಆಗಿರಬೇಕು ವ್ಯಾಲ್ಯೂಮ್ಸ್ ಅನ್ನೋದು ನಾವು ಟೆಸ್ಟ್ ಮಾಡಬೇಕಾಗುತ್ತೆ ಅದೇ ಥರ ಡಿಮ್ಯಾಂಡ್ ಝೋನ್ಗೆ ಬಂದಿದೆ ಅಂದ್ರೂ ಇದು ಬ್ರೇಕ್ಔಟ್ ಏನಾಗುತ್ತಲ್ಲ ಬ್ರೇಕ್ಔಟ್ ಆದಾಗ ಸ್ಟ್ರಾಂಗ್ ವ್ಯಾಲ್ಯೂಮಿಂದ ಬ್ರೇಕ್ಔಟ್ ಆಗಬೇಕು ನಾರ್ಮಲಿ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸ್ಗೆ ಪ್ರೈಸ್ ಬಂದಿದೆ ಅಂದರೆ ಅಥವಾ 2-3 ಟೈಮ್ಸ್ ಟೆಸ್ಟ್ ಮಾಡ್ತಾ ಇದೆ ಅಂದರೆ ಆ ಝೋನ್ಸ್ಗಳನ್ನ ಬ್ರೇಕ್ಔಟ್ ಆಗೋ ಸಲುವಾಗಿ ಆ ಪ್ರೈಸಸ್ ಅಲ್ಲಿ ಬಂದಿರುತ್ತೆ ಸೊ ಯಾವ ಥರ ಅಂದರೆ ಪ್ರೈಸ್ ಅನ್ನೋದು ಈಗ ಈ ಒಂದು ಡಿಮ್ಯಾಂಡ್ ಝೋನಿಂದ ಸಪ್ಲೈ ಝೋನ್ಗೆ ಇನ್ಕ್ರೀಸ್ ಆಗಿರುತ್ತೆ ಆಮೇಲೆ ಫಾಲ್ ಆಗಿರುತ್ತೆ ಮತ್ತು ಇನ್ಕ್ರೀಸ್ ಆಗಿರುತ್ತೆ ಮತ್ತು ಸಪ್ಲೈ ಝೋನ್ಗೆ ಬರುತ್ತೆ ಯಾವಾಗ ಈ ಥರ 2-3 ಟೈಮ್ಸ್ ಟೆಸ್ಟ್ ಮಾಡುತ್ತೋ ಥರ್ಡ್ ಟೈಮಲ್ಲಿ ಅದು ಬ್ರೇಕ್ಔಟ್ ಆಗಿ ಪ್ರೈಸಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ ಓಕೆ ಸೊ ಯಾವಾಗ ಇಲ್ಲೊಂದು ಈ ಲೆವೆಲ್ಸ್ಗೆ ಬರುತ್ತೋ ಈ ಲೆವೆಲ್ಸ್ಗೆ ಬಂದಲ್ಲಿ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸ್ಗೆ ಬಂದಲ್ಲಿ ಆಲ್ಮೋಸ್ಟ್ ಅದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸ್ಗೆ ಪ್ರೈಸ್ ಅನ್ನೋದು ಬಂದಿದೆ ಅಂದರೆ ಅದನ್ನು ಬ್ರೇಕ್ಔಟ್ ಆಗೋಕ್ಕೆ ಪ್ರೈಸ್ ಅನ್ನೋದು ಅಲ್ಲಿಗೆ ಬಂದಿರುತ್ತೆ ರಿಜೆಕ್ಷನ್ಸ್ ಅನ್ನೋದು ನಾವು ಆಮೇಲೆ ಫೈಂಡ್ ಔಟ್ ಮಾಡ್ಕೋಬೇಕಾಗುತ್ತೆ ಓಕೆ ಹಾಗಾದರೆ ನಾವು ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸಲ್ಲಿ ಎಂಟ್ರೀಸ್ ಅನ್ನೋದು ಯಾವ ಥರ ತೊಗೊತೇವೆ ಎಂಟ್ರೀಸ್ ಯಾವ ಥರ ತೊಗೊತೇವೆ ಅಂದರೆ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸಲ್ಲಿ ಹೈಯರ್ ಟೈಮ್ ಫ್ರೇಮ್ ಇಟ್ಕೊಂಡು ನಾವು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸ್ನ ಡ್ರಾ ಮಾಡ್ಕೋಬೇಕು ಫಸ್ಟ್ ಪಾಯಿಂಟ್ ಸೆಕೆಂಡ್ ಒನ್ ಬಂದು ಲೋವರ್ ಟೈಮ್ ಫ್ರೇಮ್ ಇಟ್ಕೊಂಡು ಅಲ್ಲಿ ರಿಜೆಕ್ಷನ್ಸ್ ಆಗ್ತಾ ಇದೆಯಾ ಇಲ್ಲಾಂದರೆ ಬ್ರೇಕ್ಔಟ್ ಆಗ್ತಾ ಇದೆಯಾ ರಿಜೆಕ್ಷನ್ಸ್ ಆರ್ ಬ್ರೇಕ್ಔಟ್ನ ನಾವು ಫೈಂಡ್ ಔಟ್ ಮಾಡ್ಕೋಬೇಕಾಗುತ್ತೆ ರಿಜೆಕ್ಷನ್ ಆರ್ ಬ್ರೇಕ್ಔಟ್ನ ಸೆಕೆಂಡ್ ಒನ್ ಬಂದು ಲೋವರ್ ಟೈಮ್ ಫ್ರೇಮಲ್ಲಿ ಅಂದರೆ ನಾವು ಯಾವ ಟೈಮ್ ಫ್ರೇಮ್ಸ್ ಇಟ್ಕೊಂಡು ನಾರ್ಮಲಿ ಇಂಟ್ರಾಡೇ ಟ್ರೇಡಿಂಗ್ ಮಾಡ್ತೀವೋ ಅಥವಾ ಪೊಸಿಷನಲ್ ಟ್ರೇಡಿಂಗ್ ಮಾಡ್ತೀವೋ ಆ ಟೈಮ್ ಫ್ರೇಮಲ್ಲಿ ಇಟ್ಕೊಂಡು ರಿಜೆಕ್ಷನ್ಸ್ ಆ್ಯಂಡ್ ಬ್ರೇಕ್ಔಟ್ನ ಅನಲೈಸಿಂಗ್ ಮಾಡಬೇಕು ಇಲ್ಲಾಂದರೆ ರಿಜೆಕ್ಷನ್ಸ್ ಆ್ಯಂಡ್ ಬ್ರೇಕ್ಔಟ್ ರಿಜೆಕ್ಷನ್ಸ್ ಅಂದರೆ ರಿವರ್ಸಲ್ ಅನ್ನೋದು ಆಗುತ್ತೆ ಬ್ರೇಕ್ಔಟ್ ಆಗಿದೆ ಅಂದರೆ ಅಗೇನ್ ಇನ್ನು ಕಂಟಿನ್ಯೂಷನ್ ಅನ್ನು ನೋಡ್ತೇವೆ ಓಕೆ ಯಾವಾಗ ಇಲ್ಲಿ ರಿಜೆಕ್ಷನ್ಸ್ ಆ್ಯಂಡ್ ಬ್ರೇಕ್ಔಟ್ಸ್ ಅನಲೈಸ್ ಮಾಡ್ತೇವೋ ಇದ್ರ ಕನ್ಫರ್ಮೇಷನ್ ಸಲುವಾಗಿ ನಾವು ವ್ಯಾಲ್ಯೂಮ್ ಅನಲೈಸಿಂಗ್ ಮಾಡಬೇಕು ಸೊ ಇದಿಷ್ಟು ಕನ್ಫರ್ಮೇಷನ್ ಸಿಕ್ಕಿದಲ್ಲಿ ನಾವು ಎಂಟ್ರೀಸನ್ನು ತೊಗೋಬೋದು ಆ್ಯಂಡ್ ಇಂಟ್ರಡೈ ಟ್ರೇಡರ್ಸ್ಗೆ ವೆರಿ ಬೆಸ್ಟ್ ಒಂದು ಟಿಪ್ ಹೇಳ್ತಾನೆ ಇಂಟ್ರಡೈ ಟ್ರೇಡರ್ಸ್ಗೆ ವೆರಿ ಇಂಪಾರ್ಟೆಂಟ್ ಟಿಪ್ ಸೊ ಯಾವಾಗ ಇದನ್ನು ಮರೆಯಕ್ಕೆ ಹೋಗಬೇಡಿ ಏನು ಅಂದರೆ ಪ್ರೀವಿಯಸ್ ಡೇಸು ಹೈಸ್ ಆ್ಯಂಡ್ ಲೋಸ್ ಇರುತ್ತಲ್ಲ ಪ್ರೀವಿಯಸ್ ಡೇಸು ಹೈಸ್ ಆ್ಯಂಡ್ ಲೋಸ್ ಇವು ವೆರಿ ಇಂಪಾರ್ಟೆಂಟ್ ಲೆವೆಲ್ ಪ್ರೀವಿಯಸ್ ಡೇಸ್ನ ಹೈ ಆ್ಯಂಡ್ ಲೋಸ್ ಪ್ರೀವಿಯಸ್ ಡೇಸ್ನ ಹೈ ಅನ್ನೋದು ಸಪ್ಲೈ ಝೋನ್ ಆಗಿರುತ್ತೆ ಆ್ಯಂಡ್ ಪ್ರೀವಿಯಸ್ ಡೇನ ಲೋ ಅನ್ನೋದು ಡಿಮ್ಯಾಂಡ್ ಝೋನ್ ಆಗಿರುತ್ತೆ ಇವೆರಡು ವೆರಿ ಇಂಪಾರ್ಟೆಂಟ್ ಹೈ ಆ್ಯಂಡ್ ಲೋಸ್ ಪ್ರೀವಿಯಸ್ ಡೇಸ್ನ ಹೈ ಆ್ಯಂಡ್ ಲೋಸ್ ಪ್ರೀವಿಯಸ್ ಡೇಸ್ನ ಹೈ ಆ್ಯಂಡ್ ಲೋಸಲ್ಲಿ ಪ್ರೈಸ್ ಅನ್ನೋದು ರಿಜೆಕ್ಷನ್ ಆಗ್ತಾ ಇದೆಯಾ ಇಲ್ಲಾಂದರೆ ಬ್ರೇಕ್ಔಟ್ ಆಗ್ತಾ ಇದೆಯಾ ಸೊ ಇದನ್ನ ಅರ್ಥ ಮಾಡ್ಕೊಂಡಿದ್ದಲ್ಲಿ ನೀವು ಈಸಿಯಾಗಿ ಫರ್ದರ್ ಮೂಮೆಂಟ್ಸ್ನ ಅನಲೈಸ್ ಮಾಡ್ಬೋದು ಇಂಟ್ರಾಡೇಯಲ್ಲಿ ಇಂಟ್ರಾಡೇಯಲ್ಲಿ ವೆರಿ ಇಂಪಾರ್ಟೆಂಟ್ ಪ್ರೀವಿಯಸ್ ಡೇಸ್ನ ಹೈ ಆ್ಯಂಡ್ ಲೋಸ್ ಪ್ರೀವಿಯಸ್ ಡೇಸ್ನ ಹೈ ಅನ್ನೋದು ಸಪ್ಲೈ ಝೋನ್ ಆ್ಯಂಡ್ ಪ್ರೀವಿಯಸ್ ಡೇಸ್ನ ಲೋ ಅನ್ನೋದು ಡಿಮ್ಯಾಂಡ್ ಝೋನ್ ಆಗಿರುತ್ತೆ ಓಕೆ ಈ ಲೆವೆಲಲ್ಲಿ ಪ್ರೈಸಸ್ನ ಈ ಲೆವೆಲಲ್ಲಿದ್ದಾಗ ಚೆನ್ನಾಗಿ ಅಬ್ಸರ್ವ್ ಮಾಡಿ ಸಪ್ಲೈ ಝೋನ್ನ ಬ್ರೇಕ್ಔಟ್ ಆಗಿದೆ ಅಂದರೆ ಪ್ರೈಸ್ ಫರ್ದರ್ ಇನ್ನೂ ಇನ್ಕ್ರೀಸ್ ಆಗುತ್ತೆ ಡಿಮ್ಯಾಂಡ್ ಝೋನ್ನ ಬ್ರೇಕ್ಔಟ್ ಆಗಿದೆ ಅಂದರೆ ಫರ್ದರ್ ಪ್ರೈಸ್ ಅನ್ನೋದು ಫರ್ದರ್ ಇನ್ನೂ ಪ್ರೈಸಸ್ ಅನ್ನೋದು ಡ್ರಾಪ್ ಆಗುತ್ತೆ ಓಕೆ ಆ್ಯಂಡ್ ಸಪ್ಲೈ ಝೋನ್ಗೆ ಬಂದು ರಿಜೆಕ್ಷನ್ ಆಗ್ತಾ ಇದೆ ಆ್ಯಂಡ್ ಡಿಮ್ಯಾಂಡ್ ಝೋನ್ಗೆ ಬಂದು ರಿಜೆಕ್ಷನ್ ಆಗ್ತಾ ಇದೆ ಅದನ್ನು ಯಾವ ಥರ ಮೂಮೆಂಟ್ ಆಗುತ್ತೆ ಅಂತೇಳಿ ನಾವು ಈ ಪ್ರೀವಿಯಸ್ ಡೇಸ್ನ ಹೈಸ್ ಆ್ಯಂಡ್ ಲೋಸ್ ಇಟ್ಕೊಂಡು ನಾವು ಅನಲೈಸಿಂಗ್ ಅನ್ನೋದು ಮಾಡ್ಬೋದು ಓಕೆ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸ್ನ ಯಾವ ಥರ ಐಡೆಂಟಿಫೈ ಮಾಡ್ತೇವೆ ಯಾವ ಥರ ಡ್ರಾ ಮಾಡ್ತೇವೆ ಏನು ಡ್ರಾ ಮಾಡ್ತೀವಲ್ಲ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸ್ನ ಡ್ರಾ ಮಾಡ್ತೀವಲ್ಲ ಇದು ಯಾವ ಥರ ಡ್ರಾ ಮಾಡ್ತೇವೆ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸ್ನ ಯಾವ ಥರ ಡ್ರಾ ಮಾಡ್ತೀವಿ ಅಂದರೆ ಇಷ್ಟು ಮುಂಚೆ ಹೇಳಿದಂಗೆ ಹೈಯರ್ ಟೈಮ್ ಫ್ರೇಮ್ ಇಟ್ಕೊಳ್ಳಿ 1 ಅವರ್ ಟೈಮ್ ಫ್ರೇಮ್ ಇಟ್ಕೊಳ್ಳಿ ಹೈಯರ್ ಟೈಮ್ ಫ್ರೇಮ್ ಇಟ್ಕೊಳ್ಳಿ ಫಸ್ಟು ಟ್ರೆಂಡ್ ಅನಲೈಸಿಂಗ್ ಮಾಡಿ ಓಕೆ ಡೌನ್ ಟ್ರೆಂಡಲ್ಲಿದೆಯಾ ಅಪ್ ಟ್ರೆಂಡಲ್ಲಿದೆಯಾ ಅಥವಾ ಯಾವ ಟ್ರೆಂಡಲ್ಲಿ ಪ್ರೈಸ್ ಅನ್ನೋದು ಮೂಮೆಂಟ್ ಆಗ್ತಾ ಇದೆ ಆ ಸ್ಟಾಕ್ನ ಪ್ರೈಸ್ ಅನ್ನೋದು ಯಾವ ಟ್ರೆಂಡಲ್ಲಿ ಮೂಮೆಂಟ್ ಆಗ್ತಾ ಇದೆ ಸೊ ಫಸ್ಟು ಪ್ರೈಸ್ ಅನ್ನೋದು ಯಾವ ಲೆವೆಲಿಂದ ಫಾಲ್ ಆಗ್ತಾ ಇದೆ ಅದು ನಮಗೆ ಸಪ್ಲೈ ಝೋನ್ ಆಗಿರುತ್ತೆ ಆ್ಯಂಡ್ ಪ್ರೈಸ್ ಅನ್ನೋದು ಯಾವ ಲೆವೆಲಿಂದ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದೆ ಅದು ನಮಗೆ ಡಿಮ್ಯಾಂಡ್ ಝೋನ್ ಓಕೆ ಆ್ಯಂಡ್ ಇವೇ ನಮಗೆ ಕಂಟಿನ್ಯೂಯೇಷನ್ ಆಗುತ್ತೆ ಹಿಸ್ಟ್ರಿ ರಿಪೀಟ್ ಇಟ್ ಸೆಲ್ಫ್ ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಹಿಸ್ಟ್ರಿ ರಿಪೀಟ್ಸ್ ಇಟ್ ಸೆಲ್ಫ್ ಮತ್ತೆ ಇದೇ ರಿಪೀಟ್ ಆಗ್ತಾನೇ ಇರುತ್ತೆ ಈ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ಸ್ಗಳೇ ರಿಪೀಟ್ ಆಗ್ತಾ ಇರುತ್ತೆ ರಿಪೀಟ್ ಆಗ್ತಾ ಇರುತ್ತೆ ಆ್ಯಂಡ್ ನಾವು ಡೈಲಿ ಅಪ್ಡೇಟೆಡ್ ಇರಬೇಕಾಗುತ್ತೆ ಓಕೆ ಪ್ರೈಸ್ ರಿಜೆಕ್ಷನ್ ಅನ್ನೋದು ಎಲ್ಲಿ ಆಗ್ತಾ ಇರುತ್ತೋ ಅಲ್ಲಿ ವಿಕ್ಸ್ಗಳಿಂದ ಫಾರ್ಮೇಷನ್ ಆಗಿರುವ ಕ್ಯಾಂಡಲ್ಸ್ ಇರುತ್ತೆ ಇಲ್ಲಾಂದರೆ ಒಂದ್ರ ಪಕ್ಕದಲ್ಲಿ ಒಂದು ರೆಡ್ ಆ್ಯಂಡ್ ಗ್ರೀನ್ ಕ್ಯಾಂಡಲ್ಸ್ಗಳು ಫಾರ್ಮೇಷನ್ ಆಗಿರುತ್ತೆ ಓಕೆ ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಏನಂದರೆ ರೇಂಜ್ ಫಾರ್ಮೇಷನ್ ಆಗ್ತಾ ಇದೆ ಅಂದರೆ ಅಲ್ಲಿ ಯಾವುದಾದ್ರು ಒಂದು ಝೋನ್ ಇರುತ್ತೆ ಸಪ್ಲೈ ಝೋನ್ ಇರುತ್ತೆ ಅಥವಾ ಡಿಮ್ಯಾಂಡ್ ಝೋನ್ ಇರುತ್ತೆ ಸೊ ಯಾವುದಾದ್ರು ಒಂದು ಝೋನ್ ಇರಲೇಬೇಕು ಯಾವುದಾದ್ರು ಒಂದು ಝೋನ್ ಇರುತ್ತೆ
ಅಲ್ಲಿಂದ ಪ್ರೈಸ್ ಅನ್ನೋದು ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ಬೋದು, ಕೆಳಗಾದ್ರೂ ಬರುತ್ತೆ. ಅವಾಗ ಅಲ್ಲಿ ಒಂದು ಜೋನ್ ಇರುತ್ತೆ, ಸಪ್ಲೈ ಜೋನ್ ಆದ್ರೂ ಇರುತ್ತೆ, ಡಿಮ್ಯಾಂಡ್ ಜೋನ್ ಆದ್ರೂ ಇರುತ್ತೆ. ಸೊ ಈ ಒಂದು ರೇಂಜ್ ಫಾರ್ಮೇಷನ್ ಆಗಿದ್ದು ಅಲ್ಲಿ ಸಪ್ಲೈ ಜೋನ್ಸ್ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ನಾವು ಅರ್ಥ ಮಾಡ್ಕೊಂಡ್ರೆ ವೆರಿ ಫಾಸ್ಟ್ ಆಗಿ ನಾವು ಟ್ರೆಂಡ್ ಕನ್ಫರ್ಮೇಷನ್ ಅನ್ನೋದು ಮಾಡ್ಕೋಬಹುದು. ಓಕೆ, ಸೊ ಒಂದ್ಸಾರಿ ಚಾರ್ಟ್ ಅಲ್ಲಿ ಅಬ್ಸರ್ವ್ ಮಾಡೋಣ. ಪ್ರೈಸ್ ಅನ್ನೋದು ಡಿಮ್ಯಾಂಡ್ ಜೋನಲ್ಲಿ ಯಾವ ಥರ ಇರುತ್ತೆ ಅಂತೇಳಿ, ಸಪ್ಲೈ ಜೋನ್ಸಲ್ಲಿ ಇದ್ದಾಗ ಅಪ್ಪರ್ ವಿಕ್ಸ್ಗಳಿಂದ ಫಾರ್ಮೇಷನ್ ಆಗಿರುತ್ತೆ, ಇಲ್ಲಾಂದ್ರೆ ಪಕ್ಕ ಪಕ್ಕದಲ್ಲಿ ಒಂದು ರೆಡ್ ಕ್ಯಾಂಡಲ್ ಆ್ಯಂಡ್ ಗ್ರೀನ್ ಕ್ಯಾಂಡಲಿಂದ ಫಾರ್ಮೇಷನ್ ಆಗಿರುತ್ತೆ. ಎಲ್ಲಿ ಪ್ರೈಸ್ ಅನ್ನೋದು ಫಾಲ್ ಆಗಿರುತ್ತೋ ಅದು ನಮಗೆ ಸಪ್ಲೈ ಜೋನ್. ಓಕೆ, ಆ್ಯಂಡ್ ಪ್ರೈಸ್ ಅನ್ನೋದು ಯಾವಾಗ ಯಾವ ಪ್ರೈಸಸ್ಸಿಂದ ಪ್ರೈಸಸ್ ಅನ್ನೋ ಇನ್ಕ್ರೀಸ್ ಆಗುತ್ತೋ, ರೈಸ್ ಆಗುತ್ತೋ, ರೈಸ್ ಆಗುವಾಗ ನಮಗೆ ಡಿಮ್ಯಾಂಡ್ ಜೋನ್ ಇರುತ್ತೆ, ಲೋವರ್ ವಿಕ್ಸ್ಗಳು ಫಾರ್ಮೇಷನ್ ಆಗಿರುತ್ತೆ, ಇಲ್ಲಾಂದ್ರೆ ಪಕ್ಕ ಪಕ್ಕದಲ್ಲಿ ರೆಡ್ ಆ್ಯಂಡ್ ಗ್ರೀನ್ ಕ್ಯಾಂಡಲ್ಗಳು ಫಾರ್ಮೇಷನ್ ಆಗುತ್ತೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿರುತ್ತೆ. ಓಕೆ, ಆ್ಯಂಡ್ ಇಲ್ಲಿ ನೋಡ್ಬೋದು ಲೋವರ್ ವಿಕ್ಸ್ಗಳೇ ಫಾರ್ಮೇಷನ್ ಆಗಿದೆ, ಇದು ಕೆಳಗಡೆ ಬ್ರೇಕ್ಔಟ್ ಆಗಿದೆ, ಇದೊಂದು ಫಾಲ್ಸ್ ಬ್ರೇಕ್ಔಟ್ ಅನ್ನೋದಾಗಿದೆ. ಯಾವಾಗ ನಾವು ಸೊ ಒಂದು ಹೈಯರ್ ಟೈಮ್ ಫ್ರೇಮಲ್ಲಿ ಇಟ್ಕೊಂಡಾಗ ಈ ಥರದ್ದು ಬಿಗ್ ಕ್ಯಾಂಡಲ್ಗಳು ಫಾರ್ಮೇಷನ್ ಆಗಿದೆ ಅಂದರೆ ನಾವು ಒಂದೇ ನೆನ್ಪಿಟ್ಕೋಬೇಕು, ಸ್ಮಾರ್ಟ್ ಮನಿ, ಸ್ಮಾರ್ಟ್ ಮನಿ ಅವರ ಆ್ಯಕ್ಟಿವಿಟಿ. ಸ್ಮಾರ್ಟ್ ಮನಿ ಅಂದರೆ ಬಿಗ್ ಪ್ಲೇಯರ್ಸು, FIS, DIS ಬಿಗ್ ಪ್ಲೇಯರ್ಸು ಮೂಮೆಂಟ್ಸ್ ಅನ್ನೋದು ಮಾಡ್ತಾಯಿರ್ತಾರೆ, ಟ್ರ್ಯಾಪ್ ಅನ್ನೋದು ಮಾಡ್ತಾಯಿರ್ತಾರೆ. ವಿಕ್ಸ್ಗಳು ಫಾರ್ಮೇಷನ್ ಆಗಿದೆ ಅಂದರೆ ಅದು ರಿಜೆಕ್ಷನ್. ಓಕೆ, ಆ್ಯಂಡ್ ನೆಕ್ಸ್ಟು ಇಲ್ಲಿ ಸೈಡ್ ವೇಸ್ ಮೂಮೆಂಟ್, ಸೈಡ್ ವೇಸ್ ಮೂಮೆಂಟಲ್ಲಿ ಇದ್ದಾಗ ಇಲ್ಲಿ ಯಾವ್ದಾರು ಒಂದು ನಮಗೆ ಜೋನ್ ಫಾರ್ಮೇಷನ್ ಆಗಿರುತ್ತೆ. ಇಲ್ಲಿ ಬ್ರೇಕ್ಔಟ್ ಆಗಿ ಪ್ರೈಸ್ ಇನ್ಕ್ರೀಸ್ ಆಗಿದೆ ಅಂದರೆ ಅದು ಡಿಮ್ಯಾಂಡ್ ಜೋನ್, ಕೆಳಗಡೆ ಫಾಲ್ ಆಗಿದೆ, ಪ್ರೈಸ್ ಅನ್ನು ಬ್ರೇಕ್ಔಟ್ ಆಗಿ ಅಗೇನ್ ಫಾಲ್ ಆಗಿದೆ ಅಂದರೆ ಇದು ನಮಗೆ ಸಪ್ಲೈ ಜೋನ್ ಥರ ಆಗ್ತಾ ಇತ್ತು. ಬಟ್ ಪ್ರೈಸ್ ಅನ್ನೋದು ಬ್ರೇಕ್ಔಟ್ ಆಗಿ ಪ್ರೈಸ್ ಇನ್ಕ್ರೀಸ್ ಆಗಿದೆ, ಅವಾಗ ನಮಗೆ ಇದು ಡಿಮ್ಯಾಂಡ್ ಜೋನ್ ಆಗುತ್ತೆ, ಅವಾಗ ನಮಗೆ ಇದು ಡಿಮ್ಯಾಂಡ್ ಜೋನ್ ಅನ್ನೋದು ಆಗಿರುತ್ತೆ. ಓಕೆ, ಆ್ಯಂಡ್ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಸೊ ಇಂಟ್ರಾಡೇ ಟ್ರೇಡಿಂಗ್ ಮಾಡ್ತಿದ್ದೇವೆ ಅಂತ ತಿಳ್ಕೊಳ್ಳೋಣ, 5 ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ. ಸೊ ಇಂಟ್ರಾಡೇ ಟ್ರೇಡಿಂಗ್ ಮಾಡ್ತೇವೆ, ಇಂಟ್ರಾಡೇ ಟ್ರೇಡಿಂಗ್ ಇದೆ ಅಂದಲ್ಲಿ ಫಸ್ಟ್ ನೆನಪು ಬರಬೇಕು ನಮಗೆ ಪ್ರೀವಿಯಸ್ ಡೇಸ್ ಹೈಸ್ ಆ್ಯಂಡ್ ಲೋಸ್. ಪ್ರೀವಿಯಸ್ ಡೇಸ್ ಹೈಸ್ ಆ್ಯಂಡ್ ಲೋಸ್ ಅನ್ನೋದು ವೆರಿ ಇಂಪಾರ್ಟೆಂಟ್. ಪ್ರೀವಿಯಸ್ ಡೇಸ್ ಹೈ ಅನ್ನೋದು ನಮಗೆ ಸಪ್ಲೈ ಜೋನ್ ಥರ ಇರುತ್ತೆ, ಆ್ಯಂಡ್ ಪ್ರೀವಿಯಸ್ ಡೇಸ್ನ ಲೋ ಅನ್ನೋದು ಡಿಮ್ಯಾಂಡ್ ಜೋನ್ ಥರ ಆ್ಯಕ್ಟ್ ಆಗಲಾಗುತ್ತೆ. ಸೊ ಇದು ಪ್ರೀವಿಯಸ್ ಡೇಸ್ನ ಹೈ. ಪ್ರೀವಿಯಸ್ ಡೇಸ್ನ ಹೈ ಅನ್ನೋದು ಬ್ರೇಕ್ಔಟ್ ಆಗಿದೆ, ಬ್ರೇಕ್ಔಟ್ ಆದಮೇಲೆ ನಮಗೆ ರ್ಯಾಲಿ ಅನ್ನೋದು ಕಾಣಿಸ್ಬರುತ್ತೆ. ಬ್ರೇಕ್ಔಟ್ ಆಗಿದೆ ಅಂದಲ್ಲಿ ಅಂದರೆ ಸಪ್ಲೈ ಜೋನ್ ಅನ್ನೋದು ಬ್ರೇಕ್ಔಟ್ ಆಗಿದೆ, ಸಪ್ಲೈ ಜೋನ್ ಬ್ರೇಕ್ಔಟ್ ಆಗಿದೆ, ಫರ್ದರ್ ಮೂಮೆಂಟ್ಸ್ನ ಎಕ್ಸ್ಪೆಕ್ಟೇಷನ್ ಅನ್ನೋದು ಮಾಡ್ಬೋದು. ಓಕೆ, ಸೊ ಇಲ್ಲಿ ರೇಂಜ್ ಫಾರ್ಮೇಷನ್, ಇಲ್ಲಿ ರೇಂಜ್ ಫಾರ್ಮೇಷನ್ ಆಗಿದೆ, ಕೆಳಗಡೆ ವಿಕ್ಸ್ಗಳು ಫಾರ್ಮೇಷನ್ ಆಗ್ತಾ ಇದೆ. ಸೈಡ್ ವೇಸ್ ಮೂಮೆಂಟಲ್ಲಿ ಇದ್ದಾಗ ಪ್ರೈಸಸ್ ಅನ್ನೋದು ಈ ಥರ ಒಂದು ಬ್ರೇಕ್ಔಟ್ಸ್ ಆಗುವಾಗ ಫಾರ್ಮೇಷನ್ ಆಗುತ್ತೆ. ಆಲ್ಮೋಸ್ಟ್ ನಮಗೆ ಸಪ್ಲೈ ಜೋನ್ ಅನ್ನೋದು ಬ್ರೇಕ್ಔಟ್ ಆಗಿದೆ ಅಂದಲ್ಲಿ ಡಿಮ್ಯಾಂಡ್ ಜೋನ್ ಅನ್ನೋದು ಆ್ಯಕ್ಟ್ ಆಗಲಾಗುತ್ತೆ. ಇದ್ರ ಜೊತೆಗೆ ಏನಾದರೂ ವ್ಯಾಲ್ಯೂಮ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇದೆ ಅಂದಲ್ಲಿ ಈ ಲೆವೆಲಲ್ಲಿ ನಾವು ಎಂಟ್ರಿಯನ್ನು ತೊಗೋಬೋದು, ಈ ಲೆವೆಲ್ನ ಮೇಲುಗಡೆ ಎಂಟ್ರಿಯನ್ನು ತೊಗೋಬೋದು. ಆ್ಯಂಡ್ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಅದ್ರ ಜೊತೆಗೆ ನಾವು VWAP ಕನ್ಫರ್ಮೇಷನ್ನ ತೊಗೊತೇವೆ. ಆಮೇಲೆ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆದಮೇಲೆ ಇಲ್ಲಿನ ಒಂದು ರೇಂಜ್ ಫಾರ್ಮೇಷನ್ ಟೆಸ್ಟ್ ಮಾಡಲಾಗಿದೆ. ಅಂದರೆ ಇದು ಯಾವ ಲೆವೆಲ್ ಇದು ಟೆಸ್ಟ್ ಮಾಡ್ತಾಯಿದ್ರೆ ಯಾವ ಲೆವೆಲ್ ಇದು ಟೆಸ್ಟ್ ಮಾಡ್ತಾಯಿದ್ರೆ ಇದು ಸಪ್ಲೈ ಜೋನ್. ಪ್ರೈಸ್ ಅನ್ನೋದು ರಿಜೆಕ್ಷನ್ ಟೆಸ್ಟ್ ಮಾಡ್ತಾ ಇದೆ, ರಿಜೆಕ್ಷನ್ ಆಗ್ತಾ ಇದೆ, ಟೆಸ್ಟ್ ಮಾಡ್ತಾ ಇದೆ, ಅಂದರೆ ಸಪ್ಲೈ ಜೋನ್. ಸೊ ಯಾವಾಗ ಇದು ಬ್ರೇಕ್ಔಟ್ ಆಗುತ್ತೋ, ಬ್ರೇಕ್ಔಟ್ ಆದಲ್ಲಿ ನಾವು ಇದು ಎಂಟ್ರೀಸ್ ಅನ್ನೋದು ತೊಗೋಬೋದು. ಅದು ರಿಜಿಸ್ಟೆನ್ಸ್ ಲೆವೆಲ್ ಅನ್ನೋದು ಬ್ರೇಕ್ಔಟ್ ಆಗ್ತಾಯಿದೆ ಅಂತ ನಾವು ಇಲ್ಲಿ ಎಂಟ್ರೀಸ್ ಅನ್ನೋದು ತೊಗೋಬೋದು. ಯಾವಾಗ ಬ್ರೇಕ್ಔಟ್ ಆಗಿರುತ್ತೋ, ಬ್ರೇಕ್ಔಟ್ ಆಗಿದ್ದಲ್ಲಿ ಗುಡ್ ವ್ಯಾಲ್ಯೂಮಿಂದ ಬ್ರೇಕ್ಔಟ್ ಆಗಿರಬೇಕು, ಗುಡ್ ವ್ಯಾಲ್ಯೂಮಿಂದ ಬ್ರೇಕ್ಔಟ್ ಆಗಿದ್ದಲ್ಲಿ ನಮಗೆ ಅದು ಕನ್ಫರ್ಮೇಷನ್ ಸಿಗಲಾಗುತ್ತೆ. ಓಕೆ, ಸೊ ಈ ಥರ ನಾವು ಡೇ ಟ್ರೇಡಿಂಗಲ್ಲಿ ಟ್ರೇಡಿಂಗ್ ಮಾಡ್ಬೋದು. ವೆರಿ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳಿ, ಪ್ರೀವಿಯಸ್ ಡೇಸ್ನ ಹೈಸ್ ಆ್ಯಂಡ್ ಲೋಸ್ ಅನ್ನೋದು ವೆರಿ ಇಂಪಾರ್ಟೆಂಟ್, ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಓಕೆ, ಆ್ಯಂಡ್ ಇದ್ರ ಜೊತೆಗೆ ಇದು ನಾವು ಕ್ಯಾನಲಿಸ್ಟಿಕ್ಸ್ ಅನಲೈಸಿಂಗ್ ಮಾಡಬೇಕು. ಒಂದು ಪಿನ್ ಬಾರ್ ಆಗಿರ್ಬೋದು, ಎಂಗಲ್ಫಿಂಗ್ ಆಗಿರ್ಬೋದು, ಆ್ಯಂಡ್ ಹರಾಮಿ ಕ್ಯಾನಲಿಸ್ಟಿಕ್ಸ್ಗಳಾಗಿರ್ಬೋದು, ಇವುಗಳು ನಾವು ಅಬ್ಸರ್ವೇಷನ್ ಮಾಡ್ತಾನೆ ಇರಬೇಕು ಈ ಒಂದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸಲ್ಲಿ ಇದ್ದಾಗ. ಓಕೆ, ಸೊ ಇದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ಗಳ ಬಗ್ಗೆ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೂ ಮತ್ತೆ ನೋಡಿ, ವೆರಿ ಇಂಪಾರ್ಟೆಂಟ್ ಟಾಪಿಕ್ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ ಅನ್ನೋದು. ಪ್ರೈಸ್ ಆ್ಯಕ್ಷನ್ಸಲ್ಲಿ ಎಲ್ಲವೂ ಇಂಪಾರ್ಟೆಂಟೇ, ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ನೆಕ್ಸ್ಟ್ ಫರ್ದರ್ ಅನಲೈಸಿಂಗ್ ಅನ್ನೋದು ಮಾಡೋಕ್ಕೆ ನಮಗೆ ಭಾಳಷ್ಟು ಈಸಿ ಆಗಿರುತ್ತೆ. ಓಕೆ, ಹಾಗಾಗಿ ನಾವು ಈ ಪ್ರೈಸ್ ಆ್ಯಕ್ಷನ್ಸಲ್ಲಿರುವ ಪ್ರತಿ ಟಾಪಿಕ್ಸ್ನ ನಾವು ಫಾಲೋ ಮಾಡಲೇಬೇಕಾಗುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಟಾಪಿಕ್ ಬಂದು ಇಂಟ್ರಾಡೇ ಟ್ರೇಡಿಂಗಲ್ಲಿ ಟ್ರೆಂಡ್ ಜೊತೆಗೆ ನಾವು ಯಾವ ಥರ ಟ್ರೇಡ್ ಮಾಡಬೇಕು. ಫಸ್ಟ್ ನಾವು ಟ್ರೆಂಡ್ ಐಡೆಂಟಿಫಿಕೇಷನ್ ಮಾಡಬೇಕು. ಟ್ರೆಂಡ್ ಐಡೆಂಟಿಫಿಕೇಷನ್ ಮಾಡಿದ್ಮೇಲೆ ಟ್ರೇಡಿಂಗ್ ಅನ್ನೋದು ಮಾಡ್ತೇವೆ, ಯಾವ ಥರ ಟ್ರೆಂಡ್ ಐಡೆಂಟಿಫಿಕೇಷನ್ ಮಾಡ್ತೇವೆ ಆ್ಯಂಡ್ ಟ್ರೇಡಿಂಗ್ ಅನ್ನೋದು ಯಾವ ಥರ ಮಾಡ್ತೇವೆ ಅಂತ ತಿಳ್ಕೊಳ್ಳೋಣ. ಓಕೆ, ಸೊ ಇಂಟ್ರಾಡೇ ಟ್ರೇಡಿಂಗಲ್ಲಿ ಟ್ರೆಂಡ್ ಐಡೆಂಟಿಫಿಕೇಷನ್ ಅನ್ನೋದು ವೆರಿ ಇಂಪಾರ್ಟೆಂಟ್. ಏಕೆಂದರೆ ಟ್ರೆಂಡಿಗೆ ಅಗೇನೆಸ್ಟ್ ಅಂದರೆ ಟ್ರೆಂಡ್ ಅನ್ನೋದು ಪಾಸಿಟಿವ್ ಟ್ರೆಂಡಲ್ಲಿದೆ, ಅಪ್ ಟ್ರೆಂಡಲ್ಲಿದೆ, ಅಪ್ ಟ್ರೆಂಡ್ ಅನ್ನೋದು ನಾವು ತಿಳ್ಕೊಂಡಿಲ್ಲ, ಐಡೆಂಟಿಫೈ ಮಾಡಿಲ್ಲ ಅಪ್ ಟ್ರೆಂಡಲ್ಲಿದೆ ಅಂತೇಳಿ. ಮಾರ್ಕೆಟ್ಸ್ ಅಪ್ ಟ್ರೆಂಡಲ್ಲಿ ಮೂವ್ಮೆಂಟ್ ಆಗ್ತಿದೆ ಅಂತ ನಮ್ಗೆ ತಿಳಿದಿಲ್ಲ. ಅವಾಗ ನಾವು ಏನು ಮಾಡ್ತೇವೆ, ಸೇಲಿಂಗ್ ಪೊಸಿಷನ್ಸ್ಗಳು ತೊಗೊತೇವೆ, ಸೇಲಿಂಗ್ ಪೊಸಿಷನ್ ತೊಗೊತೇವೆ, ಅಪೋಸಿಟ್ ಟ್ರೆಂಡಲ್ಲಿ ಟ್ರೇಡಿಂಗ್ ಮಾಡೋಕ್ಕೆ ಪ್ರಯತ್ನಿಸ್ತೇವೆ. ಅಪೋಸಿಟ್ ಟ್ರೆಂಡಲ್ಲಿ ಟ್ರೇಡಿಂಗ್ ಮಾಡ್ತಿದ್ದೀವಿ ಅಂದರೆ ಡೆಫಿನೆಟ್ಲಿ ನಮಗೆ ಫೇಲ್ ಆಗಿ ಭಾಳಷ್ಟು ಲಾಸ್ ಅನ್ನೋದು ಬರುತ್ತೆ. ನಾರ್ಮಲಿ ಎಲ್ಲರಿಗೆ ಆಗುವ ಲಾಸ್ ಅನ್ನೋದು ಯಾವಾಗ ಆಗುತ್ತೆ ಅಂದರೆ ಟ್ರೆಂಡ್ ಐಡೆಂಟಿಫಿಕೇಷನ್ ಮಾಡಲಾರ್ದೆ ನಾವು ಎಂಟ್ರೀಸ್ ಅನ್ನೋ ತೊಗೊತೇವೆ, ಅದೇ ನಮಗೆ ಮೇನ್ ಲಾಸ್ ಆಗೋಕ್ಕೆ ಕಾರಣ. ಸೊ ಹಾಗಾಗಿ ಟ್ರೆಂಡ್ ಐಡೆಂಟಿಫಿಕೇಷನ್ ಮಾಡೋದು ವೆರಿ
ಅಪ್ ಟ್ರೆಂಡಲ್ಲಿ ಇದೆಯಾ, ಡೌನ್ ಟ್ರೆಂಡಲ್ಲಿ ಇದೆಯಾ, ಯಾವ ಟ್ರೆಂಡಲ್ಲಿ ಮೂವ್ಮೆಂಟ್ ಆಗ್ತಾ ಇದೆ ಅಂತೇಳಿ. ಓಕೆ, ನೀವು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಆದರೂ ಫಾಲೋ ಆಗ್ಬೋದು, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸ್ ಆದರೂ ಫಾಲೋ ಆಗ್ಬೋದು. ಈ ಲೆವೆಲ್ಸಲ್ಲಿದ್ದಾಗ ಯಾವ ಥರದ ಮೂಮೆಂಟ್ ಆಗ್ತಾ ಇದೆ, ಒಂದು ಅಪ್ ಟ್ರೆಂಡಲ್ಲಿ ಮೂಮೆಂಟ್ ಆಗ್ತಿದೆಯಾ, ಡೌನ್ ಟ್ರೆಂಡಲ್ಲಿ ಮೂಮೆಂಟ್ ಆಗ್ತಾ ಇದೆಯಾ, ಇಲ್ಲಾಂದರೆ ಒಂದು ಸೈಡ್ ವೇಸಲ್ಲಿ ಮೂಮೆಂಟ್ ಆಗ್ತಾ ಇದೆಯಾ. ಸೊ ಇದು ತಿಳ್ಕೊಂಡು ನಾವು ಟ್ರೇಡಿಂಗ್ ಅನ್ನೋದು ಮಾಡಬೇಕಾಗುತ್ತೆ. ಓಕೆ, ಸೊ ಟ್ರೆಂಡ್ ಐಡೆಂಟಿಫಿಕೇಶನ್, ಟ್ರೆಂಡ್ ಐಡೆಂಟಿಫಿಕೇಷನ್ ಮಾಡಬೇಕಂದ್ರೆ ಸೇಮ್ ಆಸ್ ಇಸ್ ಮಾರ್ಕೆಟ್ ಸ್ಟ್ರಕ್ಚರ್ ಅನ್ನೋದು ನಮಗೆ ತಿಳಿದಿರಬೇಕು. ಮಾರ್ಕೆಟ್ ಸ್ಟ್ರಕ್ಚರ್ ಅನ್ನೋದು ಮರೆಕೋಬೇಡಿ. ಮಾರ್ಕೆಟ್ ಸ್ಟ್ರಕ್ಚರ್ ಅನ್ನೋದು ಏನಿರುತ್ತೆ ಅಂದರೆ, ಸೇಮ್ ಇಷ್ಟು ಮುಂದೆ ತಿಳ್ಕೊಂಡಾಗಲೇ ಫಸ್ಟ್ ರೌಂಡ್ ಬಂದು ಅಕ್ಯುಮುಲೇಷನ್ ಫೇಸ್. ನೀವು ಇಂಟ್ರಾಡೇ ಟ್ರೇಡಿಂಗ್ ತೊಗೊಂಡ್ರು ಇವೆಲ್ಲ ಇದೇ ಇರುತ್ತೆ. ಫಸ್ಟ್ ರೌಂಡ್ ಬಂದು ಅಕ್ಯುಮುಲೇಷನ್ ಫೇಸು, ಆ್ಯಂಡ್ ಸೆಕೆಂಡ್ ರೌಂಡ್ ಬಂದು ಅಪ್ ಟ್ರೆಂಡು. ಅಪ್ ಟ್ರೆಂಡ್ ಆಗುತ್ತೆ, ಆಮೇಲೆ ಏನಾಗುತ್ತೆ, ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಹೌದಾ, ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಡಿಸ್ಟ್ರಿಬ್ಯೂಷನ್ ಆದಮೇಲೆ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ, ಅವಾಗ ಡೌನ್ ಟ್ರೆಂಡ್. ಅಕ್ಯುಮುಲೇಷನ್ ಫೇಸ್, ಅಕ್ಯುಮುಲೇಷನ್ ಫೇಸ್ ಅಂದರೆ ಸೈಡ್ ವೇಸ್. ಅಕ್ಯುಮುಲೇಷನ್ ಫೇಸ್ ಅಂದರೆ ಇದು ಸೈಡ್ ವೇಸ್, ಇದು ಅಪ್ ಟ್ರೆಂಡು. ಡಿಸ್ಟ್ರಿಬ್ಯೂಷನ್ ಫೇಸ್ ಅಂದ್ರೂ ಸೈಡ್ ವೇಸ್, ಆಮೇಲೆ ಡೌನ್ ಟ್ರೆಂಡ್. ಅಂದರೆ ಅಕ್ಯುಮುಲೇಷನ್ ಫೇಸಲ್ಲಿ ಏನು ಶೇರ್ಸ್ಗಳನ್ನ ಅವರು ಸ್ಲೋ ಆಗಿ ಬೈಯಿಂಗ್ ಸ್ಟಾರ್ಟ್ ಮಾಡ್ತಾರೋ, ಬೈಯಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಆಮೇಲೆ ಇಲ್ಲಿ ಒಂದು ಡಿಸ್ಟ್ರಿಬ್ಯೂಷನ್ ಫೇಸ್, ಇಲ್ಲಿ ಶೇರ್ಸ್ಗಳನ್ನ ಸೇಲಿಂಗ್ ಮಾಡ್ತಾರೆ, ಪ್ರಾಫಿಟ್ ಬುಕ್ಕಿಂಗ್ ಮಾಡ್ತಾರೆ, ಅವಾಗ ಪ್ರೈಸ್ ಅನ್ನೋದು ಫಾಲೋ ಆಗುತ್ತೆ. ಸೈಡ್ ವೇಸ್, ಅಪ್ ಟ್ರೆಂಡ್, ಸೈಡ್ ವೇಸ್, ಡೌನ್ ಟ್ರೆಂಡ್, ಇದು ನಾರ್ಮಲಿ ಮಾರ್ಕೆಟ್ಸಲ್ಲಿರುವಂಥ ಸ್ಟ್ರಕ್ಚರ್. ಮಾರ್ಕೆಟ್ ಸ್ಟ್ರಕ್ಚರಲ್ಲಿ ಅಕ್ಯುಮುಲೇಷನ್, ಅಪ್ ಟ್ರೆಂಡ್, ಡಿಸ್ಟ್ರಿಬ್ಯೂಷನ್ ಫೇಸ್ ಆ್ಯಂಡ್ ಡೌನ್ ಟ್ರೆಂಡ್, ಇವು ನಾಲ್ಕು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒಂದ್ಸಾರಿ ಚಾರ್ಟ್ ನೋಡಿ ಯಾವ ಥರ ಇರುತ್ತೆ. ಸೊ ಇದೆ, ಸೊ ಇದು ಅಪ್ ಟ್ರೆಂಡ್. ಅಪ್ ಟ್ರೆಂಡ್ ಆಗುವಾಗ ಹೈಯರ್ ಹೈಸ್ಗಳು ಆ್ಯಂಡ್ ಹೈಯರ್ ಲೋಸ್ಗಳು ಕ್ರಿಯೇಟ್ ಆಗುತ್ತಾ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಅಪ್ ಟ್ರೆಂಡ್. ಇದು ಡಿಸ್ಟ್ರಿಬ್ಯೂಷನ್ ಫೇಸ್, ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೋತಾರೆ, ಪ್ರೈಸ್ ಅನ್ನೋದು ಫಾಲೋ ಆಗುತ್ತೆ. ಆ್ಯಂಡ್ ಅಗೇನ್ ಅದು ಅಕ್ಯುಮುಲೇಷನ್ ಫೇಸ್ ಬರುತ್ತೆ, ಪ್ರೈಸ್ ಅನ್ನೋದು ಫಾಲೋ ಆಗುತ್ತೆ, ಅಂದರೆ ಡೌನ್ ಟ್ರೆಂಡ್. ಡೌನ್ ಟ್ರೆಂಡಿಂದ ಅಗೇನ್ ಒಂದು ಲೆವೆಲ್ಗೆ ಹೋದ್ಮೇಲೆ ಅಕ್ಯುಮುಲೇಷನ್ ಸೈಡ್ ವೇಸ್ ಮೂವ್ಮೆಂಟ್ ಆಗಿ ಅಕ್ಯುಮುಲೇಷನ್ ಸ್ಟೇಜ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಆಮೇಲೆ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಅಪ್ ಟ್ರೆಂಡ್, ಸೈಡ್ ವೇಸ್, ಡೌನ್ ಟ್ರೆಂಡ್, ಸೈಡ್ ವೇಸ್, ಅಪ್ ಟ್ರೆಂಡ್. ಓಕೆ, ನಾರ್ಮಲಿ ಇದು ಮಾರ್ಕೆಟ್ನ ಸ್ಟ್ರಕ್ಚರ್. ಪ್ರತಿ ಸ್ಟಾಕ್ ಆಗಿರ್ಬೋದು, ಇಂಡೆಕ್ಸ್ಗಳು ಇದೇ ಥರ ಮೂಮೆಂಟ್ ಆಗುತ್ತೆ. ಸೊ ಮಾರ್ಕೆಟ್ ಸ್ಟ್ರಕ್ಚರ್ ತಿಳ್ಕೋದು ವೆರಿ ಇಂಪಾರ್ಟೆಂಟ್. ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಪುಲ್ ಬ್ಯಾಕ್ ಆಗುತ್ತೆ, ಪ್ರೈಸ್ ಇನ್ಕ್ರೀಸ್ ಆಗುತ್ತೆ, ಆಮೇಲೆ ಒಂದು ಸೈಡ್ ವೇಸ್ ಮೂಮೆಂಟ್ ಕ್ರಿಯೇಟ್ ಆಗುತ್ತೆ, ಮತ್ತು ಇದೇ ಥರ ಒಂದು ಪುಲ್ ಬ್ಯಾಕ್ಗಳು ಫಾರ್ಮೇಷನ್ ಆಗುತ್ತೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಓಕೆ, ಅಪ್ ಟ್ರೆಂಡು, ಸೈಡ್ ವೇಸ್ ಅಂದರೆ ಡಿಸ್ಟ್ರಿಬ್ಯೂಷನ್ ಫೇಸ್ ಇದು, ಮತ್ತು ಡೌನ್ ಟ್ರೆಂಡ್, ಸೈಡ್ ವೇಸ್ ಟ್ರೆಂಡ್, ಅಕ್ಯುಮುಲೇಷನ್ ಫೇಸ್, ಮತ್ತು ಅಗೇನ್ ಇಲ್ಲಿಂದ ಅಪ್ ಟ್ರೆಂಡ್. ಕ್ಲಿಯರ್? ಸೊ ಇದು ಮಾರ್ಕೆಟ್ ಸ್ಟ್ರಕ್ಚರ್. ಅಂದರೆ ಇಲ್ಲಿ ನಮಗೆ ಟ್ರೆಂಡ್ ಐಡೆಂಟಿಫಿಕೇಷನ್ ಆಗ್ತಾ ಇದೆ. ಒಂದು ಅಪ್ ಟ್ರೆಂಡಲ್ಲಿ ಇದೆ, ಇದು ಸೈಡ್ ವೇಸ್ ಟ್ರೆಂಡು, ಆ್ಯಂಡ್ ಇದು ಡೌನ್ ಟ್ರೆಂಡು. ಹೌದಾ, ಆ್ಯಂಡ್ ಅಗೇನ್ ಇಲ್ಲಿ ಸೈಡ್ ವೇಸ್. ಸೊ ಇಲ್ಲಿ ಟ್ರೆಂಡ್ ಐಡೆಂಟಿಫಿಕೇಷನ್ ಸಿಗ್ತಾ ಇದೆ ಅಲ್ಲ. ಸೊ ನಾವು ಈ ಒಂದು ಅಕ್ಯುಮುಲೇಷನ್, ಡೌನ್ ಟ್ರೆಂಡ್ ಅಂದ್ರೇನು, ಡಿಸ್ಟ್ರಿಬ್ಯೂಷನ್ ಸ್ಟೇಜ್ ಅಂದ್ರೇನು, ಅಪ್ ಟ್ರೆಂಡ್ ಅಂದ್ರೇನು, ಇವುಗಳ ಬಗ್ಗೆ ಕ್ಲಿಯರಾಗಿ ತಿಳ್ಕೊಳ್ಳೋಣ. ಓಕೆ, ಫಸ್ಟ್ ಒಂದು ಅಕ್ಯುಮುಲೇಷನ್ ಫೇಸ್. ಅಕ್ಯುಮುಲೇಷನ್ ಫೇಸ್ ಅಂದ್ರೇನು, ಸೈಡ್ ವೇಸ್, ಸೈಡ್ ವೇಸ್ ಮಾರ್ಕೆಟ್. ಸೊ ಇದು ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ಸೈಡ್ ವೇಸಲ್ಲಿದ್ದಾಗ ಸ್ಮಾರ್ಟ್ ಮನಿ, ಸ್ಮಾರ್ಟ್ ಮನಿ ಬಿಗ್ ಪ್ಲೇಯರ್ಸು, FIIs, DIIs, ಸ್ಮಾರ್ಟ್ ಮನಿ ಅನ್ನೋದು ಇನ್ವಾಲ್ವ್ ಆಗುತ್ತೆ. ಇನ್ವಾಲ್ವ್ ಆಗುವವರು ಎಟ್ ಎ ಟೈಮಲ್ಲಿ ಬೈಯಿಂಗ್ ಮಾಡೋದಿಲ್ಲ, ಸ್ಲೋ ಆಗಿ ಬೈಯಿಂಗ್ ಮಾಡ್ತಾರೆ. ಸೊ ಯಾವ ಥರ ಅಂದರೆ, ಸಪೋಸ್ ಈಗ ಯಾವುದೋ ಒಂದು ಸ್ಟಾಕಲ್ಲಿ 1 ಲ್ಯಾಕ್ ಶೇರ್ಸ್ಗಳನ್ನ ಬೈ ಮಾಡಬೇಕಂತೇಳಿ ಡಿಸೈಡ್ ಮಾಡೋದಂತ ತಿಳ್ಕೊಳ್ಳೋಣ. 1 ಲ್ಯಾಕ್ ಶೇರ್ಸ್, 1 ಲ್ಯಾಕ್ ಶೇರ್ಸ್ನ ಅವರು ಎಟ್ ಎ ಟೈಮಲ್ಲಿ ಬೈ ಮಾಡೋದಿಲ್ಲ, ಸ್ಲೋ ಆಗಿ ಬೈಯಿಂಗ್ ಮಾಡ್ತಾರೆ. ಸ್ಲೋ ಆಗಿ ಅಂದರೆ ಒಂದು ಸೈಡ್ ವೇಸ್ ಮೂಮೆಂಟ್ನ ಕ್ರಿಯೇಟ್ ಮಾಡ್ಕೋತಾನೆ, ಸ್ಲೋ ಆಗಿ ಬೈಯಿಂಗ್ ಮಾಡ್ತಾರೆ. ಅವಾಗ ನಮಗಿದು ಅಕ್ಯುಮುಲೇಷನ್ ಫೇಸ್ ಅನ್ನೋದು ಫಾರ್ಮೇಷನ್ ಆಗುತ್ತೆ, ಅಂದರೆ ಸೈಡ್ ವೇಸ್ ಮೂಮೆಂಟ್ಸ್ ಅನ್ನೋದು ಫಾರ್ಮೇಷನ್ ಆಗುತ್ತೆ. ಓಕೆ, ಈ ಸೈಡ್ ವೇಸ್ ಮಾರ್ಕೆಟ್ಸ್ ಅನ್ನೋದು ಯಾವ ಥರ ಇರುತ್ತೆ ಅಂದರೆ, ಇದು ಯಾವಾಗಲೂ ನಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸ್ನ ಇನ್ಬಿಟ್ವೀನಲ್ಲೇ ಟ್ರೇಡಿಂಗ್ ಆಗ್ತಾ ಇರುತ್ತೆ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸ್ ಇರುತ್ತಲ್ಲ, ಇವುಗಳ ಇನ್ಬಿಟ್ವೀನಲ್ಲೇ ಟ್ರೇಡಿಂಗ್ ಅನ್ನೋದು ಆಗ್ತಾ ಇರುತ್ತೆ. ಓಕೆ, ಮತ್ತು ಪ್ರೈಸ್ ಅನ್ನೋದು ಸಪೋರ್ಟ್ ಲೆವೆಲ್ ಹೋಗುತ್ತೆ, ರೆಸಿಸ್ಟೆನ್ಸ್ ಲೆವೆಲ್ ಹೋಗುತ್ತೆ, ಮತ್ತು ಸಪೋರ್ಟ್ ಲೆವೆಲ್ ಬರುತ್ತೆ, ಪ್ರೈಸ್ ಇನ್ಕ್ರೀಸ್ ಆಗುತ್ತೆ. ಇದೇ ಒಂದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸ್ನ ಇನ್ಬಿಟ್ನಲ್ಲೇ ಟ್ರೇಡಿಂಗ್ ಆಗ್ತಾ ಇರುತ್ತೆ. ಓಕೆ, ಇದಕ್ಕೆ ನಾವು ಸೈಡ್ ವೇಸ್ ಮಾರ್ಕೆಟ್ಸ್ ಅಂತೇವೆ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ ಒಳಗಡೆ ಸ್ಟ್ರಕ್ ಆಗಿ ಮೂವ್ಮೆಂಟ್ ಆಗ್ತಿರುತ್ತಲ್ಲ, ಇದಕ್ಕೆ ನಾವು ಸೈಡ್ ವೇಸ್ ಮಾರ್ಕೆಟ್ ಅಂದರೆ, ಇಲ್ಲಿ ಅರ್ಥ ಮಾಡ್ಕೋಬೇಕಿದು ಅಕ್ಯುಮುಲೇಷನ್ ಫೇಸ್ ಇದೆ ಅಂತೇಳಿ. ಓಕೆ, ಆ್ಯಂಡ್ ಈ ಅಕ್ಯುಮುಲೇಷನ್ ಫೇಸಲ್ಲಿ ಇದ್ದಾಗ, ಈ ಸೈಡ್ ವೇಸ್ ಮಾರ್ಕೆಟಲ್ಲಿ ಇದ್ದಾಗ ಒಂದು ನಾರ್ಮಲ್ ಕ್ಯಾನಲ್ಸ್ಗಳು ಫಾರ್ಮೇಷನ್ ಆಗೋದು, ಬಿಗ್ ಬಿಗ್ ಕ್ಯಾನಲ್ಸ್ಗಳು ಫಾರ್ಮೇಷನ್ ಆಗೋದಿಲ್ಲ, ನಾರ್ಮಲ್ ಕ್ಯಾನಲ್ಸ್ ಅನ್ನೋದು ಫಾರ್ಮೇಷನ್ ಆಗುತ್ತೆ. ಆ್ಯಂಡ್ ಒಂದು ಪಕ್ಕದಲ್ಲಿ ಒಂದು ಕ್ಯಾನಲ್ಸ್, ರೆಡ್ ಆ್ಯಂಡ್ ಗ್ರೀನ್ ಕ್ಯಾನಲ್ಸ್ಗಳು ಪಕ್ಕದಲ್ಲೇ ಫಾರ್ಮೇಷನ್ ಆಗುತ್ತೆ. ಆ್ಯಂಡ್ ಲೋ ವ್ಯಾಲ್ಯೂಮಿಂದ ಮೂಮೆಂಟ್ಸ್ ಅನ್ನೋದು ಕಾಣಿಸುತ್ತೆ, ಇಲ್ಲಿ ಲೋ ವ್ಯಾಲ್ಯೂಮಿಂದ ಮೂಮೆಂಟ್ಸ್ ಅನ್ನೋದು ಕಾಣಿಸುತ್ತೆ. ಆ್ಯಂಡ್ ಸೈಡ್ ವೇಸ್ ಮಾರ್ಕೆಟಲ್ಲಿ ಇದ್ದಾಗ ಭಾಳ ಟೈಮ್ ಅನ್ನೋದು ಸ್ಪೆಂಡ್ ಆಗುತ್ತೆ, ಮೂಮೆಂಟ್ಸಲ್ಲಿ ನೋಡ್ಕೊಂಡ್ರೆ ಭಾಳ ಟೈಮ್ ಅನ್ನೋದು ಸ್ಪೆಂಡ್ ಆಗಿರುತ್ತೆ, ಪ್ರೈಸ್ ಅನ್ನೋದು ಜಾಸ್ತಿ ಇನ್ಕ್ರೀಸ್ ಆಗೋದಿಲ್ಲ, ಓನ್ಲಿ ಇವುಗಳ ಮಧ್ಯದಲ್ಲೇ ಮೂಮೆಂಟ್ ಆಗ್ತಾ ಇರುತ್ತೆ.
ಸೊ ಇವೆಲ್ಲ ಐಡೆಂಟಿಫೈ ಮಾಡಿದಲ್ಲಿ ಸೈಡ್ ವೇಸ್ ಮಾರ್ಕೆಟ್ ಇದೆ ಅಥವಾ ಟ್ರೆಂಡಿ ಮಾರ್ಕೆಟ್ ಇದೆ ಅಂತ ತಿಳ್ಕೊತೇವೆ. ಓಕೆ, ಒಂದು ಸ್ವಲ್ಪ ಚಾರ್ಟ್ ನೋಡಿದಲ್ಲಿ ಈ ಥರ ಇರುತ್ತೆ. ಸೊ ಇದು ಸಪೋರ್ಟ್ ಪಾಯಿಂಟ್, ಇವು ರೆಸಿಸ್ಟೆನ್ಸ್ ಲೆವೆಲ್ಸ್. ಹೌದಾ? ಸೊ ಪ್ರೈಸ್ ಅನ್ನೋದು ರೆಸಿಸ್ಟೆನ್ಸ್ಗೆ ಹೋಗಿದೆ, ಇಲ್ಲಿ ಅಪ್ಪರ್ ವಿಕ್ ಫಾರ್ಮೇಷನ್ ಆಗಿ ಪ್ರೈಸ್ ಅನ್ನೋದು ಫಾಲ್ ಆಗಿದೆ, ಆಮೇಲೆ ಇಲ್ಲಿ ಲೋವರ್ ವಿಕ್ ಫಾರ್ಮೇಷನ್, ಲೋವರ್ ವಿಕ್ಕಿಂದ ಒಂದು ಬುಲ್ಲಿಷ್ ಕ್ಯಾಂಡಲ್ ಫಾರ್ಮೇಷನ್ ಆಗಿ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ, ಅಗೇನ್ ಫಾಲ್ ಇನ್ಕ್ರೀಸ್ ಫಾಲ್ ಇನ್ಕ್ರೀಸ್. ಇಲ್ಲಿ ಏನಾಗ್ತಾ ಇದೆ, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ನ ಇನ್ ಬಿಟ್ವೀನಲ್ಲಿ ಟ್ರೇಡಿಂಗ್ ಅನ್ನೋದು ಆಗ್ತಾ ಇದೆ. ಸೊ ಈ ಲೆವೆಲ್ ಇದ್ದಾಗ ನಾವು ಯಾವ ಥರ ಅರ್ಥ ಮಾಡ್ಕೋತೇವೆ, ವೆರಿ ಸ್ಮಾಲ್ ಕ್ಯಾಂಡಲ್ಸ್ಗಳು ಫಾರ್ಮೇಷನ್ ಆಗುತ್ತೆ. ಸೊ ಇಲ್ಲಿ ಇಮೇಜ್ ಅನ್ನೋದು ಜೂಮಲ್ಲಿದೆ, ಹಾಗಾಗಿ ಕ್ಯಾಂಡಲ್ಸ್ಗಳು ಅನ್ನೋದು ದೊಡ್ಡ ದೊಡ್ಡದಾಗಿ ಕಾಣಿಸ್ತಾ ಇದೆ. ಇದು 5 ಮಿನಿಟ್ಸ್ ಟೈಮ್ ಫ್ರೇಮು, ನೀವು ಹೈಯರ್ ಟೈಮ್ ಫ್ರೇಮ್ ಆಗಿರ್ಬೋದು, 5 ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ ನಾವು ಕರೆಕ್ಟಾಗಿ ಚಾರ್ಟಲ್ಲಿ ಅಬ್ಸರ್ವ್ ಮಾಡಿದಾಗ ಚಿಕ್ಕ ಚಿಕ್ಕಾಗಿ ಕ್ಯಾಂಡಲ್ಸ್ಗಳು ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತೆ. ಓಕೆ, ಈ ಒಂದು ಸೈಡ್ ವೇಸ್ ಮಾರ್ಕೆಟಲ್ಲಿ ಇದ್ದಾಗ ಸ್ಮಾಲರ್ ಕ್ಯಾಂಡಲ್ಸ್ಗಳು, ನಾರ್ಮಲ್ ರೇಂಜ್ ಕ್ಯಾಂಡಲ್ಸ್ಗಳು ಫಾರ್ಮೇಷನ್ ಆಗಿರಬೇಕು ಒಂದು, ಆ್ಯಂಡ್ ರೆಡ್ ಆ್ಯಂಡ್ ಗ್ರೀನ್ ಕ್ಯಾಂಡಲ್ಸ್ಗಳು ಪಕ್ಕ ಪಕ್ಕದಲ್ಲೇ ಫಾರ್ಮೇಷನ್ ಆಗಿರಬೇಕು ಸೆಕೆಂಡ್ ಪಾಯಿಂಟು, ಆ್ಯಂಡ್ ಲೋ ವ್ಯಾಲ್ಯೂಮಿಂದ ಮೂಮೆಂಟ್ ಆಗ್ತಾ ಇರಬೇಕು. ಲೋ ವ್ಯಾಲ್ಯೂಮ್, ವ್ಯಾಲ್ಯೂಮ್ ಅನ್ನೋದು ಭಾಳಷ್ಟು ಕಡಿಮೆ ಇರಬೇಕು, ಆ್ಯಂಡ್ ಈ ಒಂದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸಲ್ಲಿ ಟೈಮ್ ಅನ್ನೋದು ಭಾಳಷ್ಟು ತೊಗೊತಾ ಇದೆ. ಓಕೆ, ಪ್ರೈಸ್ ಅನ್ನೋದು ಇಲ್ಲಿ ಸ್ಟಾರ್ಟ್ ಆಗಿದೆ, ಆಫ್ಟರ್ ಹಾಫ್ ಆನ್ ಅವರ್ ನೋಡ್ಕೊಂಡ ಮೇಲೂ ಪ್ರೈಸ್ ಅನ್ನೋದು ಇಲ್ಲೇ ಇದೆ. 30 ಮಿನಿಟ್ಸ್ ಟೈಮ್ ತೊಗೊಂಡಿದ್ರು ಪ್ರೈಸ್ ಅನ್ನೋದು ಇಲ್ಲೇ ಮೂಮೆಂಟ್ ಆಗ್ತಾ ಇದೆ, ಆ್ಯಂಡ್ ಪ್ರೈಸ್ ಅನ್ನೋದು ಈ ಒಂದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ನ ಒಳಗಡೆ ಮೂಮೆಂಟ್ ಆಗ್ತಾ ಇದೆ. ಹೌದಾ? ಸೊ ಇದು ಅಕ್ಯುಮುಲೇಷನ್ ಫೇಸ್, ಅಕ್ಯುಮುಲೇಷನ್ ಫೇಸ್ ಅನ್ನೋದು ಸೈಡ್ ವೇಸ್ ಮಾರ್ಕೆಟ್. ಆ್ಯಂಡ್ ಈ ಅಕ್ಯುಮುಲೇಷನ್ ಫೇಸಲ್ಲಿ ನಾವು ಯಾವ ಥರ ಎಂಟ್ರೀಸ್ ತೊಗೊತೇವೆ ಅಂದರೆ, ಅಂದರೆ ಸೈಡ್ ವೇಸ್ ಮಾರ್ಕೆಟಲ್ಲಿ ನಾವು ಯಾವ ಥರ ಎಂಟ್ರೀಸ್ ತೊಗೋಬೇಕು. ಓಕೆ, ಸೈಡ್ ವೇಸ್ ಮಾರ್ಕೆಟಲ್ಲಿ ಇದ್ದಾಗ ನಾವು ಯಾವ ಥರ ಎಂಟ್ರೀಸ್ ತೊಗೋಬೇಕು. ಸೊ ಇಲ್ಲಿ 3 ಟೈಪ್ಸ್ ಆಫ್ ಎಂಟ್ರೀಸನ್ನು ತೊಗೊತೇವೆ. ಒಂದು ಸ್ಪ್ರಿಂಗ್ ಎಂಟ್ರಿ, ಆ್ಯಂಡ್ ಸೆಕೆಂಡ್ ಒನ್ ಬಂದು ಬ್ರೇಕೌಟು, ಥರ್ಡ್ ಒನ್ ಬಂದು ರೀಟೆಸ್ಟು. ಓಕೆ, ಈ 3 ಮೆಥಡ್ಸಲ್ಲಿ ನಾವು ಎಂಟ್ರೀಸನ್ನು ತೊಗೊಳಾಗುತ್ತೆ. ಸೊ ಯಾವ ಥರ ಅಂದರೆ, ಪ್ರೈಸ್ ಅನ್ನೋದು ಫಾಲ್ ಆಗ್ತಿದೆ. ಸೊ ಲೋವರ್ ಲೋಸ್ಗಳು, ಲೋವರ್ ಹೈಸ್ಗಳು ಫಾರ್ಮೇಷನ್ ಆಗುತ್ತೆ, ಪ್ರೈಸ್ ಅನ್ನೋದು ಫಾಲ್ ಆಗಿದೆ. ಪ್ರೈಸ್ ಆದಮೇಲೆ ಇದು ಅಕ್ಯುಮುಲೇಷನ್ ಲೆವೆಲ್, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ ಒಳಗಡೆ ಮೂಮೆಂಟ್ ಆಗ್ತಾ ಇದೆ, ಪ್ರೈಸ್ ಅನ್ನೋದು ಇಲ್ಲೇ ಮೂಮೆಂಟ್ ಆಗ್ತಾ ಇದೆ. ಒಂದು ರೇಂಜ್ ಫಾರ್ಮೇಷನ್ ಆಗಿರ್ಬೋದು, ನೀವು ಐಡೆಂಟಿಫೈ ಅನ್ನೋದು ಯಾವ ಥರ ಆದರೂ ಮಾಡ್ಕೊಳ್ಳಿ, ರೇಂಜ್ ಫಾರ್ಮೇಷನ್ ಆಗಿದೆ ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ ಒಂದು, ಇಲ್ಲಾಂದರೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸ್ ಒಳಗಡೆ ಮೂಮೆಂಟ್ ಆಗ್ತಾ ಇದೆ ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ. ಓಕೆ, ಸೊ ಟೋಟ್ಲಿ ನಮಗೆ ಅಕ್ಯುಮುಲೇಷನ್ ಫೇಸ್, ಈ ಒಂದು ಸೈಡ್ ವೇಸ್ ಮಾರ್ಕೆಟ್ಸ್ ಅನ್ನೋ ನಮಗೆ ಅರ್ಥ ಆಗಬೇಕು. ಆ್ಯಂಡ್ ಎಂಟ್ರೀಸ್ ಅನ್ನೋದು ಯಾವ ಥರ ತೊಗೊತೇವೆ ಅಂದರೆ, ಸ್ಪ್ರಿಂಗ್ ಎಂಟ್ರಿ ಇದು ಸ್ವಲ್ಪ ರಿಸ್ಕಿ, ಸ್ಪ್ರಿಂಗ್ ಎಂಟ್ರಿ ಅನ್ನೋದು ಸ್ವಲ್ಪ ರಿಸ್ಕಿ. ಏಕೆಂದರೆ ಸೈಡ್ ವೇಸ್ ಮಾರ್ಕೆಟಲ್ಲಿ ಇದೆ ಅಂದರೆ ಪ್ರೈಸ್ ಅನ್ನೋದು ಸಪೋರ್ಟ್ನೂ ಟೆಸ್ಟ್ ಮಾಡ್ತಾ ಇದೆ, ರೆಸಿಸ್ಟೆನ್ಸ್ ಲೆವೆಲ್ನೂ ಟೆಸ್ಟ್ ಮಾಡ್ತಾ ಇದೆ, ಎರಡು ಟೆಸ್ಟ್ ಮಾಡ್ತಾ ಇದೆ. ಈ ಸ್ಪ್ರಿಂಗ್ ಎಂಟ್ರಿ ಅನ್ನೋದು ಸ್ವಲ್ಪ ಪ್ರೈಸ್ ಅನ್ನೋದು ಸಪೋರ್ಟ್ ಲೆವೆಲ್ನ, ಯಾವ ಲೆವೆಲ್ನ ಬ್ರೇಕೌಟ್, ಈ ಒಂದು ಲೆವೆಲ್ ಇದೆಯಲ್ಲ ಸಪೋರ್ಟ್ ಲೆವೆಲ್ ಇದೆ, ಸಪೋರ್ಟ್ ಲೆವೆಲ್ನ ಕೆಳಗಡೆ ಸ್ವಲ್ಪ ಪ್ರೈಸ್ ಅನ್ನೋದು ಹೆಚ್ಚಾಗಿ ಫಾಲ್ ಆಗಿ ಮತ್ತು ಪ್ರೈಸ್ ಇನ್ಕ್ರೀಸ್ ಆಗ್ತಾ ಇದೆ ಅಂದರೆ, ಈ ಲೆವೆಲಲ್ಲಿ ನಾವು ಎಂಟ್ರೀಸ್ ತೊಗೊತೇವೆ. ಇಲ್ಲಿವರೆಗೆ ಪ್ರೈಸ್ ಅನ್ನೋದು ಟೆಸ್ಟ್ ಮಾಡಿದೆ, ಟೆಸ್ಟ್ ಮಾಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹೆಚ್ಚಾಗಿ ಫಾಲ್ ಆಗಿದೆ. ಹೌದಾ? ಆಮೇಲೆ ಪ್ರೈಸ್ ಅನ್ನೋದು ಇಲ್ಲಿಂದ ಇನ್ಕ್ರೀಸ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಸ್ಪ್ರಿಂಗ್ ಎಂಟ್ರಿ ಅನ್ನೋದು ಸ್ವಲ್ಪ ರಿಸ್ಕಿ ಆಗಿರೋದು, ಏಕೆಂದರೆ ಸಪೋರ್ಟ್ ಪಾಯಿಂಟ್ ಅನ್ನೋದು ಟೆಸ್ಟ್ ಮಾಡ್ತಾ ಇದೆ, ರೆಸಿಸ್ಟೆನ್ಸ್ ಲೆವೆಲ್ ಅನ್ನೋದು ಟೆಸ್ಟ್ ಮಾಡ್ತಾ ಇದೆ, ರೆಸಿಸ್ಟೆನ್ಸ್ ಆ್ಯಂಡ್ ಸಪೋರ್ಟ್ ಪಾಯಿಂಟ್ ಎರಡು ನಮಗೆ ಟೆಸ್ಟ್ ಮಾಡ್ತಾ ಇದೆ. ಅಂಥ ಸಮಯದಲ್ಲಿ ಸಪೋರ್ಟ್ ಲೆವೆಲ್ನ ಬ್ರೇಕ್ಔಟ್ ಆಗಿ ಕೆಳಗಡೆ ಸ್ವಲ್ಪ ಹೆಚ್ಚಾಗಿ ಫಾಲ್ ಆಗಿದೆ ಅಂದರೆ ನಾವು ಎಂಟ್ರೀಸ್ ತೊಗೊಂಡಲ್ಲಿ ಇದು ನಮಗೆ ರಿಸ್ಕಿ ಆಗಿರುತ್ತೆ, ಎಕ್ಯುರೇಸಿ ಚೆನ್ನಾಗಿರುತ್ತೆ, ವೆರಿ ಗುಡ್ ಮೂಮೆಂಟ್ಸು ಕ್ಯಾಚ್ ಮಾಡ್ಕೋಬೋದು. ಓಕೆ, ಸೊ ಸ್ಪ್ರಿಂಗ್ ಎಂಟ್ರಿ, ಎಕ್ಸ್ಪೀರಿಯನ್ಸ್ ಇದ್ದವರು ಸ್ಪ್ರಿಂಗ್ ಎಂಟ್ರಿನ ನಾವು ಫಾಲೋ ಮಾಡ್ಬೋದು, ಬಿಗಿನರ್ಸ್ ಸ್ಪ್ರಿಂಗ್ ಎಂಟ್ರೀಸ್ನ ಫಾಲೋ ಮಾಡಬೇಡಿ. ಓಕೆ, ಆ್ಯಂಡ್ ಸೆಕೆಂಡ್ ಒನ್ ಬಂದು ಬ್ರೇಕೌಟ್. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ ಒಂದು ಮೂಮೆಂಟ್ ಆಗಿರ್ತಲ್ಲ, ಒಂದು ರೆಸಿಸ್ಟೆನ್ಸ್ ಲೆವೆಲ್ನ ಬ್ರೇಕೌಟ್ ಆಗಿದೆ ಅಂದರೆ ಈ ಬ್ರೇಕೌಟಲ್ಲಿ ಎಂಟ್ರೀಸನ್ನು ತೊಗೋಬೋದು. ಓಕೆ, ಅಬೌವ್ ಕ್ಲೋಸಿಂಗ್ ಅನ್ನೋದು ವೆರಿ ಇಂಪಾರ್ಟೆಂಟ್, ಕ್ಲೋಸಿಂಗ್ ಆದಮೇಲೆ ಎಂಟ್ರೀಸನ್ನು ತೊಗೋಬೋದು. ಆ್ಯಂಡ್ ಪ್ರೈಸ್ ಅಗೇನ್ ರೀಟೆಸ್ಟ್ ಆಗುತ್ತೆ. RRR ಬಗ್ಗೆ ನಾವು ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ತಿಳ್ಕೊಂಡಿವಿ, ರೇಂಜ್ ಫಾರ್ಮೇಷನ್, ರೇಂಜ್ ಬ್ರೇಕೌಟ್ ಆ್ಯಂಡ್ ರೀಟೆಸ್ಟ್. ಹೌದಾ? ಈ 3 ಮೆಥಡ್ಸ್ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಓಕೆ, ನೆಕ್ಸ್ಟ್ ರೀಟೆಸ್ಟ್ ಅನ್ನೋದಾಗಿದೆ. ರೀಟೆಸ್ಟ್ ಅನ್ನೋದು ಯಾವ ಲೆವೆಲ್ನ ಬ್ರೇಕೌಟ್ ಆಗಿದೆಯೋ ಅಲ್ಲಿಗೆ ಬಂದು ರೀಟೆಸ್ಟ್ ಅನ್ನೋದು ಆಗಿರಬೇಕು. ಯಾವ ಲೆವೆಲ್ ಬ್ರೇಕೌಟ್ ಆಗಿದೆ ಅಲ್ಲ, ಒಂದು ಸಪೋರ್ಟ್ ಆಗಿರ್ಬೋದು, ರೆಸಿಸ್ಟೆನ್ಸ್ ಲೆವೆಲ್ನ ಬ್ರೇಕೌಟ್ ಆಗಿದೆ ಅಲ್ಲ, ಆ ಒಂದು ಲೆವೆಲ್ಗೆ ಬಂದು ರೀಟೆಸ್ಟ್ ಅನ್ನೋದು ಮಾಡಿರಬೇಕು, ಅವಾಗೆ ನಾವು ಎಂಟ್ರೀಸ್ ಅನ್ನೋದು ತೊಗೋಬೋದು. ಓಕೆ, ಸೊ ಇದು ಅಕ್ಯುಮುಲೇಷನಲ್ಲಿ, ಅಂದರೆ ಸೈಡ್ ವೇಸ್ ಮಾರ್ಕೆಟಲ್ಲಿ ಇದ್ದಾಗ ನಾವು ಎಂಟ್ರೀಸ್ ಅನ್ನೋದು ಯಾವ ಥರ ತೊಗೊತೇವೆ ಅಂತೇಳಿ. ಸೊ ಇಲ್ಲಿ ನೋಡ್ಬೋದು, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗಿದೆ, ಒಂದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ ಒಳಗಡೆ ಪ್ರೈಸ್ ಮೂಮೆಂಟ್ ಆಗ್ತಾ ಇದೆ. ಹೌದಾ? ಸೊ ನೆಕ್ಸ್ಟು ಬ್ರೇಕೌಟ್ ಅನ್ನೋದು ಯಾವ ಸೈಡ್ ಆಗುತ್ತೋ, ಬ್ರೇಕೌಟ್ ಆಗಿದ್ದಲ್ಲಿ ಎಂಟ್ರೀಸನ್ನು ತೊಗೋಬೋದು. ಓಕೆ, ಆ್ಯಂಡ್ ಸೆಕೆಂಡ್ ಒಂದು ಅಪ್ ಟ್ರೆಂಡ್. ಅಪ್ ಟ್ರೆಂಡ್ ಐಡೆಂಟಿಫಿಕೇಷನ್ ಅನ್ನೋದು ಯಾವ ಥರ ಮಾಡ್ತೇವೆ, ಸೈಡ್ ವೇಸ್ ಮೂಮೆಂಟಿಂದ ಬ್ರೇಕೌಟ್ ಆಗಿ ಪ್ರೈಸ್ ಮೂಮೆಂಟ್ ಆಗ್ತಾ ಇದೆ ಅಂದರೆ ನಮಗೆ ಅಪ್ ಟ್ರೆಂಡ್ ಅನ್ನೋದು ತೋರಿಸಿಕೊಡುತ್ತೆ. ಇಲ್ಲಿ ಭಾಳಷ್ಟು ಶೇರ್ಸ್ಗಳನ್ನ ಬೈ ಮಾಡಿದ್ದಾರೆ, ಅವಾಗ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ, ಡಿಮ್ಯಾಂಡ್ ಕ್ರಿಯೇಟ್ ಆಗಿ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಹೌದಾ? ಒಂದು ಅಪ್ ಟ್ರೆಂಡ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅಪ್ ಟ್ರೆಂಡ್ ಅನ್ನೋದು ಯಾವ ಥರ ಕ್ರಿಯೇಟ್ ಆಗುತ್ತೆ, ಅಪ್ ಟ್ರೆಂಡ್ ಅನ್ನೋದು ನಾರ್ಮಲ್ ಇದೇ ಥರ ಕ್ರಿಯೇಟ್ ಆಗುವುದು, ಹೈಯರ್ ಹೈಸ್ಗಳು
ಆ್ಯಂಡ್ ಹೈಯರ್ ಲೋಸ್ಗಳು ಫಾರ್ಮೇಷನ್ ಆಗುತ್ತಾ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಅಪ್ಟರ್ನ್ ಇದ್ದಾಗ ಅಬ್ಸರ್ವ್ ಮಾಡಿ, ಬುಲ್ಲಿಷ್ ಕ್ಯಾಂಡಲ್ಸ್ಗಳು ಹೆಚ್ಚಾಗಿ ಫಾರ್ಮೇಷನ್ ಆಗುತ್ತೆ, ಬುಲ್ಲಿಷ್ ಕ್ಯಾಂಡಲ್ಸ್. ಗ್ರೀನ್ ಕ್ಯಾಂಡಲ್ಸ್ಗಳು ಹೆಚ್ಚಾಗಿ ಫಾರ್ಮೇಷನ್ ಆಗುತ್ತೆ ಕಂಪೇರ್ ಟು ರೆಡ್ ಕ್ಯಾಂಡಲ್ಸ್ಗಳು ನೋಡಿದಲ್ಲಿ ಇವು ಹೆಚ್ಚಾಗಿ ಫಾರ್ಮೇಷನ್ ಆಗುತ್ತೆ. ಆ್ಯಂಡ್ ಈ ಬುಲ್ಲಿಷ್ ಕ್ಯಾಂಡಲ್ನ ಸೈಜ್ ಅನ್ನೋದು ದೊಡ್ಡದಾಗಿರುತ್ತೆ, ಇನ್ಕ್ರೀಸ್ ಆಗಿರುತ್ತೆ. ಬುಲ್ಲಿಷ್ ಕ್ಯಾಂಡಲ್ ಸೈಜ್ ಅನ್ನೋದು ದೊಡ್ಡದಾಗಿರುತ್ತೆ, ಲಾರ್ಜರ್ ಇರುತ್ತೆ. ಓಕೆ, ಆ್ಯಂಡ್ ಇವುಗಳ ವ್ಯಾಲ್ಯೂಮ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ. ಬುಲ್ಲಿಷ್ ಟ್ರೆಂಡ್ ಐಡೆಂಟಿಫಿಕೇಶನ್ ಯಾವ ಥರ ಮಾಡ್ತೇವೆ, ಬುಲ್ಲಿಷ್ ಕ್ಯಾಂಡಲ್ಸ್ ಅನ್ನೋದು ಹೆಚ್ಚಾಗಿ ಫಾರ್ಮೇಷನ್ ಆಗ್ತಾ ಇರುತ್ತೆ, ಬುಲ್ಲಿಷ್ ಕ್ಯಾಂಡಲ್ಸ್ ಅನ್ನೋದು ಹೆಚ್ಚಾಗಿ ಫಾರ್ಮೇಷನ್ ಆಗ್ತಾ ಇರುತ್ತೆ. ಆ್ಯಂಡ್ ಈ ಬುಲ್ಲಿಷ್ ಕ್ಯಾಂಡಲ್ನ ಸೈಜ್ ಅನ್ನೋದು ಲಾರ್ಜ್ ಸೈಜಲ್ಲಿ ಇರುತ್ತೆ, ಭಾಳ ದೊಡ್ಡ ಸೈಜಲ್ಲಿ ಬುಲ್ಲಿಷ್ ಕ್ಯಾಂಡಲ್ಸ್ ಅನ್ನೋದು ಫಾರ್ಮೇಷನ್ ಆಗುತ್ತೆ. ಆ್ಯಂಡ್ ಈ ಬುಲ್ಲಿಷ್ ಕ್ಯಾಂಡಲಿಂಗ್ ಫಾರ್ಮೇಷನ್ ಆಗಿರುತ್ತಲ್ಲ, ಫಾರ್ಮೇಷನ್ ಆಗುವಾಗ ವ್ಯಾಲ್ಯೂಮ್ ಅನ್ನೋದು ಗುಡ್ ವ್ಯಾಲ್ಯೂಮ್ ವಿತ್ ವ್ಯಾಲ್ಯೂಮ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ. ಇವು ನಾವು ನಾರ್ಮಲಿ ಅಬ್ಸರ್ವ್ ಮಾಡಬೇಕಾಗಿರುತ್ತೆ, ಅಪ್ ಟ್ರೆಂಡ್ ಅನ್ನೋದು ಕಂಟಿನ್ಯೂ ಆಗಿ ಮೂವ್ಮೆಂಟ್ ಆಗ್ತಾ ಇದೆ ಅಥವಾ ಇಲ್ಲಿಗೆ ಡ್ರಾಪ್ ಆಗ್ತಿದೆ ಅಂತೇಳಿ. ಓಕೆ, ಇದನ್ನು ಫಾಲೋ ಆಗಬೇಕಾಗುತ್ತೆ. ಅಪ್ ಟ್ರೆಂಡಲ್ಲಿ ನಾವು 3 ಟ್ರೆಂಡ್ಸ್ನ ಫಾಲೋ ಮಾಡ್ತೇವೆ. ಅಪ್ ಟ್ರೆಂಡ್ ಅನ್ನೋದು ಸ್ಟ್ರಾಂಗ್ ಟ್ರೆಂಡ್ ಆಗಿದೆ ಅಥವಾ ಹೆಲ್ದಿ ಟ್ರೆಂಡ್ ಆಗಿದೆ ಅಥವಾ ವೀಕ್ ಟ್ರೆಂಡ್ ಆಗಿದೆ ಅಂತೇಳಿ ಈ 3 ಸ್ಟೇಜಲ್ಲಿ ನಾವು ತಿಳ್ಕೊಬೋದು. ಓಕೆ, ಸ್ಟ್ರಾಂಗ್ ಟ್ರೆಂಡ್ ಇದೆ ಅಂದರೆ ಅಪ್ ಟ್ರೆಂಡ್ ಅನ್ನೋದು ಸ್ಟ್ರಾಂಗ್ ಆಗಿದೆ, ಫುಲ್ ಸ್ಟ್ರಾಂಗ್ ಟ್ರೆಂಡ್ ಇದೆ ಅಂದಲ್ಲಿ ಓನ್ಲಿ ಬೈಯರ್ಸ್ನ ಕಂಟ್ರೋಲಲ್ಲಿ ಇರುತ್ತದೆ, ಕಂಪ್ಲೀಟ್ಲಿ ಬೈಯರ್ಸ್ನ ಕಂಟ್ರೋಲಲ್ಲಿ ಇರುತ್ತೆ, ಸೇಲರ್ಸ್ ಅನ್ನೋರು ಇರುವುದಿಲ್ಲ, ಸೇಲರ್ಸ್ ಅನ್ನೋರು ಭಾಳಷ್ಟು ಕಡಿಮೆ ಇರ್ತಾರೆ. ಇದನ್ನು ಯಾವ ಥರ ಐಡೆಂಟಿಫೈ ಮಾಡ್ತೇವೆ ಅಂದರೆ ಮಾರ್ಕೆಟ್ ಡೆಪ್ತನ್ನು ನೋಡಿದಾಗ ನಿಮಗೆ ತಿಳಿಯುತ್ತೆ, ಮಾರ್ಕೆಟ್ ಡೆಪ್ತಲ್ಲಿ ತಿಳಿಯುತ್ತೆ, ಬೈಯರ್ಸ್ ಆ್ಯಂಡ್ ಸೇಲರ್ಸ್ನ ಒಂದು ಡಿಫ್ರೆನ್ಸ್ ನೋಡಿ ಅಲ್ಲಿ ನಿಮಗೆ ಅರ್ಥ ಆಗುತ್ತೆ, ಬೈಯರ್ಸ್ ಅನ್ನೋರು ಎಷ್ಟು ಜನ ಇದ್ದಾರೆ, ಸೇಲರ್ಸ್ ಎಷ್ಟು ಜನ ಇದ್ದಾರೆ ಅಂತೇಳಿ. ಓಕೆ, ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಬಂದು ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆದಮೇಲೆ ಪುಲ್ ಬ್ಯಾಕ್ ಆಗಲೇಬೇಕು, ಹೌದಾ, ಪುಲ್ ಬ್ಯಾಕ್ ಆಗಲೇಬೇಕು. ಪುಲ್ ಬ್ಯಾಕ್ ಆಗಿದ್ದಲ್ಲಿ ಇಲ್ಲಿ ಲೋ ವ್ಯಾಲ್ಯೂಮಿಂದ ಪುಲ್ ಬ್ಯಾಕ್ ಆಗುತ್ತೆ, ಲೋ ವ್ಯಾಲ್ಯೂಮಿಂದ ಪುಲ್ ಬ್ಯಾಕ್ ಆಗಿರುತ್ತೆ. ಪ್ರೈಸ್ ಅನ್ನೋ ಚೆನ್ನಾಗಿ ಇನ್ಕ್ರೀಸ್ ಆಗಿರುತ್ತೆ, ಇನ್ಕ್ರೀಸ್ ಆಗಿ ಲೋ ವ್ಯಾಲ್ಯೂಮಿಂದ ಪ್ರೈಸ್ ಅನ್ನೋದು ಪುಲ್ ಬ್ಯಾಕ್ ಆಗಿರುತ್ತೆ. ಆ್ಯಂಡ್ ಥರ್ಡ್ ಒನ್ ಬಂದು 20 EMIನ ಮೇಲ್ಗಡೆ ಟ್ರೇಡಿಂಗ್ ಆಗ್ತಾ ಇರುತ್ತೆ, 20 EMI ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇಂಟ್ರಾಡೇಯಲ್ಲಿ 20 EMI ಮೇಲ್ಗಡೆ ಟ್ರೇಡಿಂಗ್ ಆಗ್ತಾ ಇರುತ್ತೆ. ಸ್ಟ್ರಾಂಗ್ ಟ್ರೆಂಡ್ ಇದೆ ಅಂದರೆ 20 EMIನ ಮೇಲ್ಗಡೆ ಟ್ರೇಡಿಂಗ್ ಆಗ್ತಾ ಇರುತ್ತೆ. ಓಕೆ, ಆ್ಯಂಡ್ ಫೋರ್ತ್ ಒನ್ ಬಂದು ಬುಲ್ಲಿಷ್ ಕ್ಯಾಂಡಲ್ಗಳು, ಬಿಗ್ ಬುಲ್ಲಿಷ್ ಕ್ಯಾಂಡಲ್ಸ್ ಅನ್ನೋದು ಫಾರ್ಮೇಷನ್ ಆಗ್ತಾ ಇರುತ್ತೆ, ಬಿಗ್ ಬುಲ್ಲಿಷ್ ಕ್ಯಾಂಡಲ್ಸ್ ಅನ್ನೋದು ಫಾರ್ಮೇಷನ್ ಆಗ್ತಾ ಇರುತ್ತೆ. ಕಂಪೇರ್ ಟು ಬೀರಿಷ್ ಕ್ಯಾಂಡಲ್ಸ್ ನೋಡಿದಲ್ಲಿ ಬಿಗ್ ಬುಲ್ಲಿಷ್ ಕ್ಯಾಂಡಲ್ಸ್ ಅನ್ನೋದು ಫಾರ್ಮೇಷನ್ ಆಗ್ತಾ ಇರುತ್ತೆ. ಸೊ ಈ 4 ಸ್ಟೆಪ್ಸ್ನ ಚೆನ್ನಾಗಿ ನೆನಪಿಟ್ಕೊಳ್ಳಿ, ಸ್ಟ್ರಾಂಗ್ ಟ್ರೆಂಡ್ ಇದೆಯಾ, ವೀಕ್ ಟ್ರೆಂಡ್ ಇದೆಯಾ ಅಂತ ನಾವು ತಿಳ್ಕೋ ಸಲುವಾಗಿ. ಓಕೆ, ಸೆಕೆಂಡ್ ಒಂದು ಹೆಲ್ದಿ ಟ್ರೆಂಡ್ ಅಥವಾ ಯಾವರೇಜ್ ಟ್ರೆಂಡ್. ಇದರಲ್ಲಿ ಏನಾಗುತ್ತೆ, ಸೇಮ್ ಆಗಿ ಬೈಯರ್ಸ್ನ ಕಂಟ್ರೋಲಲ್ಲಿರುತ್ತೆ, ಸೊ ವ್ಯಾಲ್ಯೂಮ್ ಅನ್ನೋದು ಕ್ಯಾಂಡಲ್ಸ್ ಟು ಕ್ಯಾಂಡಲ್ ಚೇಂಜಸ್ ಆಗ್ತಾ ಇರುತ್ತೆ. ಆ್ಯಂಡ್ ಥರ್ಡ್ ಒನ್ ಬಂದು ಬುಲ್ಲಿಷ್ ಕ್ಯಾಂಡಲ್ಸ್ಗಳೇ ಹೆಚ್ಚಾಗಿ ಫಾರ್ಮೇಷನ್ ಆಗ್ತಾ ಇರುತ್ತೆ, ಆ್ಯಂಡ್ ಲಾರ್ಜ್ ಕ್ಯಾಂಡಲ್ಸ್ ಅನ್ನೋದು ಫಾರ್ಮೇಷನ್ ಆಗ್ತಾ ಇರುತ್ತೆ. ಆ್ಯಂಡ್ ಫೋರ್ತ್ ಒನ್ ಬಂದು 20 EMI ಅನ್ನೋದು ಟೆಸ್ಟ್ ಮಾಡುತ್ತೆ, 20 EMI ಟೆಸ್ಟ್ ಮಾಡುತ್ತೆ. 20 EMI ಮೂವಿಂಗ್ ಯಾವರೇಜ್ ಇದೆ ಅಲ್ಲ, ಈ ಮೂವಿಂಗ್ ಯಾವರೇಜ್ ಅನ್ನು ಟೆಸ್ಟ್ ಮಾಡ್ತಾ ಇರುತ್ತೆ. ಬ್ರೇಕ್ಔಟ್ ಆಗಿ ಕೆಳಗಡೆ ಹೋಗೋದೇ ಬೇಡ, ಬ್ರೇಕ್ಔಟ್ ಆಗಿ ಕೆಳಗಡೆ ಹೋಗೋದೇ ಬೇಡ ಅಂತ ಟೆಸ್ಟ್ ಮಾಡ್ತಾ ಇರುತ್ತೆ. ಇದು ಹೆಲ್ದಿ ಟ್ರೆಂಡಲ್ಲಿ. ಓಕೆ, 1 or 2 times ಟೆಸ್ಟ್ ಮಾಡುತ್ತೆ, ಆಮೇಲೆ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಮತ್ತೆ ಒಂದು ಸಲ ಟೆಸ್ಟ್ ಮಾಡುತ್ತೆ, ಮತ್ತು ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, 20 EMI. ಓಕೆ, ಆ್ಯಂಡ್ ಥರ್ಡ್ ಒನ್ ಬಂದು ವೀಕ್ ಟ್ರೆಂಡ್. ವೀಕ್ ಅಪ್ ಟ್ರೆಂಡಲ್ಲಿ ಫಸ್ಟ್ ಪಾಯಿಂಟೇ 20 EMI. 20 EMIನ EMI ಇದೆ ಅಲ್ಲ, EMI ಲೈನ್ನ ಮೇಲೇ ಪ್ರೈಸ್ ಅನ್ನೋದು ಮೂಮೆಂಟ್ ಆಗ್ತಾ ಇರುತ್ತೆ, ಇನ್ಕ್ರೀಸ್ ಆಗೋದು ಡೌನ್ ಆಗೋದು, ಇನ್ಕ್ರೀಸ್ ಆಗೋದು ಡೌನ್ ಆಗೋದು, ಫೈನಲಾಗಿ ಪ್ರೈಸ್ ನೋಡ್ಕೊಂಡಿದ್ದಲ್ಲಿ ಇನ್ಕ್ರೀಸ್ ಆಗಿರುತ್ತೆ, ಇಲ್ಲಿಂದ ಪ್ರೈಸ್ ಅನ್ನೋದು ಇಲ್ಲಿವರೆ ಇನ್ಕ್ರೀಸ್ ಆಗಿರುತ್ತೆ, ಈ ಥರ ಮೂಮೆಂಟ್ ಆಗಿ ಇನ್ಕ್ರೀಸ್ ಆಗಿರುತ್ತೆ. ಅಂದರೆ ವೆರಿ ವೀಕ್ ಟ್ರೆಂಡ್ ಇದೆ, ಫೈನಲಾಗಿ ಪ್ರೈಸ್ ನೋಡ್ಕೊಂಡಿದ್ದಾಗ ಇನ್ಕ್ರೀಸ್ ಆಗಿರುತ್ತೆ, ಬಟ್ ಭಾಳಷ್ಟು ಸ್ಲೋ ಮೂಮೆಂಟಿಂದ ಇನ್ಕ್ರೀಸ್ ಆಗಿರುತ್ತೆ, ಭಾಳಷ್ಟು ಪುಲ್ ಬ್ಯಾಕ್ಸ್ಗಳು ಬಂದು ಒಂದು ರಿಟ್ರೇಸ್ಮೆಂಟ್ ಆಗ್ತಾ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ. ಇವುಗಳಲ್ಲಿ ಒಂದು ಬುಲ್ಲಿಷ್ ಕ್ಯಾನಲ್ಸ್ಗಳು ಫಾರ್ಮೇಷನ್ ಆಗುತ್ತೆ, ಬೇರಿಷ್ ಕ್ಯಾನಲ್ಸ್ಗಳು ಫಾರ್ಮೇಷನ್ ಆಗ್ತಾ ಇರುತ್ತೆ. ಓಕೆ, ಸೊ ನಾರ್ಮಲಿ ವೀಕ್ ಟ್ರೆಂಡ್ ಅನ್ನೋದು ಒಂದೇ, ಚೋಪಿ ಟ್ರೆಂಡ್ ಅನ್ನೋದು ಒಂದೇ. ವೀಕ್ ಟ್ರೆಂಡಲ್ಲಿದ್ದಾಗ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ಸ್ ಐಡೆಂಟಿಫೈ ಮಾಡಿಕೊಂಡು ಎಂಟ್ರಿ ಆಗೋದು ಭಾಳಷ್ಟು ಉತ್ತಮ ವೀಕ್ ಟ್ರೆಂಡಲ್ಲಿದ್ದಾಗ. ಇನ್ಬಿಟ್ನಲ್ಲಿದೆ ಅಂದರೆ ಇನ್ಬಿಟ್ನಲ್ಲಿದ್ದಾಗ ಟ್ರೇಡಿಂಗ್ ಅನ್ನೋದು ತೊಗೊಳ್ಕೋಬೇಡಿ ವೀಕ್ ಟ್ರೆಂಡಲ್ಲಿದ್ದಾಗ. ಓಕೆ, ಸೊ ಈಗ ಅಪ್ ಟ್ರೆಂಡ್ ಅನ್ನೋದು ಕ್ಲಿಯರಾಗಿ ಅರ್ಥ ಆಯ್ತಲ್ಲ. ಸೊ ಅಪ್ ಟ್ರೆಂಡ್ ಅಂದರೆ ಯಾವ ಥರ ಇರುತ್ತೆ, ಅಪ್ ಟ್ರೆಂಡ್ ಅನ್ನೋದು ಹೈಯರ್ ಹೈಸ್ಗಳು ಹೈಯರ್ ಲೋಸ್ಗಳು ಫಾರ್ಮೇಷನ್ ಆಗುತ್ತಾ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಹೌದಾ, ಇದು ಅಪ್ ಟ್ರೆಂಡ್. ಈ ಥರನೇ ಪ್ರೈಸ್ ಇನ್ಕ್ರೀಸ್ ಆಗುವುದು. ಅಪ್ ಟ್ರೆಂಡಲ್ಲಿ ಸ್ಟ್ರಾಂಗ್ ಅಪ್ ಟ್ರೆಂಡ್ ಇದೆಯಾ, ಹೆಲ್ದಿ ಅಪ್ ಟ್ರೆಂಡ್ ಇದೆಯಾ, ವೀಕ್ ಅಪ್ ಟ್ರೆಂಡ್ ಇದೆ ಅಂತ ತಿಳ್ಕೊತೇವೆ, ಹೌದಾ. ಸ್ಟ್ರಾಂಗ್ ಅಪ್ ಟ್ರೆಂಡ್ ಇದೆ ಅಂದಲ್ಲಿ 20 moving averageನ ಮೇಲ್ಗಡೆ ಮೂಮೆಂಟ್ ಆಗ್ತಾ ಇರುತ್ತೆ ಫಸ್ಟ್ ಒನ್. ಸೊ ಫಸ್ಟ್ ಐಡೆಂಟಿಫೈ ಮಾಡ್ಕೊಳ್ಳಿ, ಸ್ಟ್ರಾಂಗ್ ಆಗಿದೆ ಅಂದಲ್ಲಿ 20 EMIನ ಮೇಲ್ಗಡೆ ಟ್ರೇಡಿಂಗ್ ಆಗ್ತಾ ಇರುತ್ತೆ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಒನ್ ಬಂದು ಬುಲ್ಲಿಷ್ ಕ್ಯಾನಲ್ಸ್ಗಳು ಹೆಚ್ಚಾಗಿ ಫಾರ್ಮೇಷನ್ ಆಗ್ತಾ ಇರುತ್ತೆ, ಕಂಪೇರ್ ಟು ಬೇರಿಯಸ್ ಕ್ಯಾನಲ್ಸ್ಗಳು ನೋಡಿದಲ್ಲಿ ಬುಲ್ಲಿಷ್ ಕ್ಯಾನಲ್ಸ್ ಅನ್ನೋದು ಹೆಚ್ಚಾಗಿ ಫಾರ್ಮೇಷನ್ ಆಗ್ತಾ ಇರುತ್ತೆ, ಸೆಕೆಂಡ್ ಪಾಯಿಂಟ್. ಆ್ಯಂಡ್ ಥರ್ಡ್ ಪಾಯಿಂಟ್ ಬಂದು ವ್ಯಾಲ್ಯೂಮ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ, ಒಂದು ಬುಲ್ಲಿಷ್ ಕ್ಯಾನಲ್ಸ್ಗಳಿಂದ ಫಾರ್ಮೇಷನ್ ಆಗ್ತಾ ಇರುತ್ತಲ್ಲ, ಬುಲ್ಲಿಷ್ ಕ್ಯಾನಲ್ ಫಾರ್ಮೇಷನ್ ಆಗಿದ್ದಲ್ಲಿ ವ್ಯಾಲ್ಯೂಮ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ.
ವ್ಯಾಲ್ಯೂಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ. ಓಕೆ, ಕಂಪ್ಲೀಟಾಗಿ ಪ್ರೈಸ್ ನೋಡಿದಲ್ಲಿ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. ಇದು ಸ್ಟ್ರಾಂಗ್ ಅಪ್ ಟ್ರೆಂಡ್. ಓಕೆ, 20 EMI ಮರಿಬೇಡಿ. ಸೊ ಇದನ್ನು ಸ್ಟ್ರಾಂಗ್ ಅಪ್ ಟ್ರೆಂಡ್ ಪ್ರೈಸ್ ಅನ್ನೋದು ನೋಡ್ಬೋದು. ಇಲ್ಲಿ 20 EMI ಮೇಲ್ಗಡೆನೆ ಪ್ರೈಸ್ ಅನ್ನೋದು ಮೂಮೆಂಟ್ ಆಗ್ತಾ ಇದೆ. ಈ ಒಂದು ಇಂಟರ್ಡೇ ಟ್ರೇಡಿಂಗ್ ತೋಣದಲ್ಲಿ ಪ್ರೈಸ್ ಅನ್ನೋದು ಇಲ್ಲಿ ಓಪನಿಂಗ್ ಆಗಿದೆ. ಪ್ರೈಸ್ ಆಮೇಲೆ ಇದ್ರ ಮೇಲ್ಗಡೆ ಮೂಮೆಂಟ್ ಆಗಿ ಇಲ್ಲಿ ನೋಡ್ಬೋದು ಸ್ವಲ್ಪ ವೀಕ್ ಟ್ರೆಂಡ್ ಫಾರ್ಮೇಷನ್ ಆಗಿದೆ. ಇದೆಲ್ಲ ನೋಡಿದರೆ ಸ್ಟ್ರಾಂಗ್ ಟ್ರೆಂಡಲ್ಲೇ ಇದೆ. ಅಪ್ ಟ್ರೆಂಡ್ ಅನ್ನೋದು ಸ್ಟ್ರಾಂಗ್ ಅಲ್ಲೇ ಇದೆ. ಪ್ರೀವಿಯಸ್ ಡೇ ಏನು ಓಪನ್ ಆಗಿದೆಲ್ಲ ಓಪನ್ ಆದಮೇಲೆ ಎಲ್ಲ ಅಪ್ ಟ್ರೆಂಡ್ ಅನ್ನೋದು ಸ್ಟ್ರಾಂಗ್ ಆಗಿದೆ. ಪ್ರೈಸ್ ಇನ್ಕ್ರೀಸ್ ಆಗಿದೆ, ಒಂದು ಪುಲ್ ಬ್ಯಾಕ್ ಆಗಿದೆ, ಪುಲ್ ಬ್ಯಾಕ್ ಆಗುತ್ತಾ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಹೋಗಿದೆ. 20 EMI ಮೇಲ್ಗಡೆ ಮೂಮೆಂಟ್ ಆಗ್ತಾ ಇದೆ ಅಂದರೆ ಅದು ಸ್ಟ್ರಾಂಗ್ ಟ್ರೆಂಡ್. ಓಕೆ, ಆ್ಯಂಡ್ ಹೆಲ್ದಿ ಟ್ರೆಂಡ್. ಹೆಲ್ದಿ ಟ್ರೆಂಡಲ್ಲಿ ಏನಾಗುತ್ತೆ, 20 EMI ಟೆಸ್ಟ್ ಮಾಡಲಾಗುತ್ತೆ. 20 EMI ಟೆಸ್ಟ್ ಮಾಡ್ತಾ ಇರುತ್ತೆ, ಅದು ಸ್ವಲ್ಪ ಹೆಲ್ದಿ ಟ್ರೆಂಡ್. ಅಪ್ ಟ್ರೆಂಡಲ್ಲಿ ಇದೆ ಅಂದರೆ ಬುಲಿಷ್ ಕ್ಯಾನಲ್ಸ್ ಒಳ್ಳೆ ಫಾರ್ಮೇಷನ್ ಆಗುತ್ತೆ, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಕಂಪೇರ್ ಟು ಬಿರಿಷ್ ಕ್ಯಾನಲ್ ನೋಡ್ಕೊಂಡಿದ್ದಲ್ಲಿ ಬುಲಿಷ್ ಕ್ಯಾನಲ್ಸ್ ಅನ್ನೋದೇ ಹೆಚ್ಚಾಗಿ ಫಾರ್ಮೇಷನ್ ಆಗ್ತಾ ಇರುತ್ತೆ, ಆಮೇಲೆ ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಇರುತ್ತೆ. ಬಟ್ ಇಲ್ಲೇನಾಗುತ್ತೆ, 20 EMI ಟೆಸ್ಟ್ ಮಾಡ್ತಾ ಇರುತ್ತೆ, 20 EMI ಟೆಸ್ಟ್ ಮಾಡ್ತಾ ಇರುತ್ತೆ, ಒಂದು ರೇಂಜ್ ಫಾರ್ಮೇಷನ್ಗಳಾಗುತ್ತೆ, ಲೋ ವ್ಯಾಲ್ಯೂಮಿಂದ ಮೂಮೆಂಟ್ ಆಗ್ತಾ ಇರುತ್ತೆ. ಓಕೆ, ಆ್ಯಂಡ್ ಥರ್ಡ್ ಒಂದು ವೀಕ್ ಟ್ರೆಂಡ್. ವೀಕ್ ಟ್ರೆಂಡ್ ಅನ್ನೋದು ಒಂದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ನ ಒಳಗಡೆನೇ ಮೂಮೆಂಟ್ ಆಗ್ತಾ ಇರುತ್ತೆ. ಫಸ್ಟ್ ಪಾಯಿಂಟ್ ಬಂದು, ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಬಂದು ಈ 20 EMI ಮೇಲೆ ಪ್ರೈಸ್ ಅನ್ನೋದು ಮೂಮೆಂಟ್ ಆಗ್ತಾ ಇರುತ್ತೆ. ಈ ಥರ ಮೂಮೆಂಟ್ ಆಗ್ತಿದ್ದಲ್ಲಿ ವೆರಿ ವೀಕ್ ಟ್ರೆಂಡ್ ಇದು. ಒಂದು ಅಪ್ ಟ್ರೆಂಡಲ್ಲಿ ವೆರಿ ವೀಕ್ ಟ್ರೆಂಡ್, ಪ್ರೈಸ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ, ಡೌನ್ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ, ಡೌನ್ ಆಗುತ್ತೆ, ಇವುಗಳಲ್ಲಿ ಪ್ರೈಸಸ್ ಅನ್ನೋದು ಮೂಮೆಂಟ್ ಆಗ್ತಿರುತ್ತೆ. ಅಂದರೆ ಇದು ವೆರಿ ವೀಕ್ ಟ್ರೆಂಡ್. ಸೊ ನಾವೀಗೇನು ಅರ್ಥ ಮಾಡ್ಕೊಂಡಿದ್ದೇವೆ, ಅಪ್ ಟ್ರೆಂಡಲ್ಲಿದ್ದಾಗ ಈ ಒಂದು ಟ್ರೆಂಡ್ನ ಸ್ಟ್ರೆಂತ್ ನೋಡ್ತೇವೆ, ಟ್ರೆಂಡ್ನ ಸ್ಟ್ರೆಂತ್ನ ಫೈಂಡ್ ಔಟ್ ಮಾಡ್ತೇವೆ, ಯಾವ ಥರ ಸ್ಟ್ರಾಂಗ್ ಟ್ರೆಂಡಲ್ಲಿದೆಯಾ, ಹೆಲ್ದಿ ಟ್ರೆಂಡಲ್ಲಿದೆಯಾ, ಅಥವಾ ವೀಕ್ ಟ್ರೆಂಡಲ್ಲಿದೆಯಾ ಅಂತೇಳಿ. ಓಕೆ, ಸೊ ಇವುಗಳಲ್ಲಿ ನಾರ್ಮಲಿ ನೀವು 20 EMI ಫಾಲೋ ಮಾಡಿ, ಆ್ಯಂಡ್ ವ್ಯಾಲ್ಯೂಮ್ ಅನಲೈಸಿಂಗ್ ಮಾಡಿ, ಆ್ಯಂಡ್ ಕ್ಯಾಂಡಲ್ ಸ್ಟಿಕ್ಸ್ ಅನ್ನೋದು ಅನಲೈಸಿಂಗ್ ಮಾಡಿ, ಬುಲಿಷ್ ಕ್ಯಾಂಡಲ್, ಬೇರಿಷ್ ಕ್ಯಾಂಡಲ್ ಅನಲೈಸಿಂಗ್ ಮಾಡಿ, ಆ್ಯಂಡ್ ಪುಲ್ ಬ್ಯಾಕ್ ಆಗಿರ್ಬೋದು, ರೇಂಜ್ ಫಾರ್ಮೇಷನ್, ಇವುಗಳನ್ನ ನಾವು ತಿಳ್ಕೊಬೇಕಾಗುತ್ತೆ. ಓಕೆ, ಸೊ ಇದು ಅಪ್ ಟ್ರೆಂಡಲ್ಲಿದ್ದಾಗ, ಅಪ್ ಟ್ರೆಂಡಲ್ಲಿದ್ದಾಗ ನಾವು ಯಾವ ಥರ ಟ್ರೇಡಿಂಗ್ ಮಾಡಬೇಕು ಅಂತೇಳಿ ಆಲ್ರೆಡಿ ನಮಗೆ ತಿಳಿದಿದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಫೇಸ್ ಬಂದು ಡಿಸ್ಟ್ರಿಬ್ಯೂಷನ್ ಫೇಸ್. ಡಿಸ್ಟ್ರಿಬ್ಯೂಷನ್ ಫೇಸ್ ಅಂದ್ರೂ ಸೈಡ್ ವೇಸ್ ಮಾರ್ಕೆಟ್. ಡಿಸ್ಟ್ರಿಬ್ಯೂಷನ್ ಫೇಸ್ ಅಂದ್ರೂ ಸೈಡ್ ವೇಸ್ ಮಾರ್ಕೆಟ್. ನಾವು ಅಕ್ಯುಮ್ಲೇಷನಲ್ಲಿ ಏನೇನು ತಿಳ್ಕೊಂಡಿದ್ದೇವೋ ಅವೆಲ್ಲವೂ ಇದರಲ್ಲಿ ನಮಗೆ ಅಪ್ಲೈ ಆಗುತ್ತೆ. ಓಕೆ, ಪ್ರೈಸ್ ಅನ್ನೋದು ಇಲ್ಲಿ ಇದರಿಂದ ಫಾಲ್ ಆಗ್ತಾ ಇರುತ್ತೆ, ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಓಕೆ, ಸೈಡ್ ವೇಸಲ್ಲಿ ನಾವು ಏನೇನು ಫಾಲೋ ಆಗಬೇಕು ಅನ್ನೋದು ಆಲ್ರೆಡಿ ನಾವು ಅಕ್ಯುಮ್ಲೇಷನ್ ತಿಳ್ಕೊಂಡಿದ್ದೇವೆ. ಏನೇನು ಫಾಲೋ ಆಗ್ತೇವೆ ನಾವು ಇಲ್ಲಿ ಸೈಡ್ ವೇಸ್ ಮಾರ್ಕೆಟಲ್ಲಿದ್ದಾಗ, ಇಲ್ಲಿ ವೆರಿ ಸ್ಮಾಲ್ ಕ್ಯಾನಲ್ಸ್ ಅನ್ನೋದು ಫಾರ್ಮೇಷನ್ ಆಗುತ್ತೆ, ಅಂದರೆ ನಾರ್ಮಲ್ ರೇಂಜಲ್ಲಿರುವಂಥ ಕ್ಯಾನಲ್ಸ್ಗಳು ಫಾರ್ಮೇಷನ್ ಆಗುತ್ತೆ. ಗ್ರೀನ್ ಕ್ಯಾನಲ್ಸ್ ಆ್ಯಂಡ್ ರೆಡ್ ಕ್ಯಾನಲ್ಸ್ ಎರಡು ಪಕ್ಕದಲ್ಲಿ ಫಾರ್ಮೇಷನ್ ಆಗುತ್ತೆ. ಆ್ಯಂಡ್ ಥರ್ಡ್ ಬಂದು ಬಂದು ಲೋ ವ್ಯಾಲ್ಯೂಮಿಂದ ಪ್ರೈಸ್ ಅನ್ನೋದು ಮೂಮೆಂಟ್ ಆಗ್ತಾ ಇರುತ್ತೆ. ಆ್ಯಂಡ್ ಈ ಒಂದು ಪ್ರೈಸ್ ಅನ್ನೋದು ಭಾಳಷ್ಟು ಟೈಮ್ ಅನ್ನೋದು ಭಾಳಷ್ಟು ತೊಗೊಂತೆ, ಪ್ರೈಸ್ ಮೂಮೆಂಟ್ ಆಗುತ್ತಲ್ಲ, ಪ್ರೈಸ್ ಮೂಮೆಂಟ್ ಆಗುವಾಗ ಪ್ರೈಸ್ ಅನ್ನೋದು ಭಾಳಷ್ಟು ತೊಗೊಂತೆ. ಆ್ಯಂಡ್ ವೆರಿ ಟೈಟ್ ರೇಂಜಲ್ಲಿ ಪ್ರೈಸ್ ಅನ್ನೋದು ಮೂಮೆಂಟ್ ಆಗ್ತಾ ಇರುತ್ತೆ. ಇದು ಡಿಸ್ಟ್ರಿಬ್ಯೂಷನ್ ಫೇಸಲ್ಲಿ. ಡಿಸ್ಟ್ರಿಬ್ಯೂಷನ್ ಫೇಸ್ ಅಂದರೆ ಸೈಡ್ ವೇಸ್. ಸೈಡ್ ವೇಸ್ ಮೂಮೆಂಟಲ್ಲಿದ್ದಾಗ ಇವೆಲ್ಲ ನಾವು ಫಾಲೋ ಮಾಡಬೇಕಾಗುತ್ತೆ. ಓಕೆ, ಈ ಸೈಡ್ ವೇಸ್ ಮಾರ್ಕೆಟಲ್ಲಿದ್ದಾಗ ಎಂಟ್ರೀಸ್ ಅನ್ನೋದು ಯಾವ ಥರ ತೊಗೊಂತೀವಿ ಅಂದರೆ ತ್ರೀ ಟೈಪ್ಸಲ್ಲಿ ಎಂಟ್ರೀಸ್ ತೊಗೊಂತೇವೆ. ಒಂದು ಸ್ಪ್ರಿಂಗ್ ಎಂಟ್ರಿ, ಆ್ಯಂಡ್ ಬ್ರೇಕೌಟ್ ಎಂಟ್ರಿ, ಆ್ಯಂಡ್ ರೀಟೆಸ್ಟ್ ಎಂಟ್ರಿ. ಹೌದಾ? ಸೊ ಈ ಥರ ತ್ರೀ ಕನ್ಫರ್ಮೇಷನ್ಸ್ ಅನ್ನೋದು ಆದಮೇಲೆ ಎಂಟ್ರೀಸ್ ಅನ್ನೋದು ತೊಗೊಳಾಗುತ್ತೆ. ಓಕೆ, ಆ್ಯಂಡ್ ಲಾಸ್ಟ್ ಒನ್ ಬಂದು ಡೌನ್ ಟ್ರೆಂಡ್. ಡೌನ್ ಟ್ರೆಂಡ್ ಅನ್ನೋದು ಯಾವ ಥರ ಫಾರ್ಮೇಷನ್ ಆಗುತ್ತೆ? ಸೊ ಡೌನ್ ಟ್ರೆಂಡ್ ಯಾವ ಥರ ಇರುತ್ತೆ? ಡೌನ್ ಟ್ರೆಂಡ್ ಅನ್ನೋದು ಇದೇ ಥರ ಅಲ್ಲ ಫಾಲ್ ಆಗುವುದು. ಹೌದಾ? ಪ್ರೈಸ್ ಅನ್ನೋದು ಇದೇ ಥರನೇ ಫಾಲ್ ಆಗುತ್ತೆ. ಇಲ್ಲಿ ನಮಗೆ ಹೈಯರ್ ಲೋಸ್ಗಳು ಆ್ಯಂಡ್ ಲೋವರ್ ಲೋಸ್ಗಳು ಫಾರ್ಮೇಷನ್ ಆಗುತ್ತಾ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಹೈಯರ್ ಲೋಸ್ಗಳು ಆ್ಯಂಡ್ ಲೋವರ್ ಲೋಸ್ಗಳು ಫಾರ್ಮೇಷನ್ ಆಗುತ್ತಾ ಪ್ರೈಸ್ ಅನ್ನೋದು ಫಾಲ್ ಆಗುತ್ತೆ. ಆ್ಯಂಡ್ ಇಲ್ಲಿ ಪ್ರೈಸ್ ಆ್ಯಕ್ಷನ್ಸ್ ಎಲ್ಲವೂ ನಾವು ಅಪ್ ಟ್ರೆಂಡಲ್ಲಿ ಏನೇನು ತಿಳ್ಕೊಂಡಿದ್ದೇವೆ ಎಲ್ಲವೂ ಪ್ರೈಸ್ ಆ್ಯಕ್ಷನ್ಸ್ ನಾವು ಇಲ್ಲಿ ಹಾಕ್ಬೋದು. ಸೇಮ್, ಸೊ ಈ ಡೌನ್ ಟ್ರೆಂಡ್ ಅನ್ನೋದು ಸ್ಟ್ರಾಂಗ್ ಟ್ರೆಂಡಲ್ಲಿದೆಯಾ, ಹೆಲ್ದಿ ಟ್ರೆಂಡಲ್ಲಿದೆಯಾ, ವೀಕ್ ಟ್ರೆಂಡಲ್ಲಿದೆಯಾ ಅಂತೇಳಿ ನಾವು ಸೇಮ್ ಆಗಿ ಏನು ಅಪ್ ಟ್ರೆಂಡಲ್ಲಿ ನಾವು ತಿಳ್ಕೊಂಡಿದ್ದೇವಲ್ಲ ಅವೆಲ್ಲ ನಾವು ಇಲ್ಲಿ ಅಪ್ಲೈ ಮಾಡ್ಬೋದು. ಓಕೆ, ಸೊ ಸ್ಟ್ರಾಂಗ್ ಟ್ರೆಂಡಲ್ಲಿದೆ ಅಂದರೆ 20 EMI, 20 EMI ಫಾಲೋ ಮಾಡಿ, ಆ್ಯಂಡ್ ಇದ್ರ ಜೊತೆಗೆ ವ್ಯಾಲ್ಯೂಮ್ ಅನಲೈಸಿಂಗ್ ಅನ್ನೋದು ಮಾಡಿ, ಆ್ಯಂಡ್ ಕ್ಯಾಂಡಲ್ ಸ್ಟಿಕ್ಸ್ ಅನ್ನೋದು ಅನಲೈಸಿಂಗ್ ಮಾಡಬೇಕು. 20 EMI ಕೆಳಗಡೆ ಟ್ರೇಡಿಂಗ್ ಆಗ್ತಾ ಇದೆ, ಕಂಪ್ಲೀಟ್ಲಿ 20 EMI ಕೆಳಗಡೆ ಟ್ರೇಡಿಂಗ್ ಆಗ್ತಿದೆ ಅಂದರೆ ಅದು ಡೌನ್ ಟ್ರೆಂಡ್ ಅನ್ನೋದು ಸ್ಟ್ರಾಂಗ್ ಆಗಿದೆ ಅಂತೇಳಿ, ಆ್ಯಂಡ್ 20 EMI ಟೆಸ್ಟ್ ಮಾಡ್ತಾ ಇದೆ ಅಂದಲ್ಲಿ ಅದು 20 EMI ಟೆಸ್ಟ್ ಮಾಡ್ತಾ ಇದೆ ಅಂದರೆ ಹೆಲ್ದಿ ಟ್ರೆಂಡ್ ಆಗಿರುತ್ತೆ ಡೌನ್ ಟ್ರೆಂಡ್ ಅನ್ನೋದು. ಆ್ಯಂಡ್ ವೀಕ್ ಟ್ರೆಂಡ್ ಅನ್ನೋದು 20 EMI ಮೇಲ್ಗಡೆ ಟ್ರೇಡಿಂಗ್ ಆಗ್ತಾ ಇದೆ ಅಂದರೆ ಅದು ವೀಕ್ ಟ್ರೆಂಡ್ ಆಗುತ್ತೆ. ಓಕೆ, ಅದು ವೀಕ್ ಟ್ರೆಂಡ್ ಆಗಿರುತ್ತೆ. ಸೊ ಈಗ ಅಪ್ ಟ್ರೆಂಡಲ್ಲಿ ನಾವು ಏನೇನು ತಿಳ್ಕೊಂಡಿದ್ದೇವೋ ಅದೆಲ್ಲ ನೀವು ಡೌನ್ ಟ್ರೆಂಡ್ ಮೇಲೆ ಅಪ್ಲೈ ಮಾಡಿ, ಅಪ್ಲೈ ಮಾಡಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ಸೊ ನಾವು ಇಂಟರ್ಡೇ ಟ್ರೇಡಿಂಗಲ್ಲಿ ಟ್ರೆಂಡ್ ಐಡೆಂಟಿಫಿಕೇಷನ್ ಮಾಡ್ಕೊಂಡು ಟ್ರೇಡಿಂಗ್ ಮಾಡೋದು ವೆರಿ ಇಂಪಾರ್ಟೆಂಟ್. ಸೊ ಈಗೇನು ತಿಳ್ಕೊಂಡು ಎಲ್ಲ ಟೆಕ್ನಿಕ್ಸ್ಗಳನ್ನ ನಾವು ಅಪ್ಲೈ ಮಾಡಿದ್ದಲ್ಲಿ ಟ್ರೆಂಡ್ ಅನಲೈಸನ್ನು ನಾವು ಈಸಿಯಾಗಿ ಮಾಡ್ಬೋದು. ಇಂಟರ್ಡೇ ಟ್ರೇಡಿಂಗ್ ಮಾಡುವಾಗ ಟ್ರೆಂಡ್ ಕನ್ಫರ್ಮೇಷನ್ ಇದ್ದರೆ ಮಾತ್ರ ನಾವು ಟ್ರೇಡಿಂಗ್ ಅನ್ನೋದು ಮಾಡಬೇಕಾಗುತ್ತೆ. ವಿತೌಟ್ ಟ್ರೆಂಡ್ ಕನ್ಫರ್ಮೇಷನ್ ಇಲ್ಲಾರದೆ ಯಾವುದೇ ಟ್ರೇಡಿಂಗ್ ಅನ್ನೋದು ಮಾಡಬಾರ್ದು.
ಓಕೆ ಫ್ರೆಂಡ್ಸ್, ಇದು ಇವತ್ತಿನ ಕ್ಲಾಸ್. ಈ ಕ್ಲಾಸಲ್ಲಿ ನಾವು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಜೋನ್ಸ್ ಬಗ್ಗೆ ತಿಳ್ಕೊಂಡಿದ್ದೇವೆ ಆ್ಯಂಡ್ ಇಂಟ್ರಾಡೇಯಲ್ಲಿ ಟ್ರೆಂಡ್ ಜೊತೆ ಯಾವ ಥರ ಟ್ರೇಡಿಂಗ್ ಮಾಡಬೇಕು ಆ್ಯಂಡ್ ಟ್ರೆಂಡ್ ಐಡೆಂಟಿಫಿಕೇಷನ್ ಯಾವ ಥರ ಮಾಡಬೇಕು ಅಂತ ತಿಳ್ಕೊಂಡಿದ್ದೇವೆ. ಇಂಪಾರ್ಟೆಂಟ್ ಪಾಯಿಂಟ್ಸ್ನ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ, ಒಂದು ಬುಕ್ಕಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳಿ, ಬರೆದುಕೊಳ್ಳಿ. ಇಲ್ಲೆಲ್ಲ ಮರ್ತೋಗ್ತೀರಾ, ಮರ್ತೋಗಿದ್ದಲ್ಲಿ ನಾನೇನು ಹೇಳಿಲ್ಲ ಅಂತ ನಿಮ್ಗೆ ಅನಿಸುತ್ತೆ. ಸೊ ಪ್ರತಿಯೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಹೇಳಿದ್ದೇನೆ, ನೀವು ಅದನ್ನು ಪ್ರಾಕ್ಟಿಕಲ್ ಆಗಿ ಅಬ್ಸರ್ವೇಷನ್ ಮಾಡಿದಲ್ಲಿ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆದಲ್ಲಿ ಮಾತ್ರ ನಿಮ್ಗೆ ಅದರ ಒಂದು ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ ನಿಮಗೆ ಅರ್ಥ ಆಗುತ್ತೆ. ಸೊ ನೀವು ನೋಟ್ ಡೌನ್ ಮಾಡ್ಕೊಳ್ಬೇಕು. ಅವಾಗ ಮಾತ್ರ ಈ ಒಂದು ಕೋರ್ಸಿಗೆ ಆಗಿರ್ಬೋದು ಅಥವಾ ನೀವು ಎಫರ್ಟ್ ಮಾಡ್ತಿರ್ಬೋದು ಅದಕ್ಕೊಂದು ವ್ಯಾಲ್ಯೂ ಅನ್ನೋದು ಇರುತ್ತೆ. ಓಕೆ, ದಯವಿಟ್ಟು ನೀವೇನು ಮಾಡ್ಕೊಳ್ಳಿ, ಒಂದು ನೋಟ್ಬುಕ್ಕಲ್ಲಿ ಬರೆದುಕೊಳ್ಳಿ. ಸೊ ಯಾವ ಪಾಯಿಂಟ್ಸ್ ಅರ್ಥ ಆಗಿದೆ, ಯಾವ ಪಾಯಿಂಟ್ಸ್ ಅರ್ಥ ಆಗಿಲ್ಲ, ಅರ್ಥ ಆಗಲಾರ್ದ ಪಾಯಿಂಟ್ಸ್ಗಳನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಆಮೇಲೆ ನನಗೆ ವಾಟ್ಸಪ್ಪಲ್ಲಿ ಚಾಟ್ ಮಾಡೋದ್ರ ಮುಖಾಂತರ ನೀವು ಕ್ಲಿಯರ್ ಮಾಡ್ಕೋಬೋದು. ಓಕೆ ಓಕೆ ಫ್ರೆಂಡ್ಸ್, ಇದು ಇವತ್ತಿನ ಕ್ಲಾಸ್ ಆ್ಯಂಡ್ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ ಫ್ರೆಂಡ್ಸ್. ಥ್ಯಾಂಕ್ ಯು.